ನಮಸ್ಕಾರ. ಸರ್ಪಕ್ಕೆ ನಾನು ಸತ್ಯ ಡಾಕ್ಟರ್ ಜೆ ಶ್ರೀನಿವಾಸ ಮೂರ್ತಿ ಅವರ ಕಿರುಪರಿಚಯ. ಸಾಂಪ್ರದಾಯಿಕ ಮತ್ತು ಆಧುನಿಕ ರೀತಿಗಳಲ್ಲಿ ಸಂಸ್ಕೃತದ ಶಾಸ್ತ್ರ ಮತ್ತು ಕಾವ್ಯಗಳನ್ನು ಅಭ್ಯಾಸ ಮಾಡಿ ಕನ್ನಡ ಸಾಹಿತ್ಯದಲ್ಲಿ ಉತ್ಕಟ ಆಸಕ್ತಿಯನ್ನು ಹೊಂದಿದವರು. 4 ದಶಕಗಳಿಗೂ ಹೆಚ್ಚು ಕಾಲ ಬೆಂಗಳೂರಿನ ಶ್ರೇಷ್ಠ ರಂಗಗುರುಗಳಲ್ಲಿ ರಂಗಭೂಮಿಯ ಹಲವಾರು ವಿಭಾಗಗಳಲ್ಲಿ ಕೆಲಸ ಮಾಡಿದವರು. ಭಾರತೀಯ ರಂಗವಿಮಾಂಸೆ ಮತ್ತು ರಂಗವಿಮರ್ಶೆಗಳನ್ನು ಸತತವಾಗಿ ಅಭ್ಯಾಸ ಮಾಡುತ್ತಿರುವ ಇವರು ಭಾರತೀಯ ಧರ್ಮ ಮತ್ತು ದರ್ಶನಗಳ ಮುಖಾಂತರ ಅಭಿನಯ ಸಿದ್ಧಾಂತವನ್ನು ಅನ್ವೇಷಣೆಯಲ್ಲಿದ್ದಾರೆ ಹಾಗೂ ತಮ್ಮ ಹೊಳಹುಗಳನ್ನು ಜಗತ್ತಿನ ಹಲವೆಡೆ ಹಂಚಿಕೊಂಡಿದ್ದಾರೆ. ಇದುವರೆಗೂ ಶ್ರುತಿಗೆ ಬದ್ಧವಾಗಿದ್ದ ಋಗ್ವೇದದಲ್ಲಿ ಕಾಣುವ ಪುರುಷ ಸೂಕ್ತವನ್ನು ದೃಶ್ಯ ಮಾಧ್ಯಮದ ಆಯಾಮವೊಂದನ್ನು ಸೃಷ್ಟಿಸಿ ಕನ್ನಡ ರಂಗಭೂಮಿಗೆ ಯಶಸ್ವಿಯಾಗಿ ಪರಿಚಯಿಸಿದ ಕೀರ್ತಿ ಇವರದ್ದು. ವೃತ್ತಿಯಲ್ಲಿ ಸಂಸ್ಕೃತ ಪ್ರಾಧ್ಯಾಪಕರಾಗಿರುವ ಇವರು MES ಪದವಿ ಕಾಲೇಜಿನ ಪ್ರಾಂಶುಪಾಲಕರಾಗಿಯೂ ಸೇವೆ ಸಲ್ಲಿಸುತ್ತಾರೆ. MES ಸಂಸ್ಥೆಯ ಹೆಮ್ಮೆ ಗರಿಗಳಾದ ಇಂಡಲಾಜಿಕಲ್ ಲೈಬ್ರರಿ ಮತ್ತು MES ರಂಗಶಾಲೆ ಇವರ ಆಸಕ್ತಿ ಮತ್ತು ಶ್ರಮದ ಪ್ರತಿಫಲವಾಗಿದೆ. ವಿದ್ಯಾರ್ಥಿ ಸಮೂಹದಲ್ಲಿ JSM ಎಂದೇ ಪ್ರೀತಿಯಿಂದ ಚಿರಪರಿಚಿತರಾಗಿರುವ ಇವರಿಗೆ ಲೋಕಚರಿತ ಬಳಗದಿಂದ ಆತ್ಮೀಯ ಸ್ವಾಗತ. Thank you.
ಮೈಸೂರು ರಾಜ್ಯದ ನಾಡಗೀತೆ ಆಗಿತ್ತು. ಇದನ್ನು ಬರೆದವ್ರು ಯಾರು ಗೊತ್ತಾ? ಮತ್ತು ಅದರಲ್ಲಿ ಕೊನೆಯಲ್ಲಿ ಒಂದು ಬಂತು, ಹಾಗೆ ಬಿಡಿಸಿದಾಗ ಗೊತ್ತಾಗಿರಲ್ಲ, ಶ್ರೀ ಜಯ ಚಾಮರಾಜೇಂದ್ರ ನಾಮಾಂಕಿತ. ಯಾರು ಅವರು? ಜಯ ಚಾಮರಾಜೇಂದ್ರ ಒಡೆಯರ್. ಅದು ಆಮೇಲೆ ಏನು ಬಂದಿದ್ದು, ಮುಂಚೆ ಇದ್ದಿದ್ದು ಶ್ರೀ ಚಾಮರಾಜೇಂದ್ರ ನಾಮಾಂಕಿತ ಅಂದರೆ ಚಾಮರಾಜ ಒಡೆಯರ್ ಇದ್ರಲ್ಲ. ಗೊತ್ತಾ ಚಾಮರಾಜ ಒಡೆಯರ್ ಯಾರು ಏನು ಇತ್ತ ಗೊತ್ತಿದೆಯಾ? ಕೇಳಿದ್ದೀರಾ? ರಾಜಮನೆತನದಲ್ಲಿ ಮೈಸೂರು. ಕರೆಕ್ಟು. ಚಾಮರಾಜೇಂದ್ರ ಒಡೆಯರ್, ಜಯ ಚಾಮರಾಜೇಂದ್ರ ಒಡೆಯರ್ ಅಂತ ಆಮೇಲಿಂದ ಆ ತಾತನ ಹೆಸರನ್ನೇ ಇವ್ರಿಗೆ ಇಟ್ಟಿದ್ದು. ಈಗ ಶ್ರೀಕಂಠದತ್ತ ಹೋಗ್ಬಿಟ್ರಲ್ಲ, ಅವ್ರ ತಂದೆಗೆ ಅವ್ರ ಹೆಸರಿಟ್ಟಿದ್ದು ಆ ತಾತನ ಹೆಸರು. ಏನು ಆ ಚಾಮರಾಜ ಒಡೆಯರ್, ಏನು ವಾಟ್ ವಾಸ್ ಸೋ ಗ್ರೇಟ್ ಅಬೌಟ್ ಹಿಮ್? ಅಥವಾ ಏನಾದರೂ ಡ್ಯೂ ಯು ನೋ ಎನಿಥಿಂಗ್ ಗ್ರೇಟ್ ಅಬೌಟ್ ಚಾಮರಾಜ ಒಡೆಯರ್ ಎಟ್ ಆಲ್? ಏನು ಇವಾಗ ಒಂದು ದೊಡ್ಡ ಪಾಲಿಟೆಕ್ನಿಕ್ ಇದೆ, ಏನದು? ಶ್ರೀ ಜಯ ಚಾಮರಾಜೇಂದ್ರ. ಅದರ ಎದುರುಗಡೆಗೆ ಯಾರ್ದಿದೆ ವಿಗ್ರಹ? ಹೌದಾ? ವಿಶ್ವೇಶ್ವರಯ್ಯನವ್ರ ವಿಗ್ರಹ ಇದೆ. ಆ ಪಾಲಿಟೆಕ್ನಿಕ್ಕನ್ನು ಶುರು ಮಾಡಿಸಿದ್ದು ಜಯ ಚಾಮರಾಜ ಒಡೆಯರು ಅಲ್ಲ, ಅವ್ರ ಹೆಸರಿನಲ್ಲಿ ವಿಶ್ವೇಶ್ವರಯ್ಯನವ್ರು ಶುರು ಮಾಡಿಸಿದ್ರು. ಯಾಕೆ ಮಾಡಿಸಿದ್ರು? ಆ ಪಾಲಿಟೆಕ್ನಿಕ್ಕನ್ನು ಪ್ರಾರಂಭ ಮಾಡಿಸಿ. ಇಂಥದ್ದೊಂದು ಪಾಲಿಟೆಕ್ನಿಕ್ ಬೇಕು, ಬರೀ ಎಲ್ಲರೂ ಡಿಗ್ರಿ ಕ್ಲಾಸ್ಗೆ ಹೋಗೋದಲ್ಲ, ಸ್ಕಿಲ್ಸ್ ಡೆವಲಪ್ ಆಗಬೇಕು. ನಮ್ಮ ದೇಶಕ್ಕೆ ಹೊಸ ಹೊಸ ವಸ್ತುಗಳೆಲ್ಲ ಬರ್ತಾ ಇದ್ದಾವೆ, ಹೊಸ ವಿದ್ಯೆ ಬರ್ತಾ ಇದೆ, ಹೊಸ ವಸ್ತುಗಳನ್ನು ನಾವು ಬಳಸೋದಕ್ಕೆ ಶುರು ಮಾಡಬೇಕು. ಎಲೆಕ್ಟ್ರಿಸಿಟಿ ಬಂದಿದೆ, ಎಲೆಕ್ಟ್ರಿಸಿಟಿ ಬಂದಮೇಲೆ ಇಷ್ಟೊಂದು ಎಲೆಕ್ಟ್ರಿಕಲ್ ವಸ್ತುಗಳು ಬರ್ತವೆ. ವಿದೇಶದವರೆಲ್ಲ ಇಲ್ಲಿಗೆ ಬಂದಿದ್ದಾರೆ, ನಾವು ಅವ್ರ ಜೊತೆ ಜೊತೆಗೂ ಇದ್ದೀವಿ. ಅವಾಗ ಏನು ಮಾಡಬೇಕು? ಅದಕ್ಕೆ ಸ್ಕಿಲ್ ಡೆವಲಪ್ ಆಗಬೇಕು ಅಂದರು. ಜಯಚಾಮರಾಜೇಂದ್ರ ಪಾಲಿಟೆಕ್ನಿಕ್ ಅಂತ ಶುರು ಮಾಡಿದ್ರು. ಅದನ್ನು ಶುರು ಮಾಡಿಸಿದ್ದು ವಿಶ್ವೇಶ್ವರಯ್ಯನವರು. ವಿಶ್ವೇಶ್ವರನವ್ರ ವಿಗ್ರಹ ನೋಡಿದ್ದೀರಾ ಅಲ್ಲಿ? ಏನಾಗಿರುತ್ತೆ ವಿಶ್ವೇಶ್ವರನವ್ರ ವಿಗ್ರಹ, ಯಾವ ಥರ ಇದೆ? ಕೆನ್ ಯು ಡಿಸ್ಕ್ರೈಬ್ ಹೇಗಿರುತ್ತೆ ವಿಶ್ವೇಶ್ವರಯ್ಯನವ್ರ ವಿಗ್ರಹ ಹೇಗಿದೆ? ಬರೀ ಇಷ್ಟೇ ಇದೆಯಾ? ನೋಡಿಲ್ವಾ? ಅಲ್ಲಿರೋ ವಿಗ್ರಹ ನೀವು ನೋಡಿದ್ದೀರಾ? ಎಸ್ ಜೆ ಪಿ ಮುಂದೆ ಇರೋವಂಥ ವಿಶ್ವೇಶ್ವರನ ವಿಗ್ರಹ ನೋಡೇ ಇಲ್ವಾ? ಮೈಸೂರು ಪೇಟೆ ಹಾಕಿರ್ತಾರೆ, ಆಮೇಲೆ ಸೂಟ್ ಹಾಕ್ಕೊಂಡಿರ್ತಾರೆ, ತಲೆ ಮೇಲೆ ಮೈಸೂರು ಪೇಟೆ ಇರುತ್ತೆ. ಇಂಗ್ಲೆಂಡ್ ಹೋದರೆ ಆ ಥರ ಇರೋದಕ್ಕೆ ಸಾಧ್ಯನಾ? ಸೂಟ್ ಹಾಕ್ಕೊಂಡ್ರೂ ಜಗತ್ತಿನಲ್ಲೆಲ್ಲ ಕಾಣಿಸ್ತಾರೆ. ಸೂಟು ಹಾಕ್ಕೊಂಡಿದ್ದು ತಲೆ ಮೇಲೆ ಪೇಟನೂ ಹಾಕ್ಕೊಳ್ಳೋದಿದೆಯಲ್ಲ, ಏನಾಗ್ತಾ ಇದೆ ಇಲ್ಲಿ? ಸೂಟು ಹಾಕ್ಕೊಂಡು ಪೇಟೆ ಹಾಕ್ಕೊಳ್ಳೋದು ಅಂದ್ರೆ ಏನರ್ಥ? ಒಂದು ಕಡೆಗೆ ಬಹಳ ಆಧುನಿಕವಾದಂತಹ ತಂತ್ರಜ್ಞಾನ ವಿಜ್ಞಾನ ಅದು ಎಲ್ಲ ಬಂದಿದೆ, ಅದಕ್ಕೆ ಬೇಕಾಗಿರುವಂಥದ್ದು ಸೂಟು ಹಾಕ್ಕೊಂಡಿದ್ದಾರೆ. ಆದರೆ ನಮ್ಮ ದೇಶದಪ್ಪ, ಇದು ನಮ್ಮ ಸಂಸ್ಕೃತಿದು. ಮಹಾರಾಜರು ಹಾಕ್ಕೊಳ್ತಾ ಇದ್ದಿದ್ದು, ಆ ಮಹಾರಾಜರ ಆಸ್ಥಾನದಲ್ಲಿ ಹೋದವರೆಲ್ಲ ಹಾಕ್ಕೋಬೇಕಾಗಿದ್ದು, ತಲೆ ಮೇಲೆ ಪೇಟನೂ ಇರುತ್ತೆ. ಇದು ನಮ್ಮ ಆಧುನಿಕ ಸಂಸ್ಕೃತಿ, 19ನೇ ಶತಮಾನದಲ್ಲಿ ಬಂದಂತಹ ಸಂಸ್ಕೃತಿ ಅದು. ಅವತ್ತಿಗೊಬ್ಬ ದೊಡ್ಡ ಸಂಸ್ಕೃತ ವಿದ್ವಾಂಸರಿದ್ದರು, ಕನ್ನಡದ ವಿದ್ವಾಂಸರು ಹೌದು, ಬಸವಶಾಸ್ತ್ರಿಗಳು ಅಂತ. ಈ ಜಯಚಾಮರಾಜ ಒಡೆಯರು, ಚಾಮರಾಜ ಒಡೆಯರು ಅದಕ್ಕೆ ಹಿಂದೆ ಮುಮ್ಮಡಿ ಕೃಷ್ಣರಾಜ ಒಡೆಯರಿದ್ದರು, ಹೋಗ್ಬಿಟ್ರು. ಆಮೇಲಿಂದ ಅವರ ಹೆಂಡತಿ ವಾಣಿವಿಲಾಸ್ ಸನ್ನಿಧಾನ ಅಂತ, ಹೆಂಗಸರ ಕೈನಲ್ಲೇ ಆಳ್ವಿಕೆ ಇತ್ತು. ದಿವಾನ್ಗಳು ಬಂದರು, ಶೇಷಾದ್ರಿ ಅಯ್ಯರ್ನಂಥ ದಿವಾನರಿದ್ದರು. ಅವರೆಲ್ಲ ಕೂಡ ನನಗೆ ಹೊಸ ಜಗತ್ತೊಂದನ್ನು ಸೃಷ್ಟಿ ಮಾಡೋದು. ಏನದು ಹೊಸ ಜಗತ್ತು ಅಂದರೆ, ಅರಮನೆ ಇದೆ, ಚಾಮರಾಜ ಒಡೆಯರ ಕಾಲದಲ್ಲೇ ಹಳೆ ಅರಮನೆ ಒಂದು ಸುಟ್ಟೋಯ್ತು, ಹೊಸ ಅರಮನೆ ಬಂತು. ಆ ಹೊಸ ಅರಮನೆ ಆರ್ಕಿಟೆಕ್ಚರ್ ಹೇಗಿದೆ? ಮೈಸೂರು ಅರಮನೆ ನೋಡಿದ್ದೀರಲ್ವಾ? ಯಾವ ಥರದ ಆರ್ಕಿಟೆಕ್ಚರ್ ಅದು?
ಜೈಪುರ್ನಲ್ಲಿ ಇದ್ದಂತಹ ಆರ್ಕಿಟೆಕ್ಚರ್ ಒಂದು, ಅದೇ ಬೆಂಗಳೂರಿನಲ್ಲಿ ಒಂದು ಅರಮನೆ ಇದೆ ನೋಡಿದ್ದೀರಾ, ಅದರ ಆರ್ಕಿಟೆಕ್ಚರ್ ಎಂಥದ್ದು? ಹೋಲುವಂಥ ಒಂದು, ಅಂದರೆ ನಮ್ಮ ಹೊರಗಡೆಯ ವೇಷಭೂಷಣ, ನಮ್ಮ ಕಟ್ಟಡಗಳು, ಒಳಗಡೆ ಪಾರ್ಕ್ ಮಾಡೋದು ಇದರಲ್ಲೆಲ್ಲದರಲ್ಲೂ ಕೂಡ ಪಾಶ್ಚಾತ್ಯರದು ಒಳಗಡೆ ಬಂದುಬಿಟ್ಟಿದ್ರು. ಆಗ್ಲೇ ಸುಮ್ಮನೆ ಅವರನ್ನು ವಿರೋಧಿಸೋದು ಸಾಧ್ಯ ಇರಲಿಲ್ಲ. ಅವರನ್ನು ವಿರೋಧಿಸಿದಂತಹ ಟಿಪ್ಪು ಸುಲ್ತಾನ್ ಸತ್ತ ಮೇಲೆ ಈ ಒಡೆಯರ್ ಡೈನಾಸ್ಟಿಗೆ ಪುನಃ ರಾಜ್ಯವನ್ನು ಕೊಟ್ಟಿದ್ದರು. ಆವಾಗಿನಿಂದಲೇ ಒಂದು ಅನುಸಂಧಾನ ಪ್ರಾರಂಭ ಆಗ್ಬಿಟ್ಟಿತ್ತು ನಮಗೂ. ಅನುಸಂಧಾನ ಬರೀ ಸಂಧಾನ ಅಲ್ಲ, ಸಂಧಾನಕ್ಕೂ ಅನುಸಂಧಾನಕ್ಕೂ ವ್ಯತ್ಯಾಸ ಗೊತ್ತಿದೆ ಅಲ್ವಾ? ಗೊತ್ತಿದೆಯಾ ಅಲ್ವಾ? ಏನು ಸಂಧಾನ ಅಂದ್ರೆ ಏನಪ್ಪ? ಒಂದು ಪ್ಯಾಕ್ಟ್, ಒಂದು ಟ್ರೀಟಿ, ಒಪ್ಪಂದ. ಹೊರಗಡೆಯ ಒಂದು ಒಪ್ಪಂದ ಅಲ್ದಿರ ನಾವು ಸತತವಾಗಿ ಅದ್ರ ಜೊತೆಗೆ ಅನುಸಂಧಾನ ಅಂದರೆ ಏನು ಮಾಡಿರ್ತೀವಿ, ಏನು ಮಾಡ್ತೀವಿ? ಅನುಸಂಧಾನ ಅಂದರೆ ಏನು ಮಾಡ್ತೀವಿ? ನಾವು ಅದನ್ನು ತಿಳ್ಕೊಳ್ತಾ ಹೋಗ್ತೀವಿ, ಅದನ್ನು ಧ್ಯಾನಿಸ್ತಾ ಹೋಗ್ತೀವಿ, ಅದನ್ನು ನಮ್ಮ ಜೊತೆಗೂ ತಗೊಳ್ತೀವಿ, ಮತ್ತು ನಾವು ಅದಕ್ಕೊಂದು ಕೊಡುಗೆಯನ್ನು ಕೊಡ್ತೀವಿ. ಇವಾಗ ಇದನ್ನು ಹಾಡಿದ್ರಲ್ಲ, ಇದನ್ನು ಇನ್ನು ಸ್ವಲ್ಪ ಫಾಸ್ಟಾಗಿ ಹಾಡೋದು ಕೂಡ ಇದೆ. ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯೇ ಜಾಕ್ಷಿ ಶಂಕರೀಶ್ವರಿ ಧಿಂಗ್ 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 ತನ್ನ ಧಿಂಗ್. ಯಾ ಇದೆ, ಇದು ಒಂದು ಮೈಸೂರು ಅರಮನೆಯಲ್ಲಿ 1850ರ ದಶಕದಲ್ಲಿ ಪ್ರಾರಂಭ ಆಗಿದ್ದು. 1947ರಲ್ಲಿ ನಮಗೆ ಇಂಡಿಯನ್ ಇಂಡಿಪೆಂಡೆನ್ಸ್ ಬಂದು, ಇನ್ನೊಂದು ವಾರಕ್ಕೆ ಇಂಡಿಪೆಂಡೆನ್ಸ್ ಡೇ ಮಾಡ್ತೀವಲ್ಲ, ಆವತ್ತಿನ ದಿವಸ ಕೂಡ ನ್ಯಾಷನಲ್ ಆ್ಯಂಥಮ್ ಮಾಡ್ತೀವಿ. ನ್ಯಾಷನಲ್ ಆ್ಯಂಥಮ್ ಯಾವುದಾಗಬೇಕು ಅಂತ ಇದ್ದಾಗ ಎರಡು ಚಾಯ್ಸ್ಗಳಿದ್ವು ನಮಗೆ. ಯಾವುದು? ವಂದೇ ಮಾತರಂ ಮತ್ತು ಜನಗಣಮನ. ಆದರೆ ಜನಗಣಮನ ಆರಿಸ್ಕೊಳ್ಳೋದಕ್ಕೆ ಒಂದು ಕಾರಣ ಏನು? ಅದು ಬ್ಯಾಂಡ್ ಸೆಟ್ಗೆ ಹೆಚ್ಚು ಅನುಕೂಲಕರವಾಗಿದೆ ಅಂತ. ಎಸ್, ಆದರೆ ಅದಕ್ಕೆ 100 ವರ್ಷಕ್ಕೆ ಮುಂಚೆಯೇ ಮೈಸೂರಿನಲ್ಲಿ ಈ ಕಾಯೋ ಶ್ರೀಗೌರಿ ಬರೆದಾಗ ಅದ್ರ ಮೇಲ್ಗಡೆಗೆ ನೀವು ನೋಡಿದರೆ ಹಾಕಿರ್ತಾರೆ ಏನಂತ, ಧೀರಶಂಕರಾಭರಣ / ಇಂಗ್ಲಿಷ್ ನೋಟು, ಅಯೋನಿಯನ್ ನೋಟ್, ಮೇಜರ್ ನೋಟ್. ಯಾಕೆಂದ್ರೆ ಅಷ್ಟೊತ್ತಿಗಾಗ್ಲೇ ನಮಗೆ ನಮ್ಮ ಸೈನ್ಯದ ವ್ಯವಸ್ಥೆ ಬದಲಾಗ್ಬಿಟ್ಟಿತ್ತು, ಕವಾಯತ್ ಮಾಡುವಂಥ ವಿಧಾನಗಳು ಬದಲಾಗ್ಬಿಟ್ಟಿದ್ವು, ಬ್ಯಾಂಡ್ ಸೆಟ್ ಒಳಗಡೆ ಬಂದಿತ್ತು. ಮತ್ತು ಚಾಮರಾಜ ಒಡೆಯರಿಗೆ ಆ ಕಾಲದಲ್ಲೇ ಹಾರ್ಮೋನಿಕಾ ತರಿಸಿದ್ರು, ವಯಲಿನ್ ತರಿಸಿದ್ರು. ಆ ಮುಮ್ಮಡಿ ಅವರ ಕಾಲದಲ್ಲೇ ಬಂದ್ಬಿಡ್ತದು. ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಬರೆದಂತಹ ಶ್ರೀತತ್ವ ನಿಧಿ ಅನ್ನೋ ಪುಸ್ತಕದಲ್ಲಿ ಸಂಗೀತ ನಿಧಿ ಅಂತ ಒಂದು, ಆ ಸಂಗೀತ ನಿಧಿಯಲ್ಲಿ ಆಗ್ಲೇ ಲಲಿತೆಯ ಪಕ್ಕದಲ್ಲಿ ಸರಸ್ವತಿ ವೀಣೆ ಹಿಡ್ಕೊಂಡಿರಲ್ಲ, ಒಂದು ಪಿಟೀಲಿ ಹಿಡ್ಕೊಂಡು ನಿಂತ್ಕೊಂಡಿರ್ತಾಳೆ, ಫಿಡಲ್ ಅಲ್ಲಿಂದ ಬಂದಿದ್ದು, ಹಾರ್ಮೋನಿಯಂ ಅಲ್ಲಿಂದ ಬಂದಿದ್ದು. ಇವತ್ತು ನಾವೇನು ಮಾಡ್ತಾ ಇದ್ವಿ, ಹಾರ್ಮೋನಿಯಂ ಜೊತೆಗೆ ಈ ಕಡೆ ಕೀಬೋರ್ಡು ಇಟ್ಕೊಂಡಿದ್ವಿ. ಮತ್ತೆ 100 ವರ್ಷದಲ್ಲಿ ಇನ್ನೂ ಒಂದು ಇನ್ನಷ್ಟು ಬದಲಾವಣೆ ಆಗಿದೆ. ಆದರೆ ಶಂಕರಾಭರಣ ಅಂತ ಹೇಳಿದ್ದು ಅದು ಇದೆ, ಶಂಕರಾಭರಣ ಹೊರಟೋಗಿಲ್ಲ. ಶಂಕರಾಭರಣ ಇಂಗ್ಲೀಷ್ ನೋಟ್ ಜೊತೆಗೆ ಸೇರಿಕೊಂಡು ಹಾರ್ಮೋನಿಯಮ್ಮು ಬಂದು ತಬಲಾ, ಎಲ್ಲಿ ತಬಲಾ ಬಳಸ್ತಾ ಇರಲಿಲ್ಲ, ಮೃದಂಗ ಬಳಸ್ತಾ ಇದ್ರು. ಮತ್ತು ಬೇರೆ ಒಂದು ಥರದ ಡ್ರಮ್ಮು ಇದೆ, ಅದೇನೋ ವಾದ್ಯ ನಿನಗೂ ಕೂತ್ಕೊಂಡಿದೆಯಲ್ಲ ಅದ್ರ ಮೇಲೆ, ಹಾಂ, ಅದೆಲ್ಲಿಂದ ಬಂತು? ಶುದ್ಧವಾದ ಕರ್ನಾಟಕ ಸಂಗೀತದ ಯಾವ ಅಂಶಗಳಿದ್ರಲ್ಲಿದ್ದಾವೆ? ಹಾರ್ಮೋನಿಯಂ ಕರ್ನಾಟಕದ, ಹಿಂದೂಸ್ತಾನಿನೂ ಅಲ್ಲ, ವಿದೇಶದಿಂದ ಬಂದಿದ್ದು. ಅದರ ಹೆಸರೇ ಹೇಳ್ತಾ ಇದೆ, ಹಾರ್ಮೋನಿಯಂ, ಹಾರ್ಮೋನಿಕಾ. ಈ ತಬಲಗಳು ಉತ್ತರ ಭಾರತದಿಂದ ಬಂದಿದ್ದು, ಇದು ಅತ್ಯಾಧುನಿಕವಾದದ್ದು, ಎಲೆಕ್ಟ್ರಾನಿಕ್ ಮೀಡಿಯಾ ಕಾಲದಲ್ಲಿ ಬಂದಿರುವಂಥದ್ದು, ಜಪಾನ್ನಲ್ಲಿ ಮೊದಲು. ಅಂದರೆ ಇದು ಬೇರೆ ಯಾವುದಾದ್ರೂ ಇರಲಿ, ಅದನ್ನೆಲ್ಲ ಸಿಮ್ಯುಲೇಟ್ ಮಾಡ್ಕೊಳ್ತೀನಿ ಅಂತ ಇದು ಹೊರಡ್ತು. ಬಟ್ ದಿಸ್ ಪ್ರೋಸೆಸ್ ಆಫ್ ಸಿಮ್ಯುಲೇಷನ್ ಇದೆಯಲ್ಲ, ಎಲ್ಲವನ್ನು ಒಳಗೊಳ್ಳೋದು, ಭಾಳ ಹಿಂದಿನಿಂದ ನಡೀತಾನೇ ಇದೆ. ಅದರಲ್ಲಿ ಭಾಳ ಪ್ರಿಮಿಟಿವ್ ಆದದ್ದು ಇರಬಹುದು, ಅತ್ಯಾಧುನಿಕವಾದದ್ದು ಇರಬಹುದು.
ಆದರೆ ಇದಕ್ಕೆ ಶಂಕರಾಭರಣ ಅಂತ ರಾಗ ಹಾಕಿದ್ರು. ಅದು ಶುದ್ಧ ಶಂಕರಾಭರಣ ಅಲ್ಲ. ಏನು ಧೀರ ಶಂಕರಾಭರಣದಲ್ಲಿ ಬೇರೆ ಏನಾಗಿರುತ್ತೆ? ಯಾವ ಗತ್ತು? ಅದೇ ಯಾವ ಯಾವ ಕಾರಣದಿಂದ ಹಂಗಾಗುತ್ತೆ? ಯಾವ ನೋಟ್ನಲ್ಲಿ ನೀವು ಬದಲಾಯಿಸ್ಕೊಳ್ತೀರಿ? ಏನದು? ಹೇಗೆ ಬಂತು? ಹಾಗಿದ್ರೆ ಈ ಶುದ್ಧ ಋಷಭ ಇದ್ದ ಜಾಗದಲ್ಲಿ ರೀ ಶುದ್ಧ ಋಷಭ ಮತ್ತು ದೈವತ ಇವುಗಳದ್ದು ವ್ಯತ್ಯಾಸ ಒಂಚೂರು ಸ್ವಲ್ಪ ಹೇಳ್ತೀಯಾ, ತೋರಿಸ್ಕೊಡ್ತೀಯಾ? ನೋಡಿ, ಸ ರೀ ಗ ಅನ್ಬೇಕಾದ್ರೆ ಏನಾಯಿತು? ಒಂದು ಘಾತ ಇರುತ್ತೆ ಅದ್ರ ಮೇಲೆ. ದೇರ್ ಇಸ್ ಎ ಸ್ಟ್ರೆಸ್. ಇದು ಸೂಕ್ಷ್ಮವಾಗಿ ನೋಡಿದಾಗ ಗೊತ್ತಾಗಿರುತ್ತೆ, ಇಲ್ಲದೇ ಇದ್ದರೆ ಗೊತ್ತಾಗಿರಲ್ಲ. ನೀವು ಇದನ್ನೇ ಹಾರ್ಮೋನಿಯಂನಲ್ಲಿ ನುಡಿಸುವಂಥದ್ದನ್ನೇ ವೀಣೆನಲ್ಲಿ ನುಡಿಸೋದಕ್ಕೆ ಹೋದರೆ ನಿಮಗೊಂದು ಸೌಕರ್ಯನೂ ಹೆಚ್ಚಾಗಿರುತ್ತೆ ಅಲ್ವಾ? ಆದರೆ ಇಲ್ಲಿ ಕೊಡುವಂಥ ಈ ಘಾತದ್ದು ನೀವು ಹಾರ್ಮೋನಿಯಂನಲ್ಲಿ ನುಡಿಸೋವಾಗಲೇ, ರೀಡ್ಸ್ ಉಪಯೋಗಿಸೋವಾಗ್ಲೇ ಒಂದರಿಂದ ಒಂದಕ್ಕೆ ಇಟ್ ಈಸ್ ನಾಟ್ ಸಚ್ ಎ ಸ್ಮೂತ್ ಸೇಲಿಂಗ್ ಅಲ್ವಾ? ಆದರೆ ವೀಣೆಯಲ್ಲಿ ನುಡಿಸೋವಾಗ ಹಾಗಲ್ಲ. ಅಂದರೆ ನೋಡಿ, ಮೈಸೂರು ವೀಣೆಗೆ ಬಹಳ ಪ್ರಸಿದ್ಧವಾಗಿದ್ದದ್ದು. ಆ ಕಾಲಕ್ಕಾಗ್ಲೇ ವೀಣೆ ಶೇಷಣ್ಣವರು, ವೀಣೆ ಸುಬ್ಬಣ್ಣನವರು ಇಂಥವರೆಲ್ಲ ಇದ್ದ ಕಾಲದಲ್ಲಿ ಬೇರೆ ಯಾರೋ ಒಂದು ಹೊಸದನ್ನು ತಗೊಂಡ್ಬಂದಿದ್ದಾರೆ ಅಂದರೆ ಅದನ್ನು ನನ್ನದನ್ನಾಗಿ ಮಾಡ್ಕೋತೀನಿ, ನನ್ನದನ್ನು ಅದಕ್ಕೆ ಕೊಡ್ತಾ ಇದ್ದೀನಿ. ಇದು ಅನುಸಂಧಾನ. ಹೀಗೆ ಮಾಡಿದ್ರಿಂದ ಹಳೆಯದು ಕಳೆದು ಹೋಯ್ತಾ ಉಳ್ಕೊಳ್ತಾ? ಯಾವ ಹಳೆಯದು ಉಳ್ಕೊಳ್ತು? ಶಂಕರಾಭರಣಕ್ಕೊಂದು ಹೊಸ ರೂಪನೂ ಬಂತು, ಮತ್ತು ನಾನು ಇಂಗ್ಲೀಷ್ ಮ್ಯೂಸಿಕ್ ಒಂದನ್ನು ನನ್ನೊಳಗಡೆ ತಗೊಳ್ಳೋದಕ್ಕೂ ಆಯಿತು, ಬೇರೆ ವಾದ್ಯಗಳನ್ನು ನನ್ನ ಜೊತೆಗೆ ತಗೊಂಡಿದ್ದಾಯಿತು, ಮತ್ತು ಇದಕ್ಕೆ ಒಂದು ಡ್ರಾಮಾಟಿಕ್ ಕ್ವಾಲಿಟಿನೂ ಇರುತ್ತೆ, ಇದಕ್ಕೊಂದು ನಾಟ್ಯಮಾನತೆ ಒಂದಿರುತ್ತೆ. ಏನದು ನಾಟ್ಯಮಾನತೆ? ಇದನ್ನು ಎಲ್ಲಿ ಉಪಯೋಗಿಸ್ತಾರೆ? ಡ್ರಮ್ಗಳನ್ನು, ಇಡೀ ಒಂದು ಬ್ಯಾಂಡ್ ಸೆಟ್ಟನ್ನು ಇಟ್ಕೊಂಡು ಇದನ್ನು ನುಡಿಸ್ತಾ ಇದ್ರು. ಎಲ್ಲಿ ನುಡಿಸ್ತಾ ಇದ್ರು? ಮಹಾರಾಜರು ಬಂದನು ಅಂದರೆ ಎಲ್ಲರೂ ಅಟೆನ್ಷನ್ನಲ್ಲಿ ನಿಂತ್ಕೊಳ್ಬೇಕು. ನಾವು ನಮಸ್ಕಾರ ಹಾಕೋ ರೀತಿ ಬದಲಾಯಿತು, ಸೆಲ್ಯೂಟ್ ಮಾಡೋದನ್ನು ಕಲ್ತ್ಕೊಂಡ್ರು. ಅದಕ್ಕೆ ಮುಂಚೆ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ನಜರ್ ಒಪ್ಸೋದಿತ್ತು, ಅಂದರೆ ಹೀಗೀಗೆ ನಮಸ್ಕಾರ ಮಾಡೋದು, ಹೀಗಿದ್ದಿದ್ದು ಕೆಳಕ್ಕೆ ಬಗ್ಗಿ ನಮಸ್ಕಾರ ಮಾಡೋದು, ಸೆಲ್ಯೂಟ್ ಹಾಕೋದು. ನಮ್ಮ ಆಂಗಿಕಗಳು ಎಲ್ಲ ಬದಲಾಗಿದ್ವು, ನಮ್ಮ ವೇಷ ಬದಲಾಯಿತು. ಆದರೆ ಅಲ್ಲಿ ಸ್ತೋತ್ರ ಮಾಡ್ತಾ ಇರೋದು ಯಾರನ್ನ? ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯೇ ಜಾಕ್ಷಿ ಶಂಕರಿ ಈಶ್ವರಿ. ಅಲ್ಲಿ ಚಾಮುಂಡೇಶ್ವರಿನ ಅಂದರೆ ಒಂದು ಲೋಕಲ್ ಡೀಟಿ, ಆ ಸ್ಥಳೀಯವಾದ ದೇವತೆ. ಆ ಸ್ಥಳೀಯವಾದ ದೇವತೆ ಏನಾಗುತ್ತೆ, ಇಡೀಯಾಗಿ ನಮಗೆ ನಾಡದೇವತೆ ಆಗಿಬಿಡ್ತಾಳೆ. ಇದು ಬೆಳೀತಾ ಬೆಳೀತಾ ಮುಂದೆ ಏನಾಗಿರುತ್ತೆ, ವಂದೇ ಮಾತರಂ ಹೇಳುವಾಗಲೂ ಕೂಡ ನನಗೆ ಅದೇ ಒಂದು ಭಾವನೆ ಅಲ್ಲಿರೋದು. ಪ್ರತಿಯೊಂದು ಕಡೆಯಲ್ಲೂ ಇದ್ದಂತಹ ನಾಡದೇವತೆಗಳ ಒಂದು ಸಂಗ್ರಹದ ರೂಪ ಸುಮಾರು ಅದೇ ಕಾಲದಲ್ಲಿ ವಂದೇ ಮಾತರಂ ಯಾರು ಬರೆದಿದ್ದು? ಬಂಕಿಂಚಂದ್ರರು. ಆ ಬಂಕಿಂಚಂದ್ರರು ಬರೆದ ವಂದೇ ಮಾತರಂನಲ್ಲಿರೋದೇನು? ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯ ಶ್ಯಾಮಲಾಂ ಮಾತರಂ ವಂದೇ ಸಪ್ತ ಕೋಟಿ ಕಂಠ ಕಲಕಲ ನಿನಾದ ಕರಲೆ ದ್ವಿಸಪ್ತ ಕೋಟಿ ಭುಜೈಕ ಕರವಾಲೆ ನಮಾಮಿ ಧಾರಿಣಿ ಭವಭಯ ತಾರಿಣಿ. ನೋಡಿ, ಅದಕ್ಕೆ ಒಂದು ಕಡೆಗೆ ದೇರ್ ಇಸ್ ದಟ್ ಪ್ರಾಸ್ಪೆರಿಟಿ, ಎಲ್ಲ ಬಹಳ ಸುಂದರವಾಗಿ, ಇನ್ನೊಂದು ಕಡೆಗೆ ಅದರ ರೌದ್ರತೆಯೂ ಇದೆ. ಸಪ್ತ ಕೋಟಿ ಕಂಠ ಕಲಕಲ ನಿನಾದ ಕರಲೆ ದ್ವಿಸಪ್ತ ಕೋಟಿ ಭುಜೈಕ ಕರವಾಲೆ. ಆಡೋ ಕಂಠ ಒಂದಿದ್ರೆ ಆ ಒಂದು ಕಂಠಕ್ಕೆ ಎರಡೆರಡು ಭುಜ ಇರುತ್ತೆ, ಅದಷ್ಟೂ ಕೂಡ ಅವಳದ್ದೇ ಭುಜ ಅಂದರು. ಮತ್ತು ಅಲ್ಲೂ ಕೂಡ ಅದನ್ನು, ಅದು ಒಂದು ಆನಂದ ಮಠ ಅನ್ನೋ ಕಾದಂಬರಿಯ ಒಂದು ಭಾಗ ಅದು, ಅದನ್ನು ಒಬ್ಬ ಸನ್ಯಾಸಿ ಹಾಡ್ಕೊಳ್ತಾ ಹೋಗಿರ್ತಾನೆ. ಅದು ಜಾಗೃತಿಯನ್ನು ಉಂಟು ಮಾಡೋದಕ್ಕೆ
ಅದೆಲ್ಲ ಇದ್ದದ್ದು. ಆದರೆ ಜನಗಣಮನ ಬಂತಲ್ಲ, ಆ ಜನಗಣಮನನ ಯಾವಾಗ ಬರೆದಿದ್ದು, ಯಾರು ಬರೆದಿದ್ದು? ಟ್ಯಾಗೋರು. ಯಾಕೆ ಬರೆದ್ರು ಗೊತ್ತಿಲ್ಲ, ಆದರೆ ಅದೊಂದು ನೆಪವಾಗಿ ಇಟ್ಕೊಂಡು ಭಾರತ ಭಾಗ್ಯ ವಿಧಾತ, ಭಾರತದ ಭಾಗ್ಯವನ್ನು ತೋರಿಸಿಕೊಡುವವನು. ಇನ್ಫ್ಯಾಕ್ಟ್ ಅವರು ರಾಷ್ಟ್ರೀಯತೆಯನ್ನು ಮೆಚ್ಚಿಕೊಂಡವರಲ್ಲ ಟ್ಯಾಗೋರು. ನ್ಯಾಷನಲಿಸಮ್ ಅನ್ನೋದೇ ಒಂದು ಅದು ಕಲ್ಪನೆ, ಅದೇನು ಅಂಥ ಜನಗಳನ್ನು ಒಟ್ಟಿಗೆ ಸೇರಿಸುವಂಥದ್ದಲ್ಲ ಅಂದರು. ಆದರೆ ಅವ್ರ ಗ್ರಹಚಾರ, ಎರಡೆರಡು ದೇಶ ಅವರ ಗೀತೆಯನ್ನು ರಾಷ್ಟ್ರಗೀತೆಯಾಗಿ ಮಾಡಿಕೊಳ್ತು, ಭಾರತವೂ ಮಾಡಿಕೊಳ್ತು, ಬಾಂಗ್ಲಾದೇಶವೂ ಮಾಡಿಕೊಳ್ತು. ಬಾಂಗ್ಲಾದೇಶದ್ದು ಅವ್ರು ಬಾಂಗ್ಲಾದೇಶ ಆಗುತ್ತೆ ಅಂತ ಅವ್ರು ನಿಜವಾಗ್ಲೂ ಕನಸಿನಲ್ಲೂ ಕಂಡಿರಲಿಲ್ಲ. ಆದರೆ ಅದನ್ನೇನಂತ ಮಾಡಿದ್ರು, ಆಮರ ಸೋನರ ಬಾಂಗಲ, ನಮ್ಮ ಈ ಚಿನ್ನದ ನಾಡು ಬಂಗಾಳ. ಅವರು ಈಸ್ಟ್ ಬೆಂಗಾಲಿಗೆ ಮಾತ್ರ ಹೇಳಿದ್ದಲ್ಲ ಅದು. ಅಂದರೆ ಆವಾಗ ಏನಾಗಿದೆ, ಬಂಕಿಂಚಂದ್ರರಿಂದ ಹಿಡಿದು ಟ್ಯಾಗೋರರವರೆಗೆ, ಅಥವಾ ಇಲ್ಲಿ ಬಸವಶಾಸ್ತ್ರಿಗಳಿಂದ ಹಿಡಿದು ಕುವೆಂಪುವರೆಗೆ, ಇವತ್ತು ನಾವು ಕುವೆಂಪುನು ಕೂಡ ನಾವು ನಮ್ಮ ರಾಷ್ಟ್ರಕವಿ, ಅವರು ಕೊಟ್ಟಂತಹ ನಾಡಗೀತೆಯನ್ನು ಇವಾಗ ಹಾಡ್ತಾ ಇದ್ದೀವಿ ಅಲ್ವಾ. ಏನದು? ಜಯ ಭಾರತ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಇವರೆಲ್ಲರಿಗೂ ಕೂಡ ನಮ್ಮ ನೆಲವನ್ನು ತಾಯಿಯಾಗಿ ನೋಡುವುದು ಒಂದು ಅನಿವಾರ್ಯ ಆಗಿರುತ್ತೆ. ನಮ್ಮ ಕಲ್ಪನೆಯ ಇವರೆಲ್ಲರೂ ಕೂಡ ತಾಯಿಯಾಗಿ ನೋಡ್ತಾ ಇರ್ತಾರೆ. ಆದರೆ ಟ್ಯಾಗೋರ್ ಹಾಗಿಲ್ಲ. ಭಾರತ ಭಾಗ್ಯ ವಿಧಾತ, ವಿಧಾತ ಪುಲ್ಲಿಂಗ, ಅವನನ್ನು ಅಡ್ರೆಸ್ ಮಾಡ್ತಾ ಇರೋದು. ಈ ತಾಯಿಯ ಕಲ್ಪನೆ ಬಹಳ ಪ್ರಾಚೀನವಾದದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲೊಂದು ದೇವತೆ ಇದೆ, ಅದನ್ನೊಂದು ಮೂರ್ತೀಕರಿಸ್ಕೊಂಡಿರ್ತೀವಿ. ಆದರೆ ಅದಕ್ಕೊಂದು ಆಧುನಿಕವಾದ ರೂಪವನ್ನು ಕೊಡ್ತಾ ಹೋಗಿರ್ತೀವಿ. ಇದು ಭಾಳ ಇಂಪಾರ್ಟೆಂಟ್ ಆದದ್ದು. ಅದರಿಂದ ನಾವು ಸಂಗೀತದ ಇತಿಹಾಸ, ಕರ್ನಾಟಕ ಸಂಗೀತದ ಇತಿಹಾಸ ಅಂತಂದಾಗ ಇದು ಸೇರುತ್ತಾ ಸೇರೋದಿಲ್ವ? ಕರ್ನಾಟಕ ಸಂಗೀತದ ಇತಿಹಾಸ ಅಂತ ನಾನು ಒಂದು ಪಿ ಎಚ್ ಡಿ ಬರೀಬೇಕು ಅಂತ ಹೊರಡ್ತೀನಪ್ಪ ಆವಾಗ. ಅದರಲ್ಲಿ ಈ ಕಳೆದ 150 ವರ್ಷಗಳಲ್ಲಿ, 150 ಇನ್ನೂ ಜಾಸ್ತಿ ಆಯಿತು, 160-165 ವರ್ಷಗಳಲ್ಲಿ ಆಗಿರೋಂಥ ಈ ಬದಲಾವಣೆಗಳೆಲ್ಲ ಸೇರುತ್ತಾ ಸೇರೋದಿಲ್ವ? ಸೇರಬೇಕು. ಸೇರಬೇಕು ಅಂತಂದರೆ ಇದನ್ನು ನಾನು ನೋಡೋ ಕ್ರಮ ಹೇಗೆ? ಇವಾಗ ಆ್ಯಕ್ಚುಲ ಬಸವಶಾಸ್ತ್ರಿಗಳು ಬರೆದಾಗ ಆವತ್ತು ಮಹಾರಾಜರ ಎದುರಿಗೆ ಹೇಗೆ ಹಾಡ್ತಿದ್ರೋ ನಮಗೆ ಆ್ಯಕ್ಚುಯಲ್ ರೆಕಾರ್ಡು ಕೆಲವು ಕಡೆಯಲ್ಲಿ ಸಿಗುತ್ತೆ, ಇನ್ನು ಕೆಲವು ಸಿಕ್ಕೋದಿಲ್ಲ. ಆದರೆ ಇವಾಗ ನೋಡಿ, ವಂದೇ ಮಾತರಂ ಇದೆಯಪ್ಪ. ಆ ವಂದೇ ಮಾತರಂ ಹಿಂದೆ ಪಲುಸ್ಕರ್ ಅವರು ಹಾಡಿದ್ದು ಭಾಳ ಪ್ರಸಿದ್ಧವಾಗಿತ್ತು, ನಿಧಾನವಾಗಿ ರೇಡಿಯೋದಲ್ಲಿ ಬೆಳಗ್ಗೆ ಬರೋದು. ಎಷ್ಟೋ ಜನ ಅದನ್ನು ಕೇಳಿಬಿಟ್ಟು ವಾಪಸ್ ಹೊದ್ಕೆ ಹೊದ್ಕೊಂಡು ಮಲ್ಕೊಂಡ್ಬಿಡ್ತಾಯಿದ್ರು. ಇತ್ತೀಚೆಗೆ 50 ಆದಾಗ ಭಾರತಕ್ಕೆ ಎ.ಆರ್. ರೆಹಮಾನ್ ಮತ್ತೆ ಅದನ್ನು ಹಾಡ್ದ. ಏನಾಯಿತು ಕೇಳಿದ್ದೀರಲ್ವ? ಅದನ್ನ ಎ.ಆರ್. ರೆಹಮಾನ್ ಹಾಡಿದ್ದನ್ನು ಕೇಳಿದ್ದೀರಿ. ಏನಾಯಿತು, ಏನು ವ್ಯತ್ಯಾಸ? ಏನು, ಪಲುಸ್ಕರ್ ಹಾಡ್ತಾ ಇದ್ದದ್ದು AIR-ನವ್ರು ಹಾಕ್ತಾ ಇದ್ದಿದ್ದಕ್ಕೂ, ಎ.ಆರ್. ರೆಹಮಾನ್ ಹಾಡಿದ್ದಕ್ಕೂ ಏನು ವ್ಯತ್ಯಾಸ? ಏನು, ವಾಟ್ ಈಸ್ ದ ಟ್ರಾನ್ಸ್ಫಾರ್ಮೇಷನ್? ಏನದು ಹಾಡೋ ವಿಧಾನ? ಏನದು ಎನರ್ಜಿ? ಎಸ್, ಯು ಹಿಟ್ ಇಟ್ ಆನ್ ದಿ ರೈಟ್ ಹೆಡ್. ಏನು, ವಾಟ್ ಈಸ್ ದಟ್ ಎನರ್ಜಿ? ಫ್ರಮ್ ವೇರ್ ಡಿಡ್ ದಟ್ ಎನರ್ಜಿ ಕಮ್? ಅದೇ, ಏನು, ವಾಟ್ ಈಸ್ ದಟ್ ನ್ಯೂ ಮ್ಯೂಸಿಕ್? ಹೌದಾ? ಒಂದೇ ಮಾತರಂ ಈಕೆನೂ ಹಾಡಿದ್ರು, ಲತಾ ಮಂಗೇಶ್ಕರು ಹಾಡಿದ್ರು. ಅದನ್ನು ಪಲುಸ್ಕರ್ ಹಾಡಿದ್ದಕ್ಕೂ, ಲತಾ ಮಂಗೇಶ್ಕರ್ ಹಾಡಿದ್ದಕ್ಕೂ, ಎ.ಆರ್. ರೆಹಮಾನ್ ಹಾಡಿದ್ದಕ್ಕೂ, ದೇರ್ ಈಸ್ ಎ ಕಂಟಿನ್ಯೂಸ್ ಡೆವಲಪ್ಮೆಂಟ್ ಇನ್ ದಟ್ ಸಿಂಗಿಂಗ್ ಆಫ್ ವಂದೇ ಮಾತರಂ ಇಟ್ ಸೆಲ್ಫ್. ಮತ್ತು ಇದರ ಹಿಂದೆ ಬೇರೆ ಧಾರ್ಮಿಕವಾದ ರಾಜಕೀಯವೂ ಇದೆ, ಅದಕ್ಕೆ ಆಮೇಲೆ ಬರೋಣಂತೆ. ಆದರೆ ಎ.ಆರ್. ರೆಹಮಾನ್ ಹಾಡಿದಾಗ ಏನಾಯಿತು, ಹೊಸತನ ನಮ್ಗೆ ಯಾಕೆ ಅದು ಹೆಚ್ಚು ಹಿಡಿಸುತ್ತೆ?
ಪೊಲೀಸ್ಕರ್ ಯಾಕೆ ಆ ರೀತಿ ಯೋಚನೆ ಮಾಡೋಕ್ಕಾಗಲಿಲ್ಲ? ಪೊಲೀಸ್ಕರ್ ಮಾಡಬೇಕಾಗಿತ್ತು ಅಂತ ನಾನು ಹೇಳ್ತಾ ಇಲ್ಲ. ಪೊಲೀಸ್ಕರ್ ಅದನ್ನು ತಗೊಂಡು ಇಡೀ ರಾಷ್ಟ್ರೀಯ ಆಂದೋಲನದ ಒಂದು ಭಾಗವಾಗಿ ಮಾಡಿದಾಗಲೂ ಕೂಡ ಇಲ್ಲದೇ ಇದ್ದಂತಹ ಒಂದು ಎನರ್ಜಿ, ಇಲ್ಲದೇ ಇದ್ದ ಒಂದು ಕೆಚ್ಚು ಈಗ ರೆಹಮಾನ್ ಹಾಡಿದಾಗ ಬಂತು ಅಲ್ವಾ? ಹೇಗೆ, ಏನದು, ನೀವೇನೋ ಹೇಳಬೇಕು ಅಂತಿದ್ರೆ ಹೇಳಿ. ಯುವಕರನ್ನು ಇಂಪಾರ್ಟೆಂಟಾಗಿ ಇಟ್ಕೊಂಡು ಅಂದರೆ ಏನು? ಆತ ಆತನಿಗೆ ಆ ಥರದ ಅಜೆಂಡಾಗಳೇನೂ ಇಲ್ಲ. ಅಫ್ಕೋರ್ಸ್ ಹಿ ವಾಸ್ ಕಮಿಷನ್ ಟು ಡೂ ದ್ಯಾಟ್. ಸರ್ಕಾರ ಅದಕ್ಕೆ ಒಂದಷ್ಟು ದುಡ್ಡು ಕೊಟ್ಟು ಡಿ ಡಿನವ್ರು ಕೊಂಡ್ಕೊಂಡ್ರು ಕೂಡ ಅದನ್ನು, ಅದು ಬೇರೆ ವಿಷಯ. ಆದರೆ ಆ ಥರದ ಒಂದು ಅಜೆಂಡಾ ಇರಲಿಲ್ಲ ಅದಕ್ಕೆ ಅಂತ. ಲತಾ ಮಂಗೇಶ್ಕರ್ ಹಾಡಿದಾಗ ಒಂದೇ ಮಾತ್ರ, ಬಟ್ ಇಟ್ಸ್ ನಾಟ್ ಪಾರ್ಟ್ ಆಫ್ ದಿ ಫಸ್ಟ್. ಅವ್ರು ಮಾಡಾದ್ಮೇಲೆ ನಾಟ್ ಗೆಟಿಂಗ್ ಇನ್ ಟು ದಿ ಬಿಸ್ನೆಸ್ ಎಫೆಕ್ಟ್, ಬಟ್ ಇಟ್ ವಾಸ್ ಎ ಕಮರ್ಷಿಯಲ್ ವೆಂಚರ್. ನೋ ನೋ, ದಟ್ಸ್ ಎಕ್ಸಾಕ್ಟ್ಲಿ ವಾಟ್ ಇಟ್ ವಾಸ್, ನಾಟ್ ಅ ನ್ಯಾಷನಲಿಸ್ಟ್ ವೆಂಚರ್. ಫಸ್ಟ್ ಅವ್ರು ಕಮರ್ಷಿಯಲ್ ಆಗಿ ಮಾಡಿದ್ರು, ಆಮೇಲೆ ಡಿ ಡಿನವ್ರು ಅಪ್ರೋಪ್ರಿಯೇಟ್ ಮಾಡ್ಕೊಂಡು ತಗೊಂಡ್ರು. ಅಲ್ಲ, ಅದು ಮುಂಚೆನೇ ಒಪ್ಪಂದಗಳು ಇರ್ತವೆ, ಇರಲಿ, ಅದು ನಿಮಗೂ ಗೊತ್ತು ನನಗೂ ಗೊತ್ತು, ಆಯ್ತಾ? ಅದಲ್ಲ, ಆದರೆ ಪ್ರಶ್ನೆ ಇರೋದು ಏನು ಅಂದರೆ, ಹೀಗೆ ಮಾಡುವಾಗ ಇದು ಜನಕ್ಕೆ ಹಿಟ್ ಆಗುತ್ತೆ ಅಂತ ಗೊತ್ತಾಯಿತು. ರೆಹಮಾನ್ ಖಾನ್ ಕುಡ್ ಥಿಂಕ್ ಆಫ್ ಸಮಥಿಂಗ್, ಹಿ ಕುಡ್ ವಿಜುವಲೈಸ್ ಅಲ್ವಾ? ಮತ್ತು ಅಷ್ಟೊಂದು ದೂರದರ್ಶನ ಬಂದಿತ್ತು, ಅದಕ್ಕೆ ಇರುವಂಥ ವಿಜುವಲ್ ಇಫೆಕ್ಟ್ಸು ಕೂಡ ಬಹಳ ಅದ್ಭುತವಾದದ್ದು ಅಲ್ವಾ? ಅದಕ್ಕೇನು, ಅದಕ್ಕಿರೋ ದೊಡ್ಡ ಬಾವುಟ ಒಂದನ್ನು ಹಿಡಿದು ಹೊರಟಾಗ ಆ ಬಾವುಟ ಬರೀ ಬಾವುಟ ಆಗಿರೋದಿಲ್ಲ ಟಿ ವಿ ಒಳಗಡೆಗೆ. ಈಗಿರುವ ಪ್ರಶ್ನೆ ಅಂತಂದರೆ, ಆ್ಯಕ್ಚುವಲ್ಲಾಗಿ ಆನಂದ ಮಠದ ಸನ್ಯಾಸಿ ಯಾವ ರೀತಿ ಹಾಡ್ತಾ ಇದ್ನು ಗೊತ್ತಿಲ್ಲ, ಅದು ಈ ರೀತಿಯಾಗಿಂತೂ ಇರಲಿಲ್ಲ. ಅದಕ್ಕೆ ನಮ್ಗೆ ಇವತ್ತು ಯಾವ ರೆಕಾರ್ಡ್ಸು ಇಲ್ಲ ಅಲ್ವಾ? ಆದರೆ ಆ್ಯಕ್ಚುವಲ್ಲಾಗಿ ಆಮೇಲೆ ಅದಕ್ಕೆ ಸಂಗೀತವನ್ನು ಹಾಕಿದ್ದು ಮೊದಲನೇ ಬಾರಿಗೆ ಟ್ಯಾಗೋರ್ರೇನೆ. ಬಂಕಿಂಚಂದ್ರ ತೀರಿಕೊಂಡಾಗ ಅವರು ಬರೆದ ಶ್ರದ್ಧಾಂಜಲಿಯಲ್ಲೂ ಕೂಡ ಆ ಮಾತನ್ನು ಹೇಳ್ತಾರೆ. ಆದರೆ ಆಮೇಲಿಂದ ಪಲುಸ್ಕರ್, ಅದಾದಮೇಲಿಂದ ಇವರು ಪ್ರತಿಯೊಬ್ಬರೂ ಕೂಡ ಅದನ್ನು ಏನು ಮಾಡ್ತಾ ಇದ್ದಾರೆ, ಇರೋದು ಒಂದು ಹಾಡಾದರೂ ಕೂಡ ತಮಗೆ ತಾವು ಅದ್ರ ಜೊತೆಗೆ ಒಂದು ಅನುಸಂಧಾನವನ್ನು ನಡೆಸ್ತಾ ಇರ್ತಾರೆ. ಆ ಅನುಸಂಧಾನ ಯಾರೋ ಒಬ್ಬ ವ್ಯಕ್ತಿಯದಷ್ಟೇ ಆಗಿರೋದಿಲ್ಲ, ಅವರು ದೇ ಕ್ಯಾರಿ ದಿ ಇಮ್ಯಾಜಿನೇಷನ್ ಆಫ್ ದಿ ಎಂಟೈರ್ ಪಬ್ಲಿಕ್. ಅದರಿಂದಲೇ ಅದು ಸಕ್ಸಸ್ ಆಗಿರುತ್ತೆ. ಬೇರೆ ಇನ್ನೂ 10 ಜನ 10 ಎಕ್ಸ್ಪೆರಿಮೆಂಟ್ ಮಾಡಿರ್ಬೋದು, 100 ಮಾಡಿರ್ಬೋದು, ಮಾಡಿರ್ತಾರೆ, ಅದು ಸಕ್ಸಸ್ಫುಲ್ ಆಗಿಲ್ಲದೇ ಇರಬಹುದು. ಯಾಕೆ ಸಕ್ಸಸ್ಸನ್ನು ನಾವು ಹೆಂಗೆ ನೋಡ್ತೀವಿ? ದಿ ವೇ ಇಟ್ ಕ್ಯಾರೀಸ್ ದಿ ಆಡಿಯನ್ಸ್ ವಿತ್ ದ್ಯಾಟ್. ಸೊ ಇನ್ನೊಂದೆರಡು ಹಾಡುಗಳನ್ನು ನೋಡಿಬಿಟ್ಟು ಇವಾಗ ನಾವು 3 ವಿಷಯಗಳನ್ನು, ಒಂದು ಥೀಮ್ ಅದರ ಹಿಂದೆ ಇರುವಂಥದ್ದು, ಮತ್ತು ದಿ ಕಲ್ಚರಲ್ ಕಾಂಟೆಕ್ಸ್ಟ್ ಯಾವ ಸಂದರ್ಭದಲ್ಲಿ ಅದು ಈ ರೀತಿ ಬದಲಾಗಿರುತ್ತವೆ ಅನ್ನೋದು. ಬಟ್ ಮೂರನೇದೇನು ಅಂದರೆ, ಕೆಲವಕ್ಕೆ ನಮಗೆ ಕಳೆದ ಒಂದು 100 ವರ್ಷ 150 ವರ್ಷದವರೆಗೂ ಕೂಡ ನಮೇ 1912ರಲ್ಲೋ ಏನೋ ಅಲ್ವಾ ಮೊದಲನೇ ರೆಕಾರ್ಡಿಂಗ್ ಏನೋ ಬರುತ್ತೆ, ಅಲ್ಲಿಗೆ ಹಿಂದಿನದ್ದಿದೆಯಲ್ಲ ಅದಕ್ಕೆ ನಮಗೆ ರೆಕಾರ್ಡ್ಸ್ ಇಲ್ಲ. 2 ಥರ ರೆಕಾರ್ಡ್ಸನ್ನು ನೋಡ್ಕೋಬೋದು. ಒಂದು, ಆ ಪರಂಪರೆಗೆ ಬಹಳ ನಿಷ್ಠರಾಗಿರುವಂಥವ್ರು ಕೆಲವು ಹಾಡಿರೋದು. ಇನ್ನೊಂದು ಏನು ಅಂದರೆ, ಅಲ್ಲೇ ಅದನ್ನು ಬರವಣಿಗೆಯಲ್ಲಿ ನೋಟ್ಸ್ ಹಾಕಿ ಇಟ್ಟಿರುವಂಥದ್ದು, ನೊಟೇಷನ್ಸನ್ನು ಹಾಕಿ ಇಟ್ಟಿರ್ತಾರೆ. ಅದು ಸರಿಗಮ ಪದನಿಸ ಅಂತ ಹಾಕಿ ಸ್ವರಗಳನ್ನು ಹಾಕಿದ್ದಿರಬಹುದು, ಅಥವಾ ವೆಸ್ಟರ್ನ್ ಮ್ಯೂಸಿಕ್ಗೆ ಮಾಡಿದ ಹಾಗೆ ಕೊಟ್ಟಿದ್ದಿರಬಹುದು. ಈ ಥರ ರೆಕಾರ್ಡ್ ಬಗ್ಗೆ ಒಂದು, ಅದಕ್ಕೆ ಆಮೇಲಿಂದ ಬರೋಣ. ಈ ಥೀಮ್ ಮತ್ತು ಅದನ್ನು ಉಪಯೋಗಿಸೋ ಜನ, ಇವುಗಳನ್ನು ಆಧರಿಸಿಕೊಂಡು ಪುನಃ ನಾವು ಅದನ್ನು ಹೆಂಗೆ ಸೃಷ್ಟಿ ಮಾಡ್ಕೊಳ್ತಾ ಇರ್ತೀವಿ. ಈ 150 ವರ್ಷದಲ್ಲೇ ಹೀಗಾಗಿದೆ ಅಂದರೆ 1000 ವರ್ಷದಲ್ಲಿ ಏನಷ್ಟು ಆಗಿರ್ಬೋದು, 2000 ವರ್ಷದಲ್ಲಿ ಇನ್ನೆಷ್ಟು ಆಗಿರ್ಬೋದು ಗೊತ್ತಿಲ್ಲ. ಸೊ ಅದನ್ನು ನೋಡೋಣ. ನೆಕ್ಸ್ಟ್ ಅದು ಶಕುಂತಲ ಯಾರು ಗೊತ್ತಲ್ಲ, ಗೊತ್ತಿದ್ಯಾ? ಓಕೆ, ಮಗರಿಗೆ ನಾ ಹೋಗಿ ಬರು
ಯಾವ ಕಾಲದಲ್ಲಿ ಈ ಕಾಯೋ ಶ್ರೀ ಗೌರಿ ಬಂತೋ ಅದೇ ಕಾಲದಲ್ಲೇ ಕಂಪನಿ ನಾಟಕನೂ ಕೂಡ ಮೈಸೂರು ನಗರಕ್ಕೆ ಬಂತು. ಹಾಗೆ ಬಂದಾಗ ಅದಕ್ಕೋಸ್ಕರ ಅಂದರೆ ಚಾಮರಾಜೇಂದ್ರ ನಾಟಕ ಮಂಡಳಿ ಅದನ್ನು ಪ್ರಾರಂಭ ಮಾಡಿದಾಗಲೇ ಅದಕ್ಕೋಸ್ಕರವಾಗಿ ಈ ಶಾಕುಂತಲ ನಾಟಕ ಬರೆದ್ರು. ಸೊ ಇದು ನಾಟಕದ ಇತಿಹಾಸದಲ್ಲಿ ರಂಗಭೂಮಿಗೋಸ್ಕರ ನಾಟಕವನ್ನು ಬರೆದು ಕೊಡೋವಂಥದ್ದು ಮೊದಲನೇ ಪ್ರಯತ್ನ. ಇದೇ ಪ್ರಯತ್ನ ಸುಮಾರು ಇಷ್ಟು ಇದೇ ಕಾಲದಲ್ಲಿ 1850 ಉತ್ತರ ಕರ್ನಾಟಕದಲ್ಲೂ ಆಯಿತು. ಅಲ್ಲೂ ಕೂಡ ಚುರುಮುರಿ ಶೇಷಗಿರಿ ರಾಯರು ಇದೇ ಶಾಕುಂತಲ ನಾಟಕವನ್ನೇ ಅವರು ಕೂಡ ಅನುವಾದ ಮಾಡ್ತಾರೆ. ಹಾಗಾದ್ರೆ ಅದಕ್ಕೆ ಮುಂಚೆ ಕನ್ನಡದ ನಾಟಕ ಇರಲಿಲ್ವಾ? ಇತ್ತ ಇರಲಿಲ್ವಾ ಕನ್ನಡದ ನಾಟಕ? ಇತ್ತು. ಹೇಗಿತ್ತು, ಏನಿತ್ತು, ಯಾವುದು? ಯಾವ ನಾಟಕ ಇತ್ತು? ಪೌರಾಣಿಕ ನಾಟಕಗಳು ಬರೆದಿದ್ರ? ಹೇಗೆ ತಗೊಂಡು ಮಾಡ್ತಾಯಿದ್ರು? ಕೆಲವು ಪ್ರಸಂಗಗಳಿದ್ದವು, ಅದಕ್ಕೆ ಕೆಲವು ಪದ್ಯಗಳಿದ್ದವು. ಅದನ್ನು ಅದರಲ್ಲಿ ಒಂದು ನಾಟಕ ಇತ್ತು, ಮಿತ್ರವಿಂದ ಗೋವಿಂದ ಅಂತ. ಇದಕ್ಕಿಂತ ಒಂದು 100 ವರ್ಷ ಹಳೆಯದು. ಆದರೆ ಅದು ಕೂಡ ಸಂಸ್ಕೃತ ನಾಟಕದ್ದೇ. ರತ್ನಾವಳಿ ಪ್ರಿಯದರ್ಶಿಕ ಅಂತ ಎರಡು ನಾಟಕಗಳನ್ನು ಹರ್ಷ ಬರೆದಿದ್ದ. ಅವುಗಳನ್ನೇ ಆಧರಿಸ್ಕೊಂಡು, ಪ್ರಿಯದರ್ಶಿಕ ನಾಟಕವನ್ನೇ ಆಧರಿಸ್ಕೊಂಡು ಬರೆದದ್ದು ಮಿತ್ರವಿಂದ ಗೋವಿಂದ. ಅದನ್ನು ಬಿಟ್ಟರೆ ಬರೆದಿಟ್ಟಿರೋ ನಾಟಕ ಇರಲಿಲ್ಲ. ಆದರೆ ಜನ ನಾಟಕ ಆಡ್ತಾಯಿದ್ರು. ಇದೊಂದು ಒಂದು ವಿಶೇಷ ಏನಪ್ಪ ಅಂದರೆ, ಸಂಸ್ಕೃತದಲ್ಲಿ ನಾಟಕಗಳು ಬರೀತಾ ಇದ್ದರು, ನಾಟ್ಯಶಾಸ್ತ್ರ ಇತ್ತು, ಆಡೋರು ಇರಲಿಲ್ಲ. ಕನ್ನಡ, ತೆಲುಗು, ತಮಿಳು ಇಲ್ಲೆಲ್ಲ ಕೂಡ ನಾಟಕ ಆಡೋ ಪರಂಪರೆ ಇತ್ತು. ನಾಟಕ ಯಾರೂ ಬರೀತಿರಲಿಲ್ಲ, ಶಾಸ್ತ್ರ ಬರೀಲಿಲ್ಲ. ಆದರೆ ಇವ್ರಿಗದು ಗೊತ್ತಿತ್ತು, ಅವ್ರಿಗಿದು ಗೊತ್ತಿತ್ತು. ಆದರೆ ನಮ್ಮ ರಂಗ ಪರಂಪರೆನೇ ಇದೆಯಲ್ಲ, ರಂಗಭೂಮಿಯ ಪರಂಪರೆ, ರಂಗಭೂಮಿ ಅಂತಂದರೆ ಅಥವಾ ಯಾವುದೇ ಒಂದು ಪರ್ಫಾರ್ಮಿಂಗ್ ಆರ್ಟ್ಸ್ ಇದೆಯಲ್ಲ, ಅದು ಅಲ್ಲಿ ಹುಟ್ಟಲ್ಲಿ ಸತ್ತೋಗುವಂಥದ್ದು.
ಈವಾಗ ನಾವು ಎಲೆಕ್ಟ್ರಾನಿಕ್ ಮೀಡಿಯಾಗಳಲ್ಲಿ ಅದನ್ನೆಲ್ಲನೂ ಸೆರೆ ಹಿಡಿದು ಸ್ಥಗಿತಗೊಳಿಸಿ ನೋಡ್ತೀವಿ. ಅದು ಕೂಡ ಸಂಪೂರ್ಣವಲ್ಲ. ಯಾಕೆ ಅಂತಂದ್ರೆ ಅದು ಒಂದು ಕಣ್ಣಲ್ಲಿ ನೋಡಿದ್ದಷ್ಟನ್ನು ಮಾತ್ರ ಈ ಕ್ಯಾಮ್ರಾ ನೋಡೋಕೆ ಸಾಧ್ಯ. ಎರಡೂ ಕಣ್ಣಿಂದ ನೋಡಿ, ನಾನು ತಲೆ ಎಲ್ಲ ಆಡಿಸ್ಕೊಂಡು ನೋಡಿ ಎಲ್ಲ ಮಾಡೋದಿದೆಯಲ್ಲ, ಆವಾಗ ಸಿಕ್ಕುವಂಥ ದೃಶ್ಯನೇ ಬೇರೆ. ಅದಕ್ಕೆ ಕೇಳಿಸೋಂಥ ಮತ್ತು ರೆಕಾರ್ಡ್ ಮಾಡುವಂಥದ್ದು ಇರುತ್ತಲ್ಲ, ಅದಕ್ಕೆ ಇದು ಬೇಕು ಬೇಡ ಅನ್ನೋದಿರಲ್ಲ, ಏನು ಬೇಕಾದ್ರೂ ರೆಕಾರ್ಡ್ ಮಾಡ್ಕೊಂಡ್ಬಿಡ್ತದೆ, ಏನಿದ್ರೆ ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊಳ್ತೇವೆ. ಆದರೆ ನಾವು ಹಾಗಲ್ಲ, ಅಲ್ಲಿ ಯಾರೋ ಮಾತನಾಡ್ತಾ ಇದ್ರೆ ನಾವು ಅದನ್ನು ಬಿಟ್ಟುಬಿಟ್ಟು ಇಲ್ಲಿ ಏನು ಬೇಕೋ ಅದನ್ನು ಕೇಳಿಸ್ಕೊಳ್ತೀನಿ. ಅಂದರೆ ಜೀವಂತವಾದ ಕಲೆಯಲ್ಲಿ ಒಂದು ಆಯ್ಕೆ ನಮ್ಮದಾಗಿರುತ್ತೆ. ಆಯ್ಕೆ ಎಷ್ಟಿರುತ್ತೋ ಅಷ್ಟರೊಳಗಡೆ ಆಯ್ಕೆ. ಹಾಗೆ ಈ ಬ್ರಿಟಿಷರು ಬಂದರು, ಅವ್ರ ಜೊತೆಗೆ ಅಲ್ಲಿನ ಅಧಿಕಾರಿಗಳು ಬಂದರು, ಇಲ್ಲಿ ರಾಜ್ಯಗಳನ್ನೆಲ್ಲ ತಮ್ಮ ಒಳಗೆ ಮಾಡಿಕೊಂಡ್ರು, ಇದೆಲ್ಲ ರಾಜಕೀಯದ ಇತಿಹಾಸವಾಗ್ತಾ ಇದ್ದ ಹಾಗೇ ಓದಿನ ರೀತಿ ಬದಲಾಯಿತು. ಈ ದೇಶಕ್ಕೆ ಬೇರೆಯವ್ರ ನಾಟಕ ಗೊತ್ತಾಯಿತು, ಶೇಕ್ಸ್ಪಿಯರ್ ನಾಟಕ ಗೊತ್ತಾಯಿತು. ಶೇಕ್ಸ್ಪಿಯರ್ನ ಒಥೆಲೋ ನಾಟಕನೂ ಕೂಡ ಬೇರೆಯವರಿಂದ ಕೇಳಿಸ್ಕೊಂಡು ಇದೇ ಬಸವ ಶಾಸ್ತ್ರಿಗಳ ಅನುವಾದನೂ ಮಾಡ್ತಾರೆ. ಆದರೆ ಹಾಗೆ ಮಾಡುವಾಗ ಅವರು ಅಲ್ಲಿ ಏನಿರುತ್ತೋ ಅದನ್ನು ಹಾಗಾಗೆ ಬರೆದ್ರೆ ಅವ್ರಿಗೆ ತೃಪ್ತಿ ಆಗಲ್ಲ, ನಾಟಕ ಮಾಡೋಕ್ಕಾಗಲ್ಲ. ಯಾಕೆ? ನಮಗೆ ನಾಟಕ ಮಾಡೋ ರೀತಿ ಬೇರೆ ಒಂದಿದೆ. ಏನದು ನಾಟಕ ಮಾಡ್ತಾ ಇದ್ದಿದ್ದ ರೀತಿ ಏನು? ಒಂದು ನಾಟಕ ಅಂತಂದಾಗ ಅದರ ಸಾಹಿತ್ಯವನ್ನು ತೆಗೆದುಕೊಂಡ್ರೆ ನಮಗೆ ಸಾಹಿತ್ಯ ಒಂದು ನೆಪ ಅಷ್ಟೆ. ಇದಕ್ಕೆ ಮುಂಚೆ ಇದ್ದಂತಹ ಯಕ್ಷಗಾನಗಳು, ಆ ಯಕ್ಷಗಾನಗಳಲ್ಲಿ ಏನಾಗ್ತಾ ಇತ್ತು? ಒಂದು ಪದ್ಯ ಹಾಡೋದು ಭಾಗವತ, ಆಮೇಲೆ ಡೈಲಾಗ್ಸ್ ಅನ್ನೋದು ಇಲ್ಲ. ನಾವಿವತ್ತು ನಾಟಕ ಅಂದರೆ ಏನು ಅಂದ್ಕೊಂಡಿದ್ದೀವಿ? ಡೈಲಾಗ್ಸ್, ಸಂಭಾಷಣೆಗಳು ಅಲ್ವಾ. ಸಂಭಾಷಣೆಗಳು ನಾಟಕ ಅಲ್ಲ ಅಂತಲೇ ಭಾವಿಸಿದ್ರು. ಸಂಭಾಷಣೆ ಅಂತ ಅನ್ನೋದು ಒಬ್ಬ ನಟನ ವಾಚಿಕಾಭಿನಯದ ಸಾಮರ್ಥ್ಯವನ್ನು ಆಧರಿಸಿರುತ್ತೆ. ಅದಕ್ಕೊಂದು ವಸ್ತುವನ್ನು ಕೊಡಬೇಕಲ್ಲ, ಆ ವಸ್ತು ಜನಮನಗಳಲ್ಲಿ ಇದ್ಬಿಟ್ಟಿತ್ತು. ಆಗಲೇ ಹೇಳಿದ್ರಲ್ಲ, ಈಗಾಗಲೇ ಇತ್ತು, ಹಿಂದಿಂದೆಲ್ಲ ಇತ್ತು, ರಾಮಾಯಣ ಆಯಿತು. ಎಲ್ಲಿತ್ತು ರಾಮಾಯಣ? ವಾಲ್ಮೀಕಿಯಿಂದ ಹಿಡಿದು ನಮ್ಮ ಕರ್ನಾಟಕದ ತೊರವೆ, ನರಹರಿ ಬರೆದಂತಹ ತೊರವೆ ರಾಮಾಯಣದವರೆಗೆ ಅನೇಕ ರಾಮಾಯಣಗಳಿದ್ವು. ಅದರಲ್ಲಿ ಯಾವುದೋ ಒಂದನ್ನು ತಗೊಳ್ತಾರೆ, ಆ ಪ್ರಸಂಗ ಜನಗಳಿಗೆ ತಾನಾಗೆ ಗೊತ್ತಿದೆ. ಅದಕ್ಕೆ ನಮ್ಮ ಮೊದಲನೇ ಕೃತಿಕಾರನೇ ಹೇಳ್ಬಿಟ್ಟ, ನಮ್ಮ ಜನಗಳು ಹೆಂಗಪ್ಪ ಅಂದರೆ, ಕುರಿತೋದದೆಯುಂ ಶಾಸ್ತ್ರ ಪ್ರಯೋಗ ಕಾವ್ಯ ಪ್ರಯೋಗ ಪರಿಣತ ಮತಿಗಳು. ಅದನ್ನು ಕೂತ್ಕೊಂಡು ವಾಲ್ಮೀಕಿ ರಾಮಾಯಣ ಓದಿ, ತೊರವೆ ರಾಮಾಯಣ ಓದಿ ಆ ತಿಳ್ಕೊಂಡು ಅದಕ್ಕೆ ನಿಷ್ಠರಾಗಿ, ಅದೆಲ್ಲ ಏನಿಲ್ಲ. ಕುರಿತೋದದೆಯುಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳು. ಕಾವ್ಯವೂ ಗೊತ್ತು, ಪ್ರಯೋಗವೂ ಗೊತ್ತು. ಕಾವ್ಯ ಪ್ರಯೋಗವೇ ನಾಟಕ. ಕಾವ್ಯ ಶ್ರವ್ಯವಾಗಿರೋದನ್ನು ದೃಶ್ಯವಾಗಿ ತೋರಿಸೋದು, ಯಕ್ಷಗಾನಗಳಲ್ಲಿ ಮಾಡ್ತಾ ಇದ್ದಿದ್ದು ಇದನ್ನೇ. ಹಾಗೆ ಮಾಡುವಾಗ ಎರಡು ಬಹಳ ಮುಖ್ಯವಾದ ಅಂಶಗಳು, ಒಂದು ಸ್ಪೇಸ್, ಇನ್ನೊಂದು ಟೈಮ್. ಒಂದು ದೇಶ, ಇನ್ನೊಂದು ಕಾಲ. ದೇಶ ಒಂದು ಚಿಕ್ಕ ಒಂದು ಅಟ್ಟದಿಂದ ಹಿಡಿದು ಅರಮನೆಯಲ್ಲಿ ಆಡ್ತಾರೋ, ದೇವಸ್ಥಾನದಲ್ಲಿ ಮಾಡ್ತಾರೋ, ಹೊರಗಡೆಗೆ ಅಟ್ಟ ಕಟ್ಕೊಂಡು ಮಾಡ್ತಾರೋ, ಹೀಗೆ ಬೇರೆ ಬೇರೆ ಪ್ರದೇಶಗಳಲ್ಲಿ ಅದಕ್ಕೆ ಆಕಾರ ಹೇಗಿರುತ್ತೋ ಅದು. ಮತ್ತು ಕಾಲ ಅಂದರೆ ನಾಟಕ ಆಡುವಷ್ಟು ಕಾಲ ಇದೆಯಲ್ಲ, ಅದು ನಗರಗಳು ಬರೋದಕ್ಕೆ ಮುಂಚಿತವಾಗಿನ ಸ್ಥಿತಿ ಏನಿತ್ತು, ಅಥವಾ ನಗರಗಳು ಬಂದಾಗಲೂ ಕೂಡ ಅಲ್ಲಿನ ಸಾರಿಗೆ ವ್ಯವಸ್ಥೆ, ದೀಪದ ವ್ಯವಸ್ಥೆ, ಅವರ ಊಟ ತಿಂಡಿ ರೀತಿ ನೀತಿಗಳು ಎಲ್ಲವೂ ಸೇರಿಸಿಕೊಂಡು ಏನಾಗ್ತಾ ಇತ್ತು, ರಾತ್ರಿ ಇಡೀ ಯಾವಾಗಲೂ ಸಾಯಂಕಾಲ ಹೋದರೆ, ಅದರಲ್ಲೂ ಮಳೆಗಾಲ ಮುಗಿದ ಮೇಲೆ, ಮಳೆಗಾಲದಲ್ಲಿ ಯಾರೂ ನಾಟಕ ಗಿಟ್ಕ ಮಾಡೋಂಥದ್ದೆಲ್ಲ ಇಲ್ಲ. ಆಷಾಢ ಮಾಸ ಅಂದರೆ ಅದು ಎಲ್ಲದಕ್ಕೂ ರಜ, ಬರೀ ಕೃಷಿ ಕೆಲಸ ಮಾಡೋ ಕಾಲ. ಅದು ಬಿಟ್ಟು ಆಮೇಲಿಂದ ಅರಮನೆಯಲ್ಲಿ ಮಳೆಗಾಲ ಎಲ್ಲ ಮುಗಿದು ಆಶ್ವಯುಜ ಮಾಸ ಶುರುವಾಗಿ ಮಾರ್ನವಮಿ ಹಬ್ಬ ಬಂದಾಗ ವಿಜಯದಶಮಿ ಅಂತಂದರೆ ಮೈಸೂರಿನಲ್ಲಿ ಬೇಕಾದಂಗೆ ನಾಟಕಗಳು ಶುರು. ಇವತ್ತಿಗೂ ಪರಂಪರೆ ನಡೀತಾ ಇದೆ. ದಸರಾ ಹಬ್ಬ ಬಂತು, ಮತ್ತು ಆವಾಗೇನು, ಅದು ಸಂಗೀತದ ಕಾರ್ಯಕ್ರಮ ಆಗಿರಲಿ, ನೃತ್ಯವೇ ಆಗಿರಲಿ, ನಾಟಕವೇ ಆಗಿರಲಿ, ಯಕ್ಷಗಾನವೇ ಆಗಿರಲಿ, ರಾತ್ರೋರಾತ್ರಿ ನಾಟಕ. ನಾನು ಒಂದು ಗಂಟೆ ನಾಟಕ ಮಾಡ್ತೀನಿ, ನೀನು ಹೋಗು ಮನೆಗೆ ಅಂತಂದರೆ ಎಲ್ಲಿ ಹೋಗ್ತಾರೆ ಪಾಪ? ಅದನ್ನು ರಾತ್ರಿ ಎಲ್ಲ ನಾಟಕ ಆಡಬೇಕು. ಆವಾಗ ಅವ್ರಿಗಿದ್ದಂಥ ಸಮಸ್ಯೆ ಏನು ಅಂತಂದರೆ, ಎಲ್ಲೋ ಬರೀ ನಾಟಕದಲ್ಲಿರೋದನ್ನು ಬರೀ ಮಾತುಗಳನ್ನು ಒಪ್ಪಿಸ್ಬಿಟ್ರೆ ಆಗಿರಲ್ಲ.
ಅದಕ್ಕೆ ಎರಡು ಅಂಶಗಳಿದ್ವು, ಒಂದು ಸಂಗೀತ, ಇನ್ನೊಂದು ನೃತ್ಯ. ಸಂಗೀತ ಮತ್ತು ನೃತ್ಯಗಳಿಂದಾಗಿ ಒಂದು ಕ್ಷಣದ ವಿಷಯವನ್ನೇ ಅಗಾಧವಾಗಿ ಎಳೆದು ಬಿಡ್ತಾ ಇದ್ರು, ಅಥವಾ ಎಷ್ಟೋ ಕಾಲದ್ದನ್ನು ಒಂದು ಪದ್ಯದೊಳಗಡೆಗೆ ತುರುಕಿ ದೇ ಕುಡ್ ಝಿಪ್ ಇನ್, ಆರ್ ದೇ ಕುಡ್ ಎಕ್ಸ್ಟೆಂಡ್ ದಟ್ ಟು ಎನಿ ಅಮೌಂಟ್ ಆಫ್ ಟೈಮ್. ಮತ್ತು ಸಾಹಿತ್ಯದಲ್ಲಿ ಮಾತ್ರ ನಾಟಕವನ್ನು ನೋಡೋದಕ್ಕೂ ಅನೇಕ ರೀತಿಯ ಜನಗಳು ಬಂದಾಗ ಕೆಲವು ಕಥಾಭಾಗಗಳನ್ನು ಕೂಡ ಇನ್ನೊಂದು ಸರ್ತಿ ತಿರುಗಿಸಿ ತಿರುಗಿಸಿ ಹೇಳ್ತಾ ಹೋಗಬೇಕಾಗಿರುತ್ತೆ. ಇದರಲ್ಲೇ ನಮ್ಮ ದೇಶದಲ್ಲಿ ಇದ್ದಂತಹ ನಾಟಕದ ಸ್ವರೂಪ ಗದ್ಯ ಪದ್ಯ ಗೀತಾತ್ಮಕವಾದದ್ದು. ಅದಕ್ಕೆ ಏನು ಮಾಡಿದ್ರು ನಮ್ಮ ಕಂಪನಿ ನಾಟಕದವರಲ್ಲಾಗಲಿ ಅಥವಾ ಯಕ್ಷಗಾನದವರಲ್ಲಾಗಲಿ, ಗದ್ಯಕ್ಕೂ ಕೂಡ ಒಂದು ಲಯ ಇರುತ್ತೆ, ಪದ್ಯಾತ್ಮಕವಾಗಿರುತ್ತೆ. ಮತ್ತು ಅಲ್ಲಿನ ಒಂದು ಮಾತನ್ನು ತಗೊಂಡು ಒಂದು ಪದ್ಯವನ್ನು ಶುರು ಮಾಡ್ತಾರೆ. ಯಕ್ಷಗಾನವನ್ನು ನೋಡಿದರೆ ನಿಮಗೆ ಗೊತ್ತಾಗಿರುತ್ತೆ. ಮತ್ತು ಆ ಪದ್ಯ ಪುನಃ ಮಧ್ಯದಲ್ಲಿ ಸ್ವರ ಪ್ರಸ್ತಾರಗಳು ಮತ್ತೊಂದು ಅವುಗಳಿಂದ ಎಕ್ಸ್ಟೆಂಡ್ ಆಗ್ತಾ ಹೋಗಿರುತ್ತವೆ. ಇದು ಅಲ್ಲಿರೋ ಭಾಗವತವನ್ನು ಮತ್ತು ನಟನನ್ನು ಇವರನ್ನು ಆಶ್ರಯಿಸಿಕೊಂಡು ಬೆಳೆಯುವಂಥವು. ಆದರೆ ಅಲ್ಲಿವರೆಗೂ ಇಲ್ಲದೇ ಇದ್ದಂತಹ ಒಂದು ಸಂಗತಿ ಏನು ಅಂದರೆ ಸ್ಕ್ರಿಪ್ಟ್ ಇಟ್ಕೊಂಡು ಬೈ ಹಾರ್ಟ್ ಮಾಡಿ ಹೇಳೋವಂಥದ್ದು ಇರಲಿಲ್ಲ. ಇಲ್ಲಿ ಅಲ್ಲಿ ಚುರುಮುರಿ ಶೇಷಗಿರಿರಾಯರು ಮತ್ತು ಇಲ್ಲಿ ಬಸವ ಶಾಸ್ತ್ರಿಗಳು ಶುರು ಮಾಡಿದ ಮೇಲೆ ಒಂದು ಸ್ಕ್ರಿಪ್ಟ್ ಆಧಾರಿತವಾದಂತಹ ನಾಟಕ ಶುರುವಾಯಿತು. ಆವಾಗ ಬರೀ ಕಾಳಿದಾಸನ ಸ್ಕ್ರಿಪ್ಟ್ ಸಾಕಾಗ್ತಾ ಇರಲಿಲ್ಲ, ಯಾಕೆ ಅಲ್ಲಿ ಪದ್ಯಗಳಿದೆ, ಕೆಲವೇ ಗೀತೆಗಳಿದ್ದಾವೆ ಐದನೇ ಅಂಕದ ಮೊದಲಿಗೆ, ಮತ್ತು ಮೂರನೇ ಅಂಕದಲ್ಲಿ ಅವಳು ಪ್ರೇಮ ಪತ್ರ ಬರೆದಾಗ ಹೀಗೆ ಒಂದು ಮೂರು ಕಡೆಗಳಲ್ಲೇನೋ, ಮತ್ತು ಆರನೇ ಅಂಕದಲ್ಲಿ, ಇಲ್ಲಿ ಮೂರು ನಾಲ್ಕು ಕಡೆಗಳಲ್ಲಿ ಮಾತ್ರ ನಿಜವಾಗಲೂ ಅದು ಗೀತವೇ ಆಗಿರುತ್ತೆ, ಉಳಿದಂತೆ ಅಲ್ಲಿ ಪದ್ಯ ಇದೆ ಗದ್ಯ ಇದೆ. ಬಸವ ಶಾಸ್ತ್ರಿಗಳೇನು ಮಾಡ್ತಾರೆ, ಪದ್ಯ ಇರೋದಕ್ಕೆ ಪದ್ಯವನ್ನು ಅನುವಾದ ಮಾಡ್ತಾರೆ. ಒಳ್ಳೆ ಮತ್ತು ಅಷ್ಟೊಂದು ಪದ್ಯಗಳು ಯಾಕಿದೆ ಅಂದರೆ ಇದು ಒಂದು ವರ್ಣನಾತ್ಮಕವಾದಂಥ ರಂಗಭೂಮಿ. ವರ್ಣನಾತ್ಮಕವಾದ ರಂಗಭೂಮಿ ಅಂದ್ರೇನು, ವರ್ಣನೆಗಳು ಬೇಕಾದಷ್ಟು ವರ್ಣನೆಗಳನ್ನು ಕೊಟ್ಟು ದೃಶ್ಯವನ್ನು ಕಟ್ಟಬೇಕಾಗುತ್ತೆ. ಇವಾಗ ಮೊದಲಿಗೆ ದುಷ್ಯಂತ ಬೇಟೆ ಆಡ್ತಾ ಹೋಗ್ತಿದ್ದಾನೆ, ಇರೋ ಒಂದು 20x30 ರಂಗದಲ್ಲಿ ಎಷ್ಟು ದೂರ ಅಂತ ಅವನು ಬೇಟೆ ಆಡ್ತಾ ಹೋಗೋದು, ಹೇಗೆ ಹೋಗಬೇಕು ಅಲ್ವಾ, ಆದರೆ ಅದನ್ನು ತೋರಿಸ್ಬೇಕು. ಇದು ಕಾಳಿದಾಸನ ಕಾಲದಿಂದ ಬಸವಶಾಸ್ತ್ರಿಗಳ ಕಾಲದವರೆಗೂ ಇದ್ದದ್ದು. ಕಾಳಿದಾಸ ಏನು ಮಾಡ್ತಾನೆ, ಅದಕ್ಕೆ ಬೇಟೆ ಆಡ್ತಾ ಇದ್ದಾನೆ ಅಂತಂದರೆ ಬೇಟೆ ಆಡುವವನಿದ್ದಾನೆ, ಬೇಟೆಯಾಗುವಂತಹ ಜಿಂಕೆ ಇದೆ, ಅದು ಜಿಂಕೆ ತಗೊಂಡ್ಬಂದು ರಂಗದ ಮೇಲೆ ಎಲ್ಲ ಓಡಿಸಿ ಅದಕ್ಕೆ ಸ್ಟೇಜ್ ಪ್ರಾಕ್ಟೀಸ್ ಕೊಡಿಸೋರೆಲ್ಲ ಯಾರಿದ್ದಾರೆ. ಆದರೆ ಅಲ್ಲಿ ಇಲ್ಲದೇ ಇರುವಂಥ ಜಿಂಕೆ, ಇಲ್ಲಿ ಇರುವಂತಹ ದುಷ್ಯಂತ, ಇವರಿಬ್ಬರ ಮಧ್ಯದಲ್ಲಿ ಒಬ್ಬ ಸಾರಥಿ, ರಥ ಇರಬಹುದು ಇಲ್ಲದೇನೂ ಇರಬಹುದು, ರಥ ಇಟ್ಕೊಂಡ್ರೆ ಮತ್ತು ಅದನ್ನಲ್ಲೆಲ್ಲ ಓಡಾಡಿಸೋದು ಕಷ್ಟ. ಆದರೆ ಆ ದೃಶ್ಯವನ್ನು ಕಟ್ಕೊಡ್ಬೇಕು. ಜಿಂಕೆ ಬೆನ್ನು ಹತ್ತಿರುವಂತಹ ದುಷ್ಯಂತನ ವರ್ಣನೆ ಬರುತ್ತೆ. ಆಹಾ ದುಷ್ಯಂತ, ನೀನು ಸಾಕ್ಷಾತ್ ಶಿವನ ಹಾಗೆಯೇ ಇದ್ದೀಯಾ, ಆ ಜಿಂಕೆಯ ಮೇಲೆ ನೀನು ಗುರಿ ಇಟ್ಟು ಬಿಲ್ಲನ್ನು ಬಿಲ್ಲಿಗೆ ಬಾಣ ಹೂಡಿ ಹೋಗ್ತಾ ಇರೋದು ನೋಡಿದ್ರೆ ಶಿವನನ್ನೇ ಕಂಡಾಗಿದೆ. ಇವನು ಆ ಹೌದು ನೋಡಲಿ, ಆ ಜಿಂಕೆ ಹೇಗೆ ಓಡ್ತಾ ಇದೆ ನೋಡಲಿ, ಕರಳಂ ಕೊಂಕಿಸಿ ಗ್ರೀವಾಭಂಗಾಭಿರಾಮಂ ಮುಹುರನುಪತತಿಸ್ಯಂದನೀ ಬದ್ಧ ದೃಷ್ಟಿ ಪಶ್ಚಾರ್ಧೀನ ಪ್ರವಿಷ್ಟ ಶರಪತನ ಭಯ ಭೂಯಸ ಪೂರ್ವಕಾಯಂ. ಅವನು ಹಾಗಿದ್ರೆ ನೋಡು ಅದನ್ನು ಸಹಿಸೋಕ್ಕಾಗದಿರಾ, ನನ್ನ ಕುದುರೆಗಳು ಹೇಗೆ ಓಡ್ತಾ ಇದೆ ನೋಡು ಅಂತ ಮತ್ತೆ ಈ ಸಾರಥಿ. ಅದು ಹಿಂಭಾಗ ಮುಂಭಾಗದೊಳಗಡೆ ಹೋಗಿ ಸೇರಿಕೊಂಡು ಛಂಗ್ ಅಂತ ಹಾರ್ತಾ ಇದೆ, ಯಾವುದು ಜಿಂಕೆ. ಅದನ್ನು ಸಹಿಸ್ಕೊಳ್ಳೋಕ್ಕಾಗದೇ ಇರುವಂಥ ಕುದುರೆಗಳೇನು ಮಾಡ್ತಾ ಇದ್ದಾವೆ, ನಿರಾಯತ ಪೂರ್ವಕಾಯ ಅದನ್ನು ಮುಂದಗಡೆ ಮೈಯನ್ನು ಚಾಚಿ ಇದು ಓಡ್ತಾ ಇದೆ. ಧಾವಂತ್ಯಮೀ ಮೃಗಜವಕ್ಷಮಯೀವ ರಥ್ಯಾ, ಅಂದರೆ
ದುಷ್ಯಂತನ ವರ್ಣನೆ, ಜಿಂಕೆಯ ವರ್ಣನೆ, ಮಧ್ಯದಲ್ಲಿ ಆ ಕುದುರೆಗಳ ವರ್ಣನೆ, ಇದಿಷ್ಟು ಸೇರಿಸಿ ಬೇಟೆಯ ವರ್ಣನೆ ಆಗಿರುತ್ತೆ. ಹಾಗೆ ಒಂದು ನಾಟಕೀಯವಾದ ವರ್ಣನೆ ಒಂದಾಗಿ ಧಡಕ್ಕಂಥದ್ದು ನಿಲ್ಲುತ್ತೆ. ಯಾಕೆ? ಮಧ್ಯದಲ್ಲಿ ಋಷಿಗಳು ಬಂದ್ಬಿಟ್ರು, ಏಯ್ ನಿಲ್ಸಯ್ಯ, ನಿನ್ನ ಕೈಗೆ ಬಿಲ್ಲು ಬಾಣ ಕೊಟ್ಟಿರೋದು ಕೈಲಾಗದೇ ಇರೋನ್ ಕೊಲ್ಲಕ್ಕಲ್ಲ, ನಿಲ್ಸು. ನಖಲು ನಖಲು ಬಾಣ ಸನ್ನಿಪಾತ್ಯೋ ಯಮಸ್ಮಿ ಅಂತ ನಿಲ್ಸಿದ್ರು. ಸೊ ಇದಕ್ಕೊಂದು ಡ್ರಾಮ್ಯಾಟಿಕ್ ಕ್ವಾಲಿಟಿ ಕೂಡ ಇರುತ್ತೆ. ಆದರೆ ಇದೆಲ್ಲವನ್ನು ಕೂಡ ಮಾತು ಕೇಳಿಸ್ಕೊಳ್ತಾ ಕೇಳಿಸ್ಕೊಳ್ತಾ ಅಲ್ಲಿರೋಂಥ ಪ್ರೇಕ್ಷಕರು ಒಂದು ದೃಶ್ಯವನ್ನು ತಮ್ಮ ಮನಸ್ಸಿನಲ್ಲಿ ಕಟ್ಕೊಳ್ಬೇಕು. ಅದಕ್ಕೆ ಬೇಕಾದಂತಹ ಆಂಗಿಕವನ್ನು, ಅಂದರೆ ರಥದಲ್ಲಿ ಹೋಗ್ತಾ ಇದ್ದಾನೆ, ಮೊದಲು ಸ್ವಲ್ಪ ನಿಧಾನ ಆಯಿತು, ಎಗ್ಗಡಿದೆಗ್ಗಡಾಗಿರುವಂಥ ರಸ್ತೆ ನಿಧಾನ ಆಯಿತು, ಆಮೇಲೆ ಇವಾಗ ಸಮನಾಗಿ ಬಂತು, ಓ ಇನ್ನೇನು ಬಂತು, ಹೋಗೋ ತಗೊಂಡೆ ಹೊಡೆದೇ ಬಿಟ್ಟೆ ಅಂತ ಇಷ್ಟೆಲ್ಲ ಮಾಡೋದನ್ನು ಅವನು ತನ್ನ ಆಂಗಿಕದಲ್ಲಿ ತೋರಿಸ್ಬೇಕು. ಅದಕ್ಕೆ ತಕ್ಕನಾದಂತಹ ಪದ್ಯವನ್ನು ಅವನು ಬರೆದಿರಬೇಕು. ಕಾಳಿದಾಸ ಬರೆದು 1,500 ವರ್ಷದ ಮೇಲಾದರೂ ಕೂಡ ಬರೀ ಕ್ಲಾಸ್ ರೂಮ್ನಲ್ಲಿ ಪಾಠ ಹೇಳ್ಕೊಳ್ತಾ ಇದ್ದಂಥವರು ಅದನ್ನು ಪಾಠ ಮಾಡಿದಾಗ ಈ ದೃಶ್ಯವನ್ನು ಕಲ್ಪಿಸ್ಕೊಳಕ್ಕೆ ಆಗ್ತಾನೇ ಇರಲಿಲ್ಲ, ನನಗಂತೂ ಆಗಿರಲಿಲ್ಲ. ಅಲ್ಲಿ ಬರುವಂಥ ಪದ್ಯಗಳಿದೆಯಲ್ಲ, ಕೃಷ್ಣ ಸಾರಿ ದದಚ್ಚಕ್ಷುಃ ತ್ವಯಿ ಚಾಧಿಜ್ಯ ಕಾರ್ಮುಕೆ ಮೃಗಾನುಸಾರಿಣಂ ಸಾಕ್ಷಾತ್ ಪಶ್ಯಾಮೀವ ಪಿನಾಕಿನಂ ಪಶ್ಯಾಮೀವ ಪಿನಾಕಿನಂ ಶಿವನಂತೇನು ಕಾಣುತ್ತೀಯೇ ಅಂತ ಅನುವಾದ ಕೊಟ್ಟರೆ ಅದ್ರದ್ದೇನು ಅನ್ನೋದು ಗೊತ್ತಾಗಿರಲ್ಲ. ಅದನ್ನೇ ಕಾರಂತರು ಶ್ರೀರಂಗರು ಸೇರಿ 76ನೇ ಇಸವಿನಲ್ಲಿ ಈ ನಾಟಕನ ಸಂಸ್ಕೃತದಲ್ಲಿ ಪ್ರೊಡ್ಯೂಸ್ ಮಾಡಿದ್ರು ಉಜ್ಜಯಿನಿಗೆ. ಅದಕ್ಕೆ ಕಾರಂತರು ಮೊದಲನೇ ಪದ್ಯ ಇದೆಯಲ್ಲ, ಮೊದಲನೇ ಪದ್ಯ ಅಂದರೆ ಈ ದುಷ್ಯಂತನನ್ನು ವರ್ಣನೆ ಮಾಡುವಂಥದ್ದು, ಅದಕ್ಕೊಂದು ಸಂಗೀತ ಮಾಡಿ, ಕೃಷ್ಣ ಸಾರೆ ದದಚ್ಚಕ್ಷು ತ್ವಯಿ ಚಾಧಿಜ್ಯ ಕಾರ್ಮುಕೆ ತಕ್ಷಣ ಅಲ್ಲಿದ್ದು ಸಂಸ್ಕೃತದವ್ರಿಗೆಲ್ಲರಿಗೂ ಎಲ್ಲಿ ಎಲ್ಲಿ ಹುಡುಕ್ತಾ ಇದ್ದಾರೆ, ಇಲ್ಲ ಅದು ಅಲ್ಲಿರೋ ಅಕ್ಷರಗಳೇ, ಆದರೆ ಆ ಅಕ್ಷರಗಳ ವಿನ್ಯಾಸದಲ್ಲಿ ಒಂದು ಸಂಗೀತವನ್ನು ಹುಡುಕೊಂಡ್ರು. ಅದು ಎಲ್ಲಿತ್ತು ಅಂದರೆ ಕಾಳಿದಾಸ ಬರೆದಂಥ ಛಂದಸ್ಸಿನ ಒಳಗಡೆನೆ ಇತ್ತದು. ಅದು ಬರೀ ಪದ್ಯ ಅಂತ ನೋಡ್ತಾ ಇದ್ದದ್ದು ಗೀತೆಯಾಗಿ ಮಾರ್ಪಟ್ಟಿತ್ತು. ಕೃಷ್ಣ ಸಾರೆ ದದಚ್ಚಕ್ಷು ತ್ವಯಿ ಚಾಧಿಜ್ಯ ಕಾರ್ಮುಕೆ ಮೃಗಾನುಸಾರಿಣಂ ಸಾಕ್ಷಾತ್ ಪಶ್ಯಾಮೀವ ಪಿನಾಕಿನಂ ಅಂದಾಗ ಆ ಬೇಟೆ ಆಡೋದಕ್ಕೆ ಇವನು ಹೋಗ್ತಾ ಇರೋದು, ಕುರುಪುಟ ಧ್ವನಿ ಮತ್ತು ಎಲ್ಲವೂ ಅದರೊಳಗಡೆ ಸೇರಿಕೊಳ್ತು. ನೀವು ಅದೇನೆ ಚುರುಮುರಿ ಶೇಷಗಿರಿ ರಾಯರ ಅನುವಾದ ನೋಡಿದ್ರೆ ಅವರು ಕೂಡ ಇದೇ ರೀತಿಯ ತುರಗ ಅದೇನು ಛಂದಸ್ ಚುರುಮುರಿ ಶೇಷಗಿರಿ ರಾಯರು ಈ ಪದ್ಯವನ್ನು ಈ ಪದ್ಯವನ್ನೇ ಗೀತೆಯಾಗಿ ಮಾಡೋಕೆ ಹೋಗ್ತಾರೆ. ಆದರೆ ಬಸವ ಶಾಸ್ತ್ರಿಗಳೇನು ಮಾಡ್ತಾರೆ ಅಂತಂದರೆ ಪದ್ಯನ ಪದ್ಯವಾಗಿ ಇಟ್ಕೊಳ್ತಾರೆ, ಕೊರಳಂ ಕಂಕಿಸಿತಾನ್. ಆದರೆ ಅಭಿನಯ ಮಾಡೋಕ್ಕಾಗಿರಲ್ವಲ್ಲ, ಅದಕ್ಕೆ ಇನ್ನೊಂದು ಗೀತೆಯೊಂದನ್ನು ಸೇರಿಸ್ತಾರೆ. ನೋಡದು ನೋಡದು ಫಡಮೃಗ ಪೌತ ತೇರ ನದರ ಬಳಿ ಸೇರಿಸು ಸೂತ. ದುಷ್ಯಂತ ಹೇಳೋ ಮಾತು ಇಲ್ಲ ಅದರಲ್ಲಿ, ಕಾಳಿದಾಸ ಬರೆದಿದ್ದರಲ್ಲಿಲ್ಲ. ಆದರೆ ಇವರು ಆ ನಾಟ್ಯಮಾನತೆಗೋಸ್ಕರ ಒಂದು ಪದ್ಯನ ಸೇರಿಸ್ತಾರೆ. ಯಾಕೆ? ಅದು ಆ ರಂಗಭೂಮಿ ಮಾಡ್ತಾ ಇರುವಂಥ ಒಂದು ಡಿಮ್ಯಾಂಡ್. ಸೊ ಯಾರಾದರೂ ಒಬ್ಬರು ರಂಗಭೂಮಿಯನ್ನು ಮಾಡ್ತಾರೆ ಅಂತಂದರೆ ಅದು ಅಲ್ಲಿನ ಪರಿಸರ, ಅಲ್ಲಿನ ರೀತಿ ಮತ್ತು ಟೆಕ್ಸ್ಟ್ ಅನ್ನೋದು ಇಟ್ ಈಸ್ ಓನ್ಲಿ ಎ ಪ್ರಿಟೆಕ್ಸ್ಟ್. ಟೆಕ್ಸ್ಟ್ ಇದೆಯಲ್ಲ, ಪಾಠ್ಯ ಕವಿ ಕೊಟ್ಟಿದ್ದು, ಅದೊಂದು ನೆಪ ಮಾತ್ರ. ಆ ನೆಪವನ್ನು ಇಟ್ಕೊಂಡು ರಂಗಭೂಮಿ ಗೊತ್ತಿರೋರು ಏನು ಮಾಡ್ತಾರೆ, ಬಸವ ಶಾಸ್ತ್ರಿಗಳು ಒಂಥರ ಮಾಡ್ತಾರೆ, ಚುರುಮುರಿ ಶೇಷಗಿರಿಯವರು ಒಂಥರ ಮಾಡ್ತಾರೆ. ಆದರೆ ಅದನ್ನು ಪೂರ್ತಿ ಗದ್ಯದಲ್ಲಿ ನೋಡುವಂಥ ಶ್ರೀರಂಗರು ನೋಡಿದ್ದೇ ರೀತಿ ಬೇರೆ. ಆದರೆ ಬರೀ ಪದ್ಯ ಹೇಳಿದ್ರೆ ಅಥವಾ ಗೀತೆ ಮಾಡಿದ್ರೆ ಸಾಕ? ಅದಕ್ಕೆ ಬೇಕಾದಂಥ ಒಂದು ಅಭಿನಯವೂ ಬೇಕಲ್ವಾ? ಆ ಅಭಿನಯದಲ್ಲಿ ನೃತ್ಯವೂ ಇರುತ್ತೆ, ನೃತ್ಯವೂ ಇರುತ್ತೆ, ನಾಟ್ಯವೂ ಇರುತ್ತೆ. ಆದರೆ ಏನು ಮಾಡಿದ್ರು, ಈ ಕೊರಳಂ ಕೊಂಕಿಸಿತಾನ್ ಬಂದ ಪದ್ಯವನ್ನು ಹೇಳೋವಾಗ ಸುಮ್ಮನೆ ನಿಂತ್ಕೊಂಡು ಪದ್ಯ ಹೇಳೋ ಕತೆ ಆಗ್ಬಿಡ್ತು. ಈ ಥರದ್ದು ಬಂದಾಗ ಅದರ ಕಾವ್ಯತ್ವ ಎಲ್ಲ ಭಾಳ ಚೆನ್ನಾಗಿ ಗೊತ್ತಾಗುತ್ತೆ. ಆದರೆ ಕಥೆಯ ಭಾಗದಲ್ಲಿ ಕೆಲವು ಸರ್ತಿ ಈ ಯಕ್ಷಗಾನದಲ್ಲಿದ್ವಲ್ಲ ಆ ಥರದ ಕೆಲವು ಹೆಚ್ಚು ಸ್ಪಷ್ಟವಾದ ಉಕ್ತಿಗಳು ಬೇಕಾಗಿದ್ವು.
ಅದಕ್ಕೆ ಏನು ಮಾಡಿದ್ರು, ಗೀತೆಗಳನ್ನು ಸೇರಿಸಿದ್ದಷ್ಟೇ ಅಲ್ಲ, ಇಡೀ ದೃಶ್ಯ ದೃಶ್ಯಗಳನ್ನೇ ಸೇರಿಸ್ತಾ ಹೋದರು. ಹಾಗೆ ಸೇರಿಸಿದ ಒಂದು ದೃಶ್ಯ, ಈ ನಾಗವೇಣಿ ನಗರಿಗೆ ನಾವು ಹೋಗಿ ಬರುವೆನೆ. ಅದು ಎಷ್ಟೊಂದು ಪ್ರಸಿದ್ಧವಾಗ್ಬಿಡ್ತು ಅಂತಂದರೆ, ಇವತ್ತಿನ ಸಿನಿಮಾ ಹಾಡಿನ ತರಹ ಪ್ರಸಿದ್ಧವಾಯಿತು. ಮತ್ತು ಈ ಟ್ರೆಂಡ್ ಇದೆಯಲ್ಲ ದೃಶ್ಯಗಳನ್ನು ಈ ರೀತಿ ಸೇರಿಸೋದು. ಮತ್ತು ಆ ಹಾಡಿನಲ್ಲೂ ಕೂಡ ನೋಡಿ, ಯಾವುದನ್ನು ಕಾಳಿದಾಸ ಧ್ವನಿಯ ಮುಖಾಂತರ ಹೇಳಿದ್ನೋ ಅದನ್ನು ಇಲ್ಲಿ ವಾಚ್ಯವಾಗಿ ಹೇಳೋ ಕತೆ ಮಾಡುತ್ತೆ. ನೀನು ಅಂತಃಪುರಕ್ಕೆ ಹೋದ ಮೇಲೆ ಅಂತರಂಗವೇನೋ ತಿಳಿಯೋದು. ಆ್ಯಕ್ಚುಲಾಗಿ ಶಕುಂತಲೆ ಆ ಮಾತನ್ನು ಹೇಳೋದಿಲ್ಲ ಮೂರನೇ ಅಂಕದಲ್ಲಿ, ಅದನ್ನು ಹೇಳುವಂಥದ್ದು ಅವಳ ಸಖಿಯರು ಅನಸೂಯ ಪ್ರಿಯಮದಿಯರು. ಅರಮನೆಯಲ್ಲಿ ರಾಜ ಅಂತಂದರೆ ಬೇಕಾದಷ್ಟು ಜನ ಹೆಂಗಸರು ಇರ್ತಾರಪ್ಪ. ನಮ್ಮ ಹುಡುಗಿಯನ್ನು ನಾವೆಲ್ಲ ಅಯ್ಯೋ ಪಾಪ ಅಂತ ಅನ್ನೋ ಹಂಗೆ ಆಗಬಾರ್ದು ಆ ಥರ ನೋಡ್ಕೊ ಅಂದರೆ ಅವನು ಆ ಇಲ್ಲ ಪರಿಗ್ರಹ ಬಹುತ್ವೇಬಿ ಏ ಇರ್ಬೋದು, ನನಗೆ ಬೇಕಾದಷ್ಟು ಜನ ಹೆಂಡ್ತಿರಿರ್ಬೋದು. ಅದರಲ್ಲಿ ಎರಡು ಮಾತ್ರ ದ್ವೇ ಪ್ರತಿಷ್ಠೆಯ ಕುಲಸ್ಯಮಿ ಸಮುದ್ರ ರಚನಾ ಸಮುದ್ರ ರಸನಾಚೋರ್ವಿ ಸಖೀಚ ಯುವಯೋರಿಯಂ. ಸಮುದ್ರದವರೆಗೂ ಹರಡಿದಿರುವ ನನ್ನ ಈ ರಾಜ್ಯ ಮತ್ತು ನಿಮ್ಮ ಸಖಿ. ಇಡೀ ನಾಟಕದಲ್ಲಿ ಇರುವಂತಹ ಇನ್ನೊಂದು ವಿಷಯ ಅಂದರೆ ಈ ರಾಜ್ಯತ್ವ, ರಾಜನಾಗಿರುವುದು ರಾಜತ್ವ ರಾಜ್ಯ, ಇದಕ್ಕೂ ಅವನ ವೈಯಕ್ತಿಕ ಜೀವನ ಇದೆಯಲ್ಲ. ಶಕುಂತಲೆ ಅವನು ಮಹಾಭಾರತದ ಕಥೆಯಿಂದಲೂ ಹಿಡಿದು ಅವನು ಯಾಕೆ ಒಪ್ಕೊಂಡಿರೋದಿಲ್ಲ ಅಂದರೆ, ಈ ರಾಜ್ಯದವರು ಏನಾದರೂ ಅಂದುಬಿಟ್ರೆ ಅಲ್ಲಿಂದ ಇನ್ನೇನು ಹೊರಟೋಗ್ಬಿಟ್ರೆ ಅದು ಕತೆ. ಇವತ್ತಿಗೂ ಕೂಡ ಪ್ರಿನ್ಸ್ ಚಾರ್ಲ್ಸ್ ಕತೆ ಅದೇ ತಾನೆ. ಡಯಾನಾ ಯಾಕೆ ಸಾಯ್ಬೇಕಾಗ್ಬರುತ್ತೆ? ಡಯಾನಾ ಹೋಗಿ ಸ್ವತಂತ್ರವಾಗಿ ಬದುಕೋದಕ್ಕೆ ಬೇರೆ ಯಾರು ಬೇಕಾದರೂ ಡೈವರ್ಸ್ ತೊಗೊಂಡು ಹೋಗಿ ಬದುಕ್ಬೋದಾಗಿತ್ತು. ಪಾಪ ಪ್ರಿನ್ಸೆಸ್ ಡಯಾನಾ ಹಂಗೆ ಬದುಕೋಕ್ಕಾಗಲೇ ಇಲ್ವೇ? ಯಾಕಾಗಿರುತ್ತೆ ಹಾಗೆ ಅಂದರೆ ಆ ಅರಮನೆ ಅದರ ರಾಜಕೀಯ ಒಂದು ಕಡೆಗೆ, ಇನ್ನೊಂದು ಕಡೆಗೆ ವೈಯಕ್ತಿಕವಾದ ಜೀವನ. ಇಲ್ಲೂ ಕೂಡ ಅದೇನೆ. ಈ ಹಾಡನ್ನು ಹೇಳುವಾಗಲೂ ಒಬ್ಬ ಒಳ್ಳೆ ಕವಿ ಅದನ್ನು ತಿಳ್ಕೊಂಡಿದ್ದರೆ ನಾನು ಯಾಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ದ, ಅರಸುತನದ ಕಾರ್ಯವೆನಗೆ ತ್ವರಿತಗೊಳಿಪುದೇ. ಸೊ ಅರಸುತನ ಅಂತಂದರೆ ಶಕುಂತಲೆನ ಬಿಡಬೇಕು, ಶಕುಂತಲೆ ಜೊತೆಗಿದ್ದಾಗ ಅರಸುತನ ಬಿಡಬೇಕು. ನೋಡಿ ಈ ಅಂದರೆ ಬದಲಾವಣೆ ಮಾಡಿದಾಗಲೂ ಕೂಡ ಮೂಲ ಕೃತಿ ವಿಷಯ ಏನು ಅಂತ ಗೊತ್ತಿದ್ದರೆ ಅದನ್ನೇ ಹಿಡಿದುಕೊಂಡು ಬೆಳೆಸೋದಕ್ಕೆ ಒಬ್ಬ ಯೋಗ್ಯನಾದ ಕವಿಗೆ ಸಾಧ್ಯ ಆಗಿರುತ್ತೆ. ಸೊ ಈ ಅಂಶ ನೆನಪಿಟ್ಕೊಂಡಿದ್ರೆ ಮುಂದೆ ಇನ್ನೊಂದೇನೋ ಒಂದು ಥಿಯೋರೈಸ್ ಮಾಡೋದಕ್ಕೆ ಅಂತ ಹೊರಟಿರೋದು ಅದು ಅದರ ಕಡೆ ಗಮನ ಬರುತ್ತೆ. ಮುಂದಿನ ಪದ್ಯ ಯಾವುದು? ಹಾಂ ಓಕೆ, ಕಂಪ್ನಿ ನಾಟಕದ್ದು ಇನ್ನೊಂದು. ಮತ್ತು ಇನ್ನೊಂದು ಏನು ಅಂದರೆ, ಈ ಕಂಪ್ನಿ ನಾಟಕ ಅಂತ ಅನ್ನೋದು ಬಂದಿದ್ದೇನೆ, ಪಾಶ್ಚಾತ್ಯ ಪೌರಾತ್ಯ ಪ್ರಾಚೀನ ಆಧುನಿಕ ಮತ್ತು ಒಂದು ರೀತಿ ಈ ಸಂಗೀತ ನೃತ್ಯಗಳು ಇರೋದು ಮತ್ತು ಗದ್ಯದ ಸಾಲುಗಳನ್ನು ಬರೆದಿಡೋದು ಇಂತಹ ಮಿಶ್ರಣಗಳಿಂದಲೇ ಹುಟ್ಟಿಕೊಂಡಿದ್ದು ನಮ್ಮ ಕಂಪ್ನಿ ನಾಟಕ. ಅವುಗಳೊಳಗಡೆಗೆ ಈ ಹಾಡು ಅಂತನ್ನೋದು ಎರಡು ರೀತಿಯ ಕೆಲಸ ಮಾಡ್ತಾ ಇದ್ವು ಅಂತ. ಒಂದು ಆ ಹಳೆ ಪರಂಪರೆಯಲ್ಲಿದ್ದಂತಹ ಈ ಹೊಸದಾಗಿ ಕಟ್ಟೋ ಕ್ರಿಯೆಗೆ ಕೆಲಸ ಸಹಾಯ ಮಾಡೋದು. ಇನ್ನೊಂದು ಅದು ಇಡೀ ಸ್ಪೀಚ್ ಪ್ಯಾಟರ್ನನ್ನೇ ಒಂದು ಇನ್ನೊಂದು ಜೊತೆಗೆ ಮರ್ಜ್ ಮಾಡ್ತಾ ಇತ್ತು. ಇವಾಗ ಇದರಲ್ಲಿ ಡೈಲಾಗ್ ಫಾರ್ಮ್ ಡ್ಯುಯೆಟ್ಸ್ ಆಡೋದಿತ್ತಲ್ಲ, ಡ್ಯುಯೆಟ್ಸ್ ಆಡುವಂಥದ್ದು ನಮ್ಮಲ್ಲಿ ಇರಲಿಲ್ಲ. ನಾಗವೇಣಿ ನಗರಿಗೆ ನಾಪೋಗಿ ಬರೋನೆ ಅದು ಡ್ಯುಯೆಟ್ ಸಾಂಗ್. ಇದು ಎಷ್ಟು ಪ್ರಸಿದ್ಧವಾಯಿತು ಅಂದರೆ ಆಮೇಲೆ ಸಿನಿಮಾಗಳು ಬಂದಿದ್ರಲ್ಲೆಲ್ಲ ಇದು ಅನಿವಾರ್ಯ. ಮತ್ತು ಅದರಲ್ಲಿ ಗದ್ಯದ ಸಾಲಿನ ತರಹ ಇರೋದ್ರ ಮಧ್ಯದಲ್ಲೇ ಸ್ವರಗಳನ್ನು ಹಾಕಿ ನಡೆಸಿಬಿಡೋದು. ನೋಟ್ಸ್ ಬಿಕಮ್ ಎ ಪಾರ್ಟ್ ಆಫ್ ದಟ್. ಸೊ ಮ್ಯೂಸಿಕ್ ಬಿಕಮ್ಸ್ ಎ ಪಾರ್ಟ್ ಆಫ್ ಡೈಲಾಗ್, ಸಂಭಾಷಣೆಯ ಒಂದು ಭಾಗವಾಗಿ ಸಂಗೀತ ಕೆಲಸ ಮಾಡ್ತಾ ಬಂದಿರುತ್ತೆ. ಓಕೆ, ¶¶
ತರುಣಿ ಕಂಜಸು ನಯನೆ ಕಂಜಸು ನಯನೆ ಕಂಜಸು ನಯನೆ ಕಂಜಸು ನಯನೆ ಗಣಗುಣ ಸದನೆ ಹರಿಣ ವಿಲೋಚನೆ ರಂಜಿಪಟಿ ತರುಣಿ ಚಂದನಂದದಿ ಚಕಚಕಿಸುವ ಮುಖ ಮದನ ಕಮಲ ಮತಿ ಒದಗಿದೆ ಸುರತಿ ಚಂದನಂದದಿ ಚಕಚಕಿಸುವ ಮುಖ ಮದನ ಕಮಲ ಮತಿ ಒದಗಿದೆ ಸುರತಿ ರಂಜಿಪಡಿ ತರುಣಿ ಕಂಜಸು ನಯನೆ ಕಂಜಸು ನಯನೆ ಕಂಜಸು ನಯನೆ ಕಂಜಸು ನಯನೆ ಗಣಗುಣ ಸದನೆ ಹರಿಣ ವಿಲೋಚನೆ ರಂಜಿಪಡಿ ತರುಣಿ ಸುವಿಲಾಸಲೋಲೆ ಘನಲೀಲ ಬಾಲೆ ಭುವನೈಕ ಮೋಹ ಜಾಲೆ ಸುವಿಲಾಸಲೋಲೆ ಘನಲೀಲ ಬಾಲೆ ಭುವನೈಕ ಮೋಹ ಜಾಲೆ ಶೀಲವಂತೆ ಲೋಲ ನೇತ್ರ ಶೀಲವಂತೆ ಲೋಲ ನೇತ್ರ ಸುರತ ನಾರಿಯರನ್ನು ಮೀರಿ ಮೆರೆಯುತ್ತೆ ಪರಿಪರಿ ರಂಜಿ ಪಡಿ ತರುಣಿ ಕಂಜಸು ನಯನೆ ಕಂಜಸು ನಯನೆ ಕಂಜಸು ನಯನೆ ಕಂಜಸು ನಯನೆ ಗಣಗುಣ ಸದನೆ ಹರಿಣ ವಿಲೋಚನೆ ರಂಜಿ ಪಡಿ ತರುಣಿ ರಂಜಿ ಪಡಿ ತರುಣಿ ರಂಜಿ ಪಡಿ ತರುಣಿ ಹಾಗೇನೆ ಆಧುನಿಕವೂ ಆಗ್ತಾ ಹೋಗಿರುತ್ತೆ. ಅಂದ್ರೆ 20ನೇ ಶತಮಾನದಲ್ಲಿ ಇದ್ದಂತಹ ಒಂದು ಸಂಸ್ಥಾನದ ಅದೇ ಚೌಕಟ್ಟಿನ ಒಳಗಡೆಗೆ ಹಳೆಯದು ಇದೆ, ಹೊಸದು ಇದೆ, ಮತ್ತು ಒಬ್ಬಳು ಹೆಣ್ಣನ್ನು ವರ್ಣನೆ ಮಾಡುವಂಥ ರೀತಿ ಇದೆಯಲ್ಲ, ಸದಾರಮೆಯನ್ನು ವರ್ಣನೆ ಮಾಡೋ ರೀತಿ ಇದೆಯಲ್ಲ, ಅದರೊಳಗಡೆಗೆ ಇವಳು ಎಂಥವಳು, ಇವಳು ಎಷ್ಟು ಚೆನ್ನಾಗಿದ್ದಾಳೆ, ಇದು ಕಂಜಸುನಯನೆ ಸುನಯನೆ. ಕಂಜಸುನಯನೆ ಅಂದ್ರೇನು? ಈಗ ಇಂಥದ್ದನ್ನೆಲ್ಲ ಇಟ್ಕೊಂಡು ಸ್ವಲ್ಪ ಒಂಚೂರು ಮುಂದಕ್ಕೆ ಹೋಗಿರ್ತೀನಿ. ಮುಂದೆ ಆಧುನಿಕ ನಾಟಕ ಅನ್ನೋದು ಬಂದಾಗ, ಗದ್ಯವೇ ಪ್ರಧಾನವಾದ ನಾಟಕ ಬಂದಾಗ ಇಂಥದ್ದನ್ನೆಲ್ಲ ಗೇಲಿ ಮಾಡೋಕ್ಕೆ ಶುರು ಮಾಡಿದ್ರು ಕೈಲಾಸಂ. ಶಂಬರನ ಶೃಂಗಾರ ಅಂತ, ಅದರೊಳಗಡೆಗೆ ಈ ಥರದ್ದೇನು, ಇಂದು ಎನಗೆ ಬದನೆಯ ಬೆಲೆ ಒಂದೇ ಮಾತಲ್ಲಿ ಪೇಳುವುದು ಅಂತ ಹೋಗಿ, ಇವತ್ತು ಬದನೆಕಾಯಿನ ಬೆಲೆ ಒಂದು ಮಾತನ್ನ ಹೇಳ್ಬಿಡು ನನಗೆ ಅಂತ ಇದ್ರ, ಇದನ್ನೆಲ್ಲ ಗೇಲಿ ಮಾಡೋದಕ್ಕೆ ಶುರು ಮಾಡಿದ್ರು. ಎರಡನೇದೇನಾಯಿತು, ಈ ಗೇಲಿ ಮಾಡೋದಕ್ಕೆ ಪ್ರತಿಯಾಗಿ ಬೇರೆ ಏನನ್ನು ಸೃಷ್ಟಿಸಬೇಕು ಅಂದರೆ, ಇಲ್ಲ ಯಾವುದನ್ನು ಗದ್ಯದಲ್ಲಿ ಹೇಳಬೇಕು, ಯಾವುದನ್ನು ಪದ್ಯದಲ್ಲಿ ಹೇಳಬೇಕು, ಈ ವರ್ಣನೆಗಳು, ಆ ವರ್ಣನೆಗಳಿಗೆ ಬೇಕಾಗಿರುವಂಥ ಅಲಂಕಾರಗಳು, ಇದನ್ನೆಲ್ಲ ಕೂಡ ಗೇಲಿ ಮಾಡಿದವರೇನೆ ಪುನಃ ತಾವು ತುಂಬ ಆರ್ಟಿಫಿಷಿಯಲ್ ಆದ ಯಮಕಗಳನ್ನು ಪ್ರಾಸಗಳನ್ನು ಶುರು ಮಾಡಿಕೊಂಡ್ರು. ಬೀದಿಲಿ ಏನಾದರೂ ಬಿಡ್ಗಾಸ್ ಬಿದ್ದಿದ್ಯಾ ಅಂತ ಬಗ್ ನೋಡ್ಕೊಂಡು ಬರ್ತಿದೀಯೇನೋ ಬಕ್ರೆ ಅಂತ, ಅದು ಬಾಬಾ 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 ಬಾ ಅಂತ ಬರಬೇಕು ಅಷ್ಟೇ. ಅಂದರೆ ಈ ಮಾತಿನ ಚಮತ್ಕಾರ ಗದ್ಯಕ್ಕೆ ಹೋಗಬೇಕಾದ್ರೆ ಈ ಅಲಂಕಾರದ ರೀತಿ ಐತಲ್ಲ, ಒಂದು ಅಲಂಕಾರವನ್ನು ಬಿಟ್ಟು ಇನ್ನೊಂದು ರೀತಿಯ ಅಲಂಕಾರವನ್ನು ಹುಡುಕೊಳ್ಳೋಕೆ ಹೊರಡ್ತಾರೆ. ಸೊ ಒಂದಲ್ಲ, ಸ್ಟೈಲೈಸೇಷನ್ ಹ್ಯಾಸ್ ಮೆನಿ ವೇಸ್. ಒಂದು ಸ್ಟೈಲೈಸೇಷನನ್ನು ಟೀಕೆ ಮಾಡ್ತಾನೆ, ಇನ್ನೊಂದು ರೀತಿಯ ಆರ್ಟಿಫಿಷಿಯಲ್ ಸ್ಟೈಲೈಸೇಷನ್ ಕಡೆಗೆ ಹೋಗ್ತಾರೆ. ಇದಕ್ಕೆ ಪ್ರತಿಯಾಗಿ ಏನು ಮಾಡ್ತಾರೆ, ನೀವು ಸಂಸಾರ ನಾಟಕಗಳನ್ನು ನೋಡಿದ್ರೆ, ಕೈಲಾಸಮ್ಮು ಹಾಸ್ಯ ಕುಹಕ ಅವುಗಳನ್ನು ಗೇಲಿ ಮಾಡೋದು ಈ ಥರದ್ರಲ್ಲಿದ್ದರೆ, ಇನ್ನೊಂದು ಕಡೆಯಲ್ಲಿ ಪದ್ಯಗಳಿಲ್ಲದಿರ ಗದ್ಯದಲ್ಲೇ ಬರೆದಂಥ ಸಂಸಾರ ಬೇರೆ ಒಂದು ಸ್ಟೈಲೈಸೇಷನ್, ಇಡೀ ಭಾಷೆಯನ್ನೇ ಸ್ಟೈಲೈಸ್ ಮಾಡಿ ಒಂದು ಹೊಸ ರಿದಮ್ ಒಂದನ್ನು ಹುಡುಕೊಳ್ಳೋಕೆ ಶುರು ಮಾಡ್ತಾರೆ. ಯಾವ ಊರಪ್ಪಣ್ಣ ಮೈಸೂರು, ಅದರಲ್ಲೇ ಒಂದು ರಿದಮ್ ಕ್ರಿಯೇಟ್ ಮಾಡಿ ಅದನ್ನೇ ಒಂದು ನಾಟ್ಯ ಅಭಿನಯಕ್ಕೆ ಒಗ್ಗಿಸಬಹುದಾದಂಥ ರೀತಿಯಲ್ಲಿ ಬರೀತಾರೆ. ಅಂದರೆ
ಯಾವುದೂ ಒಂದು ಸಲೀಸಾಗಿ ನೇರ ಕ್ರಮದಲ್ಲಿ ಇರೋದಿಲ್ಲ. ಹಿಂದಿನ ಬಂದಿದ್ದನ್ನು ಅಳವಡಿಸ್ಕೊಳ್ತೀವಿ, ಬದಲಾಯಿಸ್ಕೊಳ್ತೀವಿ, ಮುಂದುವರಿಸ್ತೀವಿ. ಆಮೇಲೆ ಅದಕ್ಕೆ ಬರುವಂಥ ವಿರೋಧವೂ ಕೂಡ ಇನ್ನೊಂದನ್ನು ಸೃಷ್ಟಿ ಮಾಡಿ, ಇನ್ನೊಂದು ಅದೇ ರೀತಿ ಸೃಷ್ಟಿ ಮಾಡ್ತಾ ಇರುತ್ತೆ, ಇನ್ನೊಂದು ರಿದಮನ್ನು, ಇನ್ನೊಂದು ಲಯವನ್ನು ಸೃಷ್ಟಿ ಮಾಡ್ತಾ ಇರುತ್ತೆ. ಹಾಗಾಗಿ ಭಾಷೆಗೆ ಹೊಸ ರೂಪ ಬರುತ್ತವೆ. ಆದರೆ ಹಳೆಯದನ್ನು ವಿರೋಧಿಸಿದಾಗಲೂ ಹಳೆಯದನ್ನು ಬೇರೆ ರೀತಿಯಲ್ಲಿ ಒಳಗೊಳ್ಳೋ ಕೆಲಸ ಆಗಿರುತ್ತೆ. ಇದು ಒಂದು ಕಡೆಗಾದರೆ ಈ ಕಂಪ್ನಿ ನಾಟಕಗಳಿಗಿಂತ ಹಿಂದೆನೂ ಇದ್ವು. ಕಂಪ್ನಿ ನಾಟಕದವರು ಕೂಡ ಆ ಫೋಕ್ ಫಾರ್ಮ್ಸ್ ಜಾನಪದವನ್ನು ತಮ್ಮೊಳಗಡೆಗೆ ತಗೊಂಡ್ರು ಮತ್ತು ಅದಕ್ಕೆ ಪ್ರಾದೇಶಿಕತೆಯೂ ಇತ್ತು. ಪುನಃ ಆ ಪ್ರಾದೇಶಿಕ ಭಿನ್ನತೆಗಳನ್ನು, ಪ್ರಾದೇಶಿಕವಾದಂತಹ ಕಟ್ಟುಪಾಡುಗಳನ್ನು ಬಿಡಿಸ್ಕೊಂಡು ಅದು ಬಂದವು. ಈ ಕೆಲಸ ಆ್ಯಕ್ಚುಲಾಗಿ ಕಂಪ್ನಿ ನಾಟಕ ಶುರುವಾಗೋದಕ್ಕೆ ಮುಂಚೆಯೇ ಪ್ರಾರಂಭ ಆಗೋಯಿತು. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲೇ ಅನೇಕ ಜನ ಮೂಡಲಪಾಯದ ಯಕ್ಷಗಾನ ಅಂತ ಈ ಕಡೆಗಿತ್ತು. ಮೂಡಲಪಾಯ ಅಲ್ಲದೀರ ಪಡುವಣದಿಂದ ಬಂದಂತಹ, ಅಂದರೆ ಪಶ್ಚಿಮದ ಘಟ್ಟಗಳು ಕೆಳಗಡೆಯಿಂದ ಬಂದಂತಹ ಜನಗಳನ್ನು ಕರೆಸಿ ಯಕ್ಷಗಾನದ ಪ್ರಸಂಗಗಳನ್ನು ಬರೆಸಿ ಯಕ್ಷಗಾನವನ್ನು ಹಾಡುವಂಥದ್ದು ಮತ್ತು ಅಡುಗೆ ಹಾಡುಗಾರಿಕೆಯೇ ಬಹಳ ಪ್ರಧಾನವಾಗಿದ್ದು. ಹಾಗೆ ಬಂದಂಥವರು ಬಹಳ ಪ್ರಮುಖರಾದಂಥ ಕೆಲವರು ಇದ್ದಾರೆ. ಬಿಡಾರಂ ಕೃಷ್ಣಪ್ಪನವರು ಅಂಥವರು, ಚೌಡಯ್ಯನವರಿಗೆ ಗುರುಗಳಾಗಿದ್ದಂಥ ಬಿಡಾರಂ ಕೃಷ್ಣಪ್ಪನವರು. ಹಾಗೆ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಮೈಸೂರಿಗೆ ಬಂದು ಅಲ್ಲಿ ಅರಮನೆಯಲ್ಲಿ ಉಳ್ಕೊಂಡು ಕರ್ನಾಟಕ ಸಂಗೀತವನ್ನು ಅಭಿವೃದ್ಧಿಪಡಿಸಿದ್ರು. ಆದರೆ ಮೂಲತಃ ಅವರದ್ದು, ಅವರ ಹಿಂದಿನ ಪರಂಪರೆ ಯಕ್ಷಗಾನದ ಪರಂಪರೆ. ಹೀಗೆ ಯಕ್ಷಗಾನದಿಂದ ಬೇರೆ ಬೇರೆ ದೊಡ್ಡಾಟ, ಚಿಕ್ಕಾಟ, ದೊಡ್ಡಾಟ, ಸಣ್ಣಾಟ, ಪಾರಿಜಾತ, ಇಂಥವುಗಳ ಕಡೆಯಿಂದಲೂ ಕೂಡ ನಾನು ಈ ಕಡೆಗೆ ಕಂಪ್ನಿ ನಾಟಕಕ್ಕೂ ಬರೋದಕ್ಕೆ ಶುರುವಾಯಿತು. ಮತ್ತು ಆ ಕಂಪ್ನಿ ನಾಟಕವನ್ನು ಭೇದಿಸಿಕೊಂಡು ಹೊರಗಡೆಗೆ ಬಂದಂಥ ಆಧುನಿಕ ನಾಟಕಗಳು, ಕೈಲಾಸಂ ಸಂಸ ಮುಂತಾದವರು ಮುಂದೆ ನಾಟಕಗಳು ಬಂತಲ್ಲ, ಅಲ್ಲಿಗೂ ಕೂಡ ಇದು ಬೇರೆಯ ರೀತಿಯಾದ ಒಂದು ಪ್ರಭಾವವನ್ನು ಬೀರ್ತಾ ಬಂದಿತ್ತು. ಸೊ ದೊಡ್ಡಾಟದ ಹಾಡು ಸದರ ಮೇಲೆ ನೀವು ಅದನ್ನು ನೋಡಿದಾಗ ಪುನಃ ಆ್ಯಕ್ಚುವಲ್ಲಾಗಿ ಬೆಳ್ಳಾವಯ್ಯವರು ಬರೆದಾಗ ಇದ್ದಂತಹ ಅದರ ಸ್ವರೂಪವನ್ನು ಕಾರಂತರೆ ಅದನ್ನು ಡೈರೆಕ್ಟ್ ಮಾಡಿದ್ರು. ಮಂಡ್ಯ ರಮೇಶ್ ಅವರು ಬಡ ಹೊಡಿದಾಗ ಅವಾಗ ಬಹಳ ಸೀರಿಯಸ್ ಆದಂತಹ ಆ ಇಡೀ ನಾಟಕದ ಸ್ಟ್ರಕ್ಚರ್ ಒಂದಿತ್ತಲ್ಲ, ಅದನ್ನು ಒಂದು ಮಾತಿನಲ್ಲಿ ಚಂದಮಾಮ ತಗೊಂಬಂದು, ಇದು ಮಕ್ಕಳ ಎನ್ಸೈಕ್ಲೋಪೀಡಿಯಾ ಅಂತ ಚಂದಮಾಮ ಅನ್ನೋ ತಗೊಂಡ್ಬಂದು, ಈ ಚಂದಮಾಮದಲ್ಲಿ ಚಿತ್ರಗಳು ಮತ್ತು ಕಥೆಗಳು ಬರ್ತಾ ಇದ್ವಲ್ಲ ಆ ಥರದ್ದೊಂದು, ಅಂದರೆ ಅದು ಅದು ಕೂಡ ಒಂದು ಆಧುನಿಕವಾದದ್ದು, ಆದರೆ ಪರಂಪರಾಗತವಾದದ್ದನ್ನು ಹೇಳುತ್ತೆ. ಆ ಥರದ್ದೊಂದು ಹೊಸ ರೂಪ ಆಗಿರುತ್ತೆ ಸದರ. ಪಲ್ಲವ ಮಾಲೆಗಳಿಂದ ಜಲ್ಲರಿ
ಚಂದರಿ ಜಾಲಗಳಿಂದ ಎತ್ತಲು ಮುತ್ತಿನ ಚಿತ್ತರ ಬೆತ್ತಿರೆ ಎತ್ತಲು ಮುತ್ತಿನ ಚಿತ್ತರ ಬೆತ್ತಿರೆ ನವವಿದ ಮಹಾ ಕರವಸ್ತ್ರವು ಕರವಸ್ತ್ರವು ಪರಿಪರಿ ಕರದಲ್ಲಿ ನಿರ್ಮಿರುವ ಈ ಕರವಸ್ತ್ರವು ಕರವಸ್ತ್ರವು ಪರಿಪರಿತರದಲ್ಲಿ ಮಿರಿಮಿರಿ ಮಿರುಗುವ ಈ ಕರವಸ್ತ್ರವು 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 ಏನು ಗೊತ್ತಾಯ್ತಾ ಸದರ್ಮೆ ನಾಟಕ ಗೊತ್ತಿಲ್ಲದಿದ್ರು ಪರವಾಗಿಲ್ಲ ಯಾವ್ದ್ರ ಬಗ್ಗೆ ಹೇಳ್ತಾ ಇದೆ ಇದು ಒಂದು ಕರ್ಚೀಫ್ ನೋಡಿ ಆ್ಯಕ್ಚುಲ್ ಆಗಿ ಈ ಕರವಸ್ತ್ರದ ವಿಷಯ ನಮ್ಮ ದೇಶದ್ದಲ್ಲ ಒಥೆಲೋ ನಾಟಕದಿಂದ ಪ್ರಭಾವಿತವಾಗಿ ಇದು ಬಂದಿದ್ದು ಆಗಲೇ ಹೇಳಿದ್ವಿ ಬಸವಶಾಸ್ತ್ರಿಗಳು ಒಥೆಲೋನ ಅನುವಾದ ಮಾಡಿದ್ರು ಶೂರಸೇನ ಚರಿತಂ ಆದರೆ ಬೆಳವೆಯವರು ಅದನ್ನು ಉಪಯೋಗಿಸ್ಕೊಂಡ್ಬಿಡ್ತಾರೆ ಆ ರೀತಿಯಲ್ಲ ಸದಾರಮೇನಲ್ಲಿ ಆದರೆ ಒಂದು ಹೆಣ್ಣನ್ನು ಟ್ರೇಸ್ ಮಾಡೋ ವಿಧಾನವಾಗಿ ಕರವಸ್ತ್ರ ಬರುತ್ತೆ ಆದರೆ ಆ ಕರವಸ್ತ್ರಕ್ಕೆ ಅಷ್ಟೊತ್ತಿಗಾಗಲೇ ಒಂದು ಅಗೈನ್ ಇಟ್ಸ್ ಎ ನ್ಯೂ ಥಿಂಗ್ ಇಟ್ ಹ್ಯಾಸ್ ಬಿಕಮ್ ಎ ಪಾರ್ಟ್ ಆಫ್ ಅವರ್ ಕಲ್ಚರ್ ಆ್ಯಂಡ್ ದಟ್ ಬಿಕಮ್ಸ್ ಎ ಮೋಟಿವ್ ಸಂಗೀತದ ವಿಷಯದಲ್ಲೂ ಕೂಡ ಅಷ್ಟೇ ಇಲ್ಲಿ ಒಂದು ಆಗಿದ್ದ ಬದಲಾವಣೆ ಏನು ಅನ್ನೋದು ಗೊತ್ತಾಗ್ತಾ ಇದೆಯಾ ನಿಮಗೆ ಗೊತ್ತಾಗ್ತಾ ಇದೆಯಾ ಸ್ಪೀಡ್ ಆಯಿತು ಆಮೇಲೆ ಒಂದು ಕಡೆ ಹಾಡು ಹೋಗ್ತಾ ಇದ್ದರೆ ಇನ್ನೊಂದು ಕಡೆಗೆ ಆಲಾಪನೂ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇರುತ್ತೆ ಅಂದರೆ ಒಂದು ಸಿಂಫೋನಿನಲ್ಲಿ ಆಗ್ತಾ ಇದ್ದಂಥ ವಿಧಾನಗಳು ಮೆಲ್ಲಗೆ ನಮ್ಮ ಸಂಗೀತದಲ್ಲಿ ನಮ್ಮ ನಾಟಕದೊಳಗಡೆಗೆ ಬರುತ್ತವೆ ಮತ್ತು ಅದು ಸುಮ್ಮನೆ ಹಾಗಾಗೆ ಬರೋದಲ್ಲ ತೇಪೆಗೆ ಕಟ್ ಆ್ಯಂಡ್ ಪೇಸ್ಟ್ ಅಲ್ಲ ಅದು ಅದಕ್ಕೊಂದು ನಾಟ್ಯಮಾನತೆಯನ್ನು ಸೃಷ್ಟಿ ಮಾಡುತ್ತೆ ಇದು ಅದಕ್ಕೊಂದು ಡ್ರಾಮಾಟಿಕ್ ಕ್ವಾಲಿಟಿಯನ್ನು ಕೂಡ ಸೃಷ್ಟಿ ಮಾಡುತ್ತೆ ಹೀಗೆ ಸಂಗೀತ ಅನ್ನೋದು ನಮ್ಮ ನಾಟಕದಲ್ಲಿ ನಾವು ಮಾಡಿಕೊಂಡಂಥ ಡಿಸೈನ್ಗಳೇನಿದ್ದಾವೆ ಬರೀ ಸೌಂಡ್ ಡಿಸೈನ್ ಅಷ್ಟೇ ಅಲ್ಲ ನಮ್ಮ ಇಡೀ ದೃಶ್ಯ ಶ್ರವ್ಯಗಳೆರಡು ಬೆರೆಸಿದ್ದು ಒಂದು ವಿಧಾನ ಇರುತ್ತಲ್ಲ ಅಫ್ಕೋರ್ಸ್ ಈ ತರಹ ಆಗಿದ್ದು ಕಾರಂತರು ಇದನ್ನು 80ರ ದಶಕದಲ್ಲಿ ಮಾಡಿದಾಗ ಆದರೆ ಈ ಥರದ ಎಕ್ಸ್ಪೆರಿಮೆಂಟ್ಸ್ ಒಂದೇ ಸರ್ತಿಗೆ ಎರಡು ಕಡೆಯಿಂದ ಎರಡು ಬೇರೆ ಧ್ವನಿಗಳು ಬಂದು ಅವುಗಳಲ್ಲಿ ಸಂಗೀತ ಮಿಕ್ಸ್ ಆಗುವಂಥ ವಿಧಾನಗಳು ಅದರ ಮುಖಾಂತರ ಎರಡು ದೃಶ್ಯಗಳು ಅಥವಾ ಎರಡು ವ್ಯಕ್ತಿಗಳನ್ನು ಅಥವಾ ಎರಡು ಘಟನೆಗಳನ್ನು ಒಂದು ಇನ್ನೊಂದು ಜೊತೆಗೆ ಬೆರೆತು ಹೋಗ್ತಾ ಇರುವಂಥದ್ದು ಇಂಥದ್ದನ್ನು ತೋರಿಸುವ ಪ್ರಕ್ರಿಯೆ ಒಂದು ಪ್ರಾರಂಭ ಆಗುತ್ತೆ ಇದು ಪಾಶ್ಚಾತ್ಯರಲ್ಲಿ ಇದ್ದಂತಹ ಲೀನಿಯರ್ ಫಾರ್ಮೇಷನ್ ಏನಿತ್ತು ಒಂದು ಏಕಮುಖವಾದ ಚಲನೆ ಏನಿತ್ತು ಅದಕ್ಕೆ ನಾವು ಯಾವತ್ತೂ ಅದನ್ನು ಹಾಗಾಗಿ ಒಪ್ಕೊಳ್ಳೇ ಇಲ್ಲ ತಗೊಳ್ಳೇ ಇಲ್ಲ ಅದನ್ನು ಬೇರೆ ಬೇರೆ ರೀತಿ ನಾವು ಎಕ್ಸ್ಪೆರಿಮೆಂಟ್ಸ್ ಮಾಡ್ತಾ ಹೋದ್ವಿ ಹಾಗು ದಿ ಬೆಸ್ಟ್ ಎಕ್ಸಾಂಪಲ್ ಫಾರ್ ದ್ಯಾಟ್ ಈಸ್ ಟು ಬಿ ಸೀನ್ ಇನ್ ಡ್ಯುಯೆಟ್ಸ್ ಆ್ಯಂಡ್ ಸಚ್ ಈ ರೀತಿಯ ವರ್ಣನಾತ್ಮಕವಾದ ಇದು ಎಷ್ಟರ ಮಟ್ಟಿಗಾಗಿದೆ ಅಂದರೆ ಸಿನಿಮಾಗಳಲ್ಲೂ ಕೂಡ ಹಾಡು ಅಂತಂದರೆ ಡಿಸ್ಕ್ರಿಪ್ಟಿವ್ ಅನ್ನೋ ಒಂದು ಕಲ್ಪನೆ ಬಹಳ ಕಾಲ ಬಂದಿದ್ದರೆ ಅಫ್ಕೋರ್ಸ್ ಹಂಸಲೇಖ ಅವರು ಕೂಡ ಹೇಳಿದ್ದಾರೆ ನಾನು ಒಂದು ಎಪಿಸೋಡಿಕ್ಕಾಗಿ ಮ್ಯೂಸಿಕ್ ಮಾಡಿದೆ ಅದು ಕೂಡ ಶಾಕುಂತಲವದ್ದೆ ಇವಳೇನಾ ಶಕುಂತಲಾ ಅಲ್ಲ ಸರ್ ನೋಡಿ ಅದನ್ನು ಹೇಳೋವಾಗಲೂ ಕೂಡ ಅಲ್ಲಿ ಎರಡು ಒಂದು ಡೈಲಾಗ್ ಫಾರಮ್ನಲ್ಲಿ ಬಂತು ಮತ್ತು ಅದು ಒಂದು ಎಪಿಸೋಡನ್ನು ಹೇಳ್ತಾ ಇರುತ್ತೆ ಸೊ ಎಪಿಸೋಡಿಕ್ಕಾಗಿ ನಾನು ಸಂಗೀತವನ್ನು ಸೃಷ್ಟಿ ಮಾಡಿದೆ ಇತ್ತು ಏನು ತುಂಬ ಹೊಸದಾಗಿ ಸೃಷ್ಟಿ ಮಾಡಿದ್ದಲ್ಲ ಇದು ಇಟ್ ಈಸ್ ಎ ಪಾರ್ಟ್ ಆಫ್ ಅವರ್ ಟೇಕಿಂಗ್ ದಿ ಎಂಟೈರ್ ಮ್ಯೂಸಿಕ್ ದಿ ಮಾಡರ್ನ್ ಥಿಂಗ್ಸ್ ಅಲಾಂಗ್ ವಿತ್ ದ್ಯಾಟ್ ಅಲಾಂಗ್ ವಿತ್ ಅಸ್ ನಮ್ಮ ಜೊತೇಲಿ ತಗೊಳ್ಳೋದಕ್ಕೆ ಇದು ನಾವು ಹಿಂದಿನಿಂದ ಪಡೆದುಕೊಂಡಿರುವಂಥ ಒಳದಾರಿಗಳಿಗಳು ಅಂತ ಅನಿಸುತ್ತೆ ಓಕೆ ಒಂದ ಹೆಣ್ಣ ಕಣ್ಣಿನೋ ಪಾಯಣ್ಣ ಕಣ್ಣಾರೇ ನೋಡಿನೋ ಒಂದ ಹೆಣ್ಣ ಕಣ್ಣಿನೋ ಪಾಯಣ್ಣ ಕಣ್ಣಾರೇ ನೋಡಿನೋ ಒಂದ ಹೆಣ್ಣ ಕಣ್ಣಿನೋ ಪಾಯಣ್ಣ ಕಣ್ಣಾರೇ ನೋಡಿನೋ ಒಂದ ಹೆಣ್ಣ ಕಣ್ಣಿನೋ ಪಾಯಣ್ಣ ಕಣ್ಣಾರೇ ಇದ್ದಂಗ ಪಾಳ್ಯ ರತಿ ದೇವಿ ಊರೊಳಗ ಊರೊಳಗ ಇದ್ದಂಗ ಪಾಳ್ಯ ರತಿ ದೇವಿ ನಗರ ಹಾವಿನಾಂಗ ನಡ ಸಣ್ಣ
ನಗರ ಹಾವಿನಾಂಗ ಜಡೆ ಸಣ್ಣ ಹುಡುಗಿ ನಡಸಣ್ಣ ನಗರ ಹಾವಿನಾಂಗ ನಡೆ ಸಣ್ಣ ಹುಡುಗಿ ನಡಸಣ್ಣ ನಗರ ಹಾವಿನಾಂಗ ಜಡೆ ಸಣ್ಣ ಹುಡುಗಿ ನಡಸಣ್ಣ ಹೂವಿನ ಕೋಬಸ ಮುತ್ತಿನ ಕೋಬಸ ಹೂವಿನ ಕೋಬಸ ಮುತ್ತಿನ ಕೋಬಸ ಇತ್ತಪ್ಪ ಬಾಳ್ಯ ಎದಿ ಮ್ಯಾಗ ಹೂವಿನ ಕೋಬಸ ಮುತ್ತಿನ ಕೋಬಸ ಇತ್ತಪ್ಪ ಬಾಳ್ಯ ಎದಿ ಮ್ಯಾಗ ದಾಳಂಬರಿ ಬೀಜದಂಗ ಹಲ್ಲ ದಾಳಂಬರಿ ಬೀಜದಂಗ ಹಲ್ಲ ಕನ್ನಡಿ ಹಂಗ ಗಲ್ಲ ದಾಳಂಬರಿ ಬೀಜದಂಗ ಹಲ್ಲ ಕನ್ನಡಿ ಹಂಗ ಗಲ್ಲ ನಡಿನ್ಯಾಗ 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 ಇತ್ತಪ್ಪ ಬಾಳ್ಯ ಒಡ್ಯಾಣ ನಡಿನ್ಯಾಗ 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 ಇತ್ತಪ್ಪ ಬಾಳ್ಯ ಒಡ್ಯಾಣ ಒಂದ ಹೆಣ್ಣ ಕಂಡಿನೋ ಬಾಳ್ಯಾಣ್ಣ ಕಣ್ಣಾರೆ ನೋಡಿನೋ ಒಂದ ಹೆಣ್ಣ ಕಂಡಿನೋ ಬಾಳ್ಯಾಣ್ಣ ಕಣ್ಣಾರೆ ನೋಡಿನೋ ಒಂದ ಹೆಣ್ಣ ಕಂಡಿನೋ ಬಾಳ್ಯಾಣ್ಣ ಕಣ್ಣಾರೆ ನೋಡಿನೋ ಊರೊಳಗ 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 ಇದ್ದಂಗ ಬಾಳ್ಯ ರತಿ ದೇವಿ ಊರೊಳಗ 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 ಇದ್ದಂಗ ಬಾಳ್ಯ ರತಿ ದೇವಿ ಸಂಗ್ಯಾ ಬಾಳ್ಯ ನಾಟಕದ್ದು ಇದು ಸುಮ್ಮನೆ ಇದಕ್ಕೆ ಸಂವಾದಿಯಾಗಿ ಯಯಾತಿ ಯಯಾತಿ ಅಲ್ಲ ಹೈವದನ ನಾಟಕದಲ್ಲಿ ಇದೇನು ಸಂಖ್ಯಾಬಾಳ್ಯದಲ್ಲಿ ಯಾರು ಯಾರಿಗೆ ಏನನ್ನು ಹೇಳ್ತಾ ಇದ್ದಾರೆ ಅನ್ನೋದು ಗೊತ್ತಾಗಿದೆ ಅಲ್ವಾ ಇದು ಸಾಹುಕಾರ ಸಂಖ್ಯೆ ಅಣ್ಣ ಬಡವ ಬಾಳ್ಯನಿಗೆ ನಾನು ಇಂಥದ್ದೊಂದು ಹುಡುಗಿ ನೋಡಿದ್ದೀನಿ ಅಂತ ಬಂದು ರಿಪೋರ್ಟ್ ಮಾಡ್ತಾ ಇರೋದು ಸುಮ್ಮನೆ ಇದನ್ನು ಹೈವದನ ನಾಟಕದಲ್ಲೂ ಕೂಡ ಹೀಗೇ ಕಪಿಲ ಮತ್ತು ದೇವದತ್ತರು ಮಾತನಾಡುವಾಗ ಇದೇ ರೀತಿ ಹೇಳೋದಿದೆ ದೇವದತ್ತ ನಾನು ಇಂಥ ಒಂದು ಹೆಣ್ಣು ನೋಡಿದ್ದೀನಿ ಇದೇ ಥರದ ಅಲಂಕಾರಗಳನ್ನೆಲ್ಲ ಸೇರಿಸಿಡಿದ್ರೆ ಅಯ್ಯೋ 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 ನೀನು ಹೇಳ್ತಾ ಇರೋ ರೀತಿಯಲ್ಲಿ ನೋಡ್ತು ಅಂತಂದರೆ ಅದನ್ನ ಕಲ್ಪನೆ ಮಾಡ್ಕೊಳ್ಳೋದಕ್ಕೆ ಭಯ ಆಗುತ್ತಲ್ಲಪ್ಪ ಅಂತ ಯಾಕೆ ಕೋಡ್ಬಳೆ ಅಂತ ಕಿವಿ ದಾಳಿಂಬೆ ಅಂತ ಹಲ್ಲು ಇದರಂತ ಕಣ್ಣು ಹೀಗೆಲ್ಲ ಹೇಳ್ತಾ ಇದ್ದರೆ ಆಯಾ ಜಾಗದಲ್ಲಿ ಅದನ್ನೇನು ಇಟ್ಟು ನೋಡಿಬಿಟ್ರೆ ಏನಾಗುತ್ತೆ ಈ ಥರದ ಬುದ್ಧಿ ಬರೋದು ಯಾವಾಗ ಅಂದರೆ ಅದನ್ನು ಗದ್ಯದಲ್ಲಿ ಕರ್ನಾಡರು ಹೈವದ್ನ ನಾಟಕದಲ್ಲಿ ಹೇಳಿದಾಗ ಅದನ್ನೇ ಹೇಳಿ ಅಂದರೆ ಅವರು ಕಾಳಿದಾಸನನ್ನು ಕೂಡ ಗೇಲಿ ಮಾಡ್ತಾರೆ ತನ್ವಿ ಶ್ಯಾಮ ಶಿಖರಿ ದಶನ ಪಕ್ವ ಬಿಂಬಾಧರೋಷ್ಠಿ ಮಧ್ಯೆ ಕ್ಷಾಮ ಚಕಿತ ಹರಿಣಿ ಇಲ್ಲಿ ಹೇಳಿರೋದು ಅಲ್ಲಿ ಹೇಳಿರೋದೆಲ್ಲ ಒಂದೇನೆ ನಡು ಸಣ್ಣ ಅಂತ ಹೇಳಿದರೆ ಮಧ್ಯೆ ಕ್ಷಾಮ ಅಂತ ಅಲ್ಲಿ ಹೇಳಿದ್ರು ಆದರೆ ಅದನ್ನು ಹೇಳಿದ್ರೆ ಗದ್ಯದಲ್ಲಿ ಅದನ್ನು ಹೇಳಿದ್ರೆ ಏನಾಗಿರುತ್ತೆ ಅಂದರೆ ಇದು ಎಲ್ಲ ಇಲ್ಲ ಅದೊಂದು ಕ್ಲೀಷೆಯಾಗಿ ಕೇಳಿಸುತ್ತೆ ಅಥವಾ ಅದು ಯಾವುದೋ ಒಂದು ಹಾಸ್ಯಾಸ್ಪದವಾಗಿಬಿಟ್ಟಿರುತ್ತೆ ಅಂದರೆ ಭಾಷೆಯ ಅಲಂಕಾರಗಳಿರ್ತವಲ್ಲ ಅದು ಸಂಗೀತದ ಜೊತೆ ಬಂದಾಗ ಸಹ್ಯವಾಗಿರೋ ಹಾಗೆ ಗದ್ಯ ನಾಟಕಗಳಿಗೆ ಹೋದಾಗ ಇವು ಈ ಅಲಂಕಾರಗಳು ಈ ಭಾಷೆಯ ಸ್ವರೂಪಗಳು ಆಗಿರೋದಿಲ್ಲ ಇದ್ರ ಜೊತೆಗೆ ಇನ್ನೊಂದೇನು ಅಂದರೆ ಇದಕ್ಕೊಂದು ನಾಟ್ಯಮಾನತೆ ಇದೆಯಲ್ಲ ಇವನು ಬಂದು ಅದನ್ನು ರಿಪೋರ್ಟ್ ಮಾಡ್ತಾ ಇದ್ದಾನೆ ರಿಪೋರ್ಟ್ ಮಾಡ್ತಾ ಇರೋದ್ರಲ್ಲೂ ಕೂಡ ನಾನು ಸಂಗೀತವೇ ಅದಕ್ಕೊಂದು ಅದರ ನಿಲುಗಡೆಯಿಂದಾಗಿ ಅದು ಕೊಡುವಂತಹ ಘಾತಗಳಿಂದಾಗಿ ಸ್ಟ್ರೆಸ್ ಇದರಿಂದಾಗಿ ಅದಕ್ಕೊಂದು ಡ್ರಾಮಾಟಿಕ್ ಕ್ವಾಲಿಟಿ ಇರುತ್ತೆ ಬರೀ ಗದ್ಯದಲ್ಲಿ ಹೇಳೋದಕ್ಕೆ ಹೋದರೆ ಅದು ಸಾಧ್ಯ ಆಗಿರಲ್ಲ ಸೊ ಈವನ್ ಎ ಡಿಸ್ಕ್ರಿಪ್ಷನ್ ಈವನ್ ಎ ರಿಪೋರ್ಟ್ ಬಿಕಮ್ಸ್ ಎ ಪಾರ್ಟ್ ಆಫ್ ಎ ಡ್ರಾಮಾಟಿಕ್ ಈವೆಂಟ್ ಆ್ಯಂಡ್ ದೇರ್ ಬೈ ಇಟ್ ಎನ್ರಿಚಸ್ ದಿ ಥಿಯೇಟ್ರಿಕ್ಯಾಲಿಟಿ ಆದರೆ ಈ ಮುಂಚೆ ಇದ್ದಂತಹ ಆಂಗಿಕ ಇತ್ತಲ್ಲ ಈ ಹಾಡುಗಳ ಜೊತೆಯಲ್ಲಿ ಇದ್ದಂತಹ ಆಂಗಿಕ ಕಂಪ್ನಿ ನಾಟಕಗಳು ಬರೋಷ್ಟೊತ್ತಿಗೆ ಬಹಳ ಮಟ್ಟಕ್ಕೆ ಕುಗ್ಗೋಯ್ತು ಅಲ್ಲಿದ್ದಂತಹ ಸಂಗೀತ ವಾಚಿಕಾಭಿನಯದ ಭಾಗವಾದ ಹಾಗೆ
ಆಂಗಿಕಾಭಿನಯದ ಭಾಗವಾಗ್ತಾ ಇರಲಿಲ್ಲ. ಪ್ರಮುಖವಾಗಿ ತನ್ನ ನೃತ್ಯವನ್ನು ಅಂದರೆ ಕುಣಿತವನ್ನು ಕಳೆದುಕೊಂಡಿದ್ದರಿಂದ ಹಾಗಾಯಿತು. ಅದರ ಮುಂದಿನ ಹಂತ ಏನು ಅಂತಂದರೆ ಸಂಗೀತವೂ ಹೊರಟು ಹೋಗಿ ಗದ್ಯದ ಕಡೆಗೆ ತಿರುಗೋದು. ಆ ಗದ್ಯದ ಕಡೆಗೆ ತಿರುಗಿದಾಗ ಗದ್ಯ ಹೊರಟೋಗುತ್ತೆ. ಯಾವುದು ಅದು? ಕೈಲಾಸಂ ಮೊದಲನೇ ನಾಟಕದಲ್ಲೇ ಹೇಳ್ಕೊಂಡಂಗೆ ನಾಟಕ ಅನ್ನೋ ಹೆಸರಿನಲ್ಲಿ ಲೆಕ್ಚರ್ ಕೊಡೋಕ್ಕೆ ಶುರು ಮಾಡುತ್ತೆ. ಪುನಃ ಅದನ್ನು ನಾವು ವಿ ಸ್ಟಾರ್ಟ್ ರೀಕ್ಲೇಮಿಂಗ್. ಕಂಬಾರರು ಆ ಕೆಲಸವನ್ನು ಮೊದಲಿಗೆ ಮಾಡಿದ್ರು. ಅದು 72ನೇ ಇಸ್ವಿನಲ್ಲಿ ಕಾರಂತರು ಅಂದರೆ ಅವರಿಗೆ ಕಂಪನಿ ನಾಟಕದ ಗೊತ್ತಿತ್ತು, ಯಕ್ಷಗಾನ ಗೊತ್ತಿತ್ತು, ಆಧುನಿಕ ನಾಟಕವನ್ನು NSD ನಲ್ಲಿ ಕಲಿತು ಬಂದಿದ್ದರು. ಅವ್ರು ವಾಪಸ್ ಇಲ್ಲಿ ಬಂದಾಗ ಒಂದು ಹೊಸ ಎಕ್ಸ್ಪೆರಿಮೆಂಟ್ ಮಾಡಿದ್ರು. ಅದೇನು? ಈ ಹಾಡುಗಳಿಗೆ ಅದರಲ್ಲಿರುವಂತಹ ಆಂಗಿಕತೆಯನ್ನು, ಅದರ ಒಂದು ಫಿಸಿಕಲ್ ಗೆಸ್ಚರ್ ಏನಿದೆ, ಅದರ ಗೆಸ್ಚರನ್ನು ಅದನ್ನು ಸ್ಟೈಲೈಸ್ ಮಾಡಿ ತೋರಿಸ್ಕೊಡೋವಂಥ ಕೆಲಸ. ಆವಾಗ ಏನಾಗುತ್ತೆ, ಮಾತು ಅನ್ನೋದು ಪುನಃ ಬರೀ ಒಂದು ನೆಪ ಆಗುತ್ತೆ. ಆ ಮಾತಿನ ಹಿಂದೆ ಇರೋ ರಿದಮ್ ಇದೆಯಲ್ಲ, ಲಯ, ಅದೇ ಮುಖ್ಯ ಆಗುತ್ತೆ. ಅದು ಮುಖ್ಯ ಆದಾಗ ಆ ಲಯ ಹೊಸ ಅರ್ಥಗಳ ತೆರೆಗಳನ್ನು, ಅಲೆಗಳನ್ನು ಎಬ್ಬಿಸ್ತಾ ಹೋಗಿರುತ್ತವೆ. ಕಾರಂತರ ಸಂಗೀತದ ಕಡೆಗೆ ಹೋಗೋದಕ್ಕೆ ಮುಂಚಿತವಾಗಿ ನನಗೆ ಚನ್ನಕೇಶವ ಹೇಳಿದ್ದು, ನಾವು ಇತಿಹಾಸವನ್ನು ಸಂಗೀತದ ಮುಖಾಂತರ ಕಟ್ಕೋಬಹುದೇ ಇತ್ಯಾದಿಗಳನ್ನೆಲ್ಲ, ಒಂದೆರಡು ಸದ್ಯಕ್ಕದು ಸ್ಟೇಟ್ಮೆಂಟ್ಸಾಗಿ ಹೇಳಬಹುದು, ಮುಂದೆ ವಿಚಾರ ಮಾಡ್ತಾ ಸರಿ ಹೋಗ್ಬೋದು. ಯಾವುದೇ ಒಂದು ಇತಿಹಾಸವನ್ನು ನಾವು ಇಲ್ಲಿವರೆಗೂ ನೋಡ್ತಾ ಬಂದಿರೋ ಕ್ರಮ ಇದೆಯಲ್ಲ, ಬೇಕಾದಷ್ಟು ಕನ್ನಡ ರಂಗಭೂಮಿಯ ಇತಿಹಾಸ, ಕನ್ನಡ ನಾಟಕದ ಇತಿಹಾಸ ಮರಳಸಿದ್ದಪ್ಪನವರು ಬರೆದ್ರು, ಮತ್ತೊಂದು HK ರಂಗನಾಥ್ ಬರೆದಿದ್ದಾರೆ ಕನ್ನಡ ರಂಗಭೂಮಿ, ಇದರಲ್ಲೆಲ್ಲ ಏನಾಗ್ತಾ ಇದ್ದಾವೆ, ಅಥವಾ ಭಾರತೀಯ ರಂಗಭೂಮಿ ಅಂತ ಬರೀಲಿ, ಕೆಲವು ಪ್ಯಾಚಸ್, ಇದು ಒಂದು ಘಟ್ಟ, ಅದೊಂದು ಘಟ್ಟ, ಇಲ್ಲಿ ಒಂದು ಮುಖ್ಯವಾದ್ದು, ಅಲ್ಲೊಂದು ಮುಖ್ಯವಾದದ್ದು, ಪ್ರಮುಖವಾದದ್ದು. ಇದರಿಂದ ನಾನು ಒಂದು ಮ್ಯಾಪಿಂಗ್, ಇದರದೊಂದು ಏನಪ್ಪ ಕನ್ನಡದಲ್ಲಿ ಏನು ಹೇಳ್ಬೋದು ಮ್ಯಾಪಿಂಗ್ ಅನ್ನೋದಕ್ಕೆ, ಮ್ಯಾಪಿಂಗ್ ದಿ ಹಿಸ್ಟ್ರಿ, ಒಂದು ಅದೊಂದು ನಕ್ಷೆಯೊಂದನ್ನು ತಯಾರಿಸ್ಕೊಳ್ಬಹುದು. ಆದರೆ ನಾವು ಈ ರೀತಿಯಾದ ನಕ್ಷೆಗಳನ್ನು ತಯಾರು ಮಾಡಿಕೊಳ್ಳೋದರಲ್ಲಿ ಅದರ ಡೈನಮಿಕ್ಸ್ ಏನಿದೆ, ಅಂದರೆ ಅದರ ಚಲನಶೀಲತೆ ಏನಿದೆ, ಅದನ್ನು ನಾವು ಸರಿಯಾಗಿ ಗ್ರಹಿಸ್ತಾ ಇಲ್ವೇನೋ ಅಂತ ಒಂದು ಹೆದರಿಕೆ ಇದೆ. ಒಂದು ಜೀವಂತ ರಂಗಭೂಮಿಯ ಒಳಗಡೆಗೆ ಇಡೀ ರಂಗಭೂಮಿಯ ಇತಿಹಾಸ ಒಳಗಡೆಗೆ ಸೇರಿಕೊಂಡಿರುತ್ತೆ. ಆದ್ದರಿಂದಲೇ ಅದು ಏಕಕಾಲಕ್ಕೆ ಆಧುನಿಕವೂ ಪರಂಪರೆಯ ಜೊತೆಗೆ ಇರುವಂಥದ್ದು ಆಗಿರುತ್ತವೆ. ಒಬ್ಬ AR ರೆಹಮಾನ್ ಹಾಗೆ ಮಾಡಿರ್ತಾನೆ. ಆದ್ದರಿಂದಲೇ ಅವನು ಪೊಲೀಸ್ಕರ್ ಕೊಟ್ಟಂತಹ ಸ್ವರ ಪ್ರಸ್ತಾರವನ್ನು ಪೂರ್ತಿಯಾಗಿ ಬಿಟ್ಟುಬಿಟ್ಟಿರೋದಿಲ್ಲ, ಆದರೂ ಅದು ಆಧುನಿಕವಾಗಿರುತ್ತೆ. ಒಬ್ಬ ಕಾರ್ ಅಂತರೂ ಆ ಕೆಲಸ ಮಾಡಿದ್ದಾರೆ. ಏನಾಗಿರುತ್ತೆ ಇದರಲ್ಲಿ, ಒಂದು ಜೀವಂತವಾದ ಹರಿದಾಟ ಇರುತ್ತಲ್ಲ ಇದರದು, ಅದನ್ನು ಗ್ರಹಿಸ್ಕೊಳ್ದಿರಾ ಹೊರಗಡೆಯ ಭಾಗಗಳನ್ನು ಮಾತ್ರ, ಅದು ಆ್ಯಕ್ಚುಲಾಗಿ ಸತ್ತು ಹೋಗಿರುವಂತಹ ಭಾಗಗಳನ್ನೇ ನಾವು ಉಳಿಸ್ಕೊಂಡು ಅದನ್ನು ಸ್ಥಗಿತಗೊಳಿಸ್ಕೊಂಡು ಇದು ಇತಿಹಾಸ ಅಂತ ಹೇಳೋದಿದೆಯಲ್ಲ, ಇತಿಹಾಸಕ್ಕೂ ಕಲೆಗೂ ಮಾಡುವಂಥ ದೊಡ್ಡ ಅಪಚಾರ ಅದು. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಕಾರಂತರ ಮಾಡಿಸಿದ ನಾಟಕಗಳನ್ನು ಇವಾಗ ಪುನಃ ಹಾಗಾಗೇ ಮಾಡ್ತೀವಿ. ಅವ್ರು ಹೇಗೆ ಮಾಡಿಸಿದ್ರು ನಾವು ಹಾಗೆ ಮಾಡ್ತೀವಿ, ಹೇಗೆ ಸಾಧ್ಯ ಅದು? ನಿರ್ಜೀವ ಸತ್ತೋಗಿರೋ ಹೆಣಕ್ಕೆ ಮಾತ್ರ ನೀವು ಫಾರ್ಮುಲಿನ ಹಚ್ಚಿ ಅದನ್ನ ಹಂಗೆ ಮಾಡಿ ಇಟ್ಬಿಡ್ಬೋದು. ಲೆನಿನ್ ಗ್ರಾಡ್ಗೆ ಹೋದರೆ ವಾಪಸ್ಸು ಲೆನಿನ್ ಹೆಣ ಮಾತ್ರ ಹಾಗೇ ಇರುತ್ತೆ. ಆದರೆ ಅದು ಲೆನಿನ್ ಹೆಣನೇ ಹೊರತು ಲೆನಿನ್ ಅಲ್ಲ. ಹಾಗೆ ಇವತ್ತು ಕಾರಂತರ ನಾಟಕ ಅಥವಾ ಹಿಂದೆ ಇದ್ದಂತಹ ನಾಟಕವನ್ನು ನಾವು ಇವಾಗ ಹಾಗೇ ಮಾಡ್ತೀವಿ ಅಂದರೆ ನೀನು ನಾಟಕ ಮಾಡ್ತಾ ಇಲ್ಲ ಅಂತ ಹೇಳ್ಬೇಕು ಅವನಿಗೆ. ನಾವು ಇತಿಹಾಸವನ್ನು ಉಳಿಸ್ತೀವಿ, ಇದೊಂದು ಮ್ಯೂಸಿಯಂ ಪೀಸ್. ನೋ, ಇಟ್ ಕೆನಾಟ್ ಬಿ, ಇಟ್ ಶುಡ್ ನಾಟ್ ಬಿ. ಅದು ಬೆಳ್ಳಾವಿ ಅವರೇ ಆಗಿರಲಿ, ಪೂತಿನಾನೇ ಆಗಿರಲಿ, ಕೈಲಾಸಂ ಆಗಿರಲಿ, ಅಥವಾ ಸಂಸರೆ ಆಗಿರಲಿ, ಅಥವಾ ನಮ್ಮ ಕಾರಂತ್ರಯ ಮಾಡಿದ್ದೇ ಆಗಿರಲಿ, ಅಥವಾ ಪ್ರಸನ್ನ ಮಾಡಿಸಿದ್ದೇ ಆಗಿರಲಿ, ರಘುನಂದನ ಮಾಡಿಸಿದ್ದಾಗಲಿ, ಚನ್ನಕೇಶವ ಹೇಗೆ ಮಾಡಿಸಿದ್ನು, ನಾನು ಹಾಗೇ ಮಾಡಿಸ್ತೇನೆ ಅಂತ ಕುಮಾರ ಏನಾದರೂ ಮತ್ತೆ ಮಾಡಿಸೋದಕ್ಕೆ ಹೋದರೆ ಚನ್ನಕೇಶವನನ್ನು ಕೊಂದು ತಾನು ಸಾಯ್ತಾ ಇರ್ತಾನೆ. ಮಾಡಬಾರ್ದು ಹಾಗೆ. ಯಾಕೆ?
ಯಾಕೆಂದರೆ ಅದರ ಜೀವಂತತೆಯನ್ನು ನಾನು ಒಪ್ಕೊಳ್ತಾ ಇರೋದಿಲ್ಲ ಅಂತ. ನಾನು ಎಷ್ಟು ಜೀವಂತವಾಗಿರ್ತೀನಿ ಮತ್ತು ಎಷ್ಟು ಇದನ್ನೆಲ್ಲ ನನ್ನ ಒಳಗೆ ಮಾಡಿಕೊಂಡಿರ್ತೀನಿ, ನಾನು ಅವುಗಳನ್ನೆಲ್ಲ ಅದರ ನಿಜವಾದ ರೂಪದಲ್ಲಿ, ಅದರ ಮೂಲ ರೂಪದಲ್ಲಿ ಉಳಿಸ್ಕೊಂಡೇ ಇರ್ತೀನಿ. ಬಿಟ್ಟೋಗಿರೋಕ್ಕೆ ಸಾಧ್ಯವೇ ಇಲ್ಲ. ಯಾರೂ ಕೂಡ ಒಂದು ನಿರ್ವಾತದಲ್ಲಿ, ಒಂದು ವ್ಯಾಕ್ಯೂಮ್ನಲ್ಲಿ ಏನನ್ನೂ ಸೃಷ್ಟಿ ಮಾಡೋಕ್ಕಾಗಿರೋದಿಲ್ಲ. ಅದರಿಂದ ರಂಗಭೂಮಿಯ ಇತಿಹಾಸ ಅಂತಂದರೆ ಇವತ್ತು ನನ್ನ ರಂಗಭೂಮಿಯಲ್ಲಿ ಇರುವ ಇತಿಹಾಸ. ಅದು ಯಾವಾಗ ಸಾಧ್ಯ ಆಗಿರುತ್ತೆ ಅಂದರೆ ನಾನು ಈ ರಂಗಭೂಮಿಗೆ ಅಥವಾ ಯಾವುದೇ ಒಂದು ಕಲೆ ಸಂಗೀತಕ್ಕೆ ನಾನು ಎಷ್ಟು ನಿಷ್ಠನಾಗಿರ್ತೀನಿ, ಎಷ್ಟು ಅದನ್ನು ನನ್ನ ಒಳಗಡೆ ತೆಗೆದುಕೊಂಡಿರ್ತೀನಿ, ನಾನು ಅಷ್ಟರ ಮಟ್ಟಿಗೆ ಕ್ರಿಯೇಟಿವ್ ಆಗೂ ಇರೋದಕ್ಕೆ ಸಾಧ್ಯ, ಸೃಜನಶೀಲವಾಗಿ ಇರೋದಕ್ಕೆ ಸಾಧ್ಯ. ಅದರಿಂದಲೇ 150 ವರ್ಷದ ಹಿಂದೆ ಮಾಡಿದಂತಹ ಕಾಯೋ ಶ್ರೀಗೌರಿ ಕೂಡ, 165 ವರ್ಷದ ಹಿಂದೆ ಮಾಡಿದ ಕಾಯೋ ಶ್ರೀಗೌರಿ ಕೂಡ ನಮಗೆ ಮನಸ್ಸಿಗೆ ತಟ್ಟುತ್ತೆ ಮತ್ತು ಆ ಕಾಲಕ್ಕೂ ಅದು ಒಪ್ಪಿತವಾಯಿತು. ಇಡೀ ಸಮಾಜ ಅದನ್ನು ಒಪ್ಕೊಳ್ತು, ಬ್ಯಾಂಡ್ ಬಾರಿಸೋದಕ್ಕೆ ಸಾಧ್ಯ ಆಯಿತು. ಮತ್ತು ಇದು ಇನ್ನೊಂದು ಎಚ್ಚರಿಕೆ ನಮಗೇನು ಕೊಡ್ತಾ ಇರುತ್ತೆ ಅಂದರೆ, ನಾನು ಹೇ ನನಗೆ ಅದೆಲ್ಲ ಬೇಡಪ್ಪ, ನಾ ಹಿಂದಿನದನ್ನೆಲ್ಲ ನೋಡೋದಪ್ಪ, ನಾನು ಇವಾಗ ಎಲ್ಲ ಹೊಸದಾಗಿ ಸೃಷ್ಟಿ ಮಾಡ್ತೀನಿ ಅಂತಂದರೆ ನೀನೇನನ್ನು ಹೊಸದನ್ನು ಸೃಷ್ಟಿ ಮಾಡಲಾರೆ. ಹೇಗೆ ಹಿಂದಿನದನ್ನು ರಿಪೀಟ್ ಮಾಡೋದು ರಂಗಭೂಮಿ ಅಲ್ವೋ ಅಥವಾ ಕಲೆ ಅಲ್ವೋ? ಹೇಗೆ ಹಿಂದಿನದನ್ನು ನಾನು ಸುಮ್ಮನೆ ಹಾಗೆ ಉಳಿಸ್ಕೊಳ್ತೀನಿ ಅನ್ನೋದು ಅಸಾಧ್ಯವೋ? ಹಾಗೆ ನಾನು ಏನೂ ಗೊತ್ತಿಲ್ದಿರೋ ನಾನು ಧಡಕ್ಕಂತ ಇವತ್ತು ಬಂದು ನನಗೆ ಇಷ್ಟ ಬಂದಂಗೆ ಮಾಡ್ತೀನಿ, ಜನ ಭೇಷ್ ಅಂತಾರೆ, ಅದೂ ಸಾಧ್ಯ ಇಲ್ಲ. ಯಾವುದೊಂದು ಕೂಡ ಇತಿಹಾಸ ಹಾಗೆ ಉಳ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ, ಹೊಸದು ತಂತಾನೇ ಸ್ವಯಂಭೂವಾಗಿ ಸೃಷ್ಟಿಯಾಗೋಕ್ಕೂ ಸಾಧ್ಯ ಇಲ್ಲ. ಹಿಂದಿನದನ್ನೆಲ್ಲ ತಿಳ್ಕೊಂಡು ಅದನ್ನೆಲ್ಲ ಅರಗಿಸ್ಕೊಂಡು ಯಾವಾಗ ನಾನು ಕ್ರಿಯೇಟಿವ್ ಆಗ್ತೀನೋ ಆವಾಗ ಇತಿಹಾಸದ ಜೊತೆಯಲ್ಲಿ ಹೊಸದನ್ನು ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಆಗಿರುತ್ತೆ. ಅದಕ್ಕೆ ಅತ್ಯಂತ ಶ್ರೇಷ್ಠ ಉದಾಹರಣೆ ಈ ದೇಶದಲ್ಲಿ ನಾವು ನೋಡಿದ್ದು ಕಾರಂತರಲ್ಲಿ, ಬಿ ವಿ ಕಾರಂತರಲ್ಲಿ. ಅದಕ್ಕೆ ಇನ್ನೊಂದು ರೂಪ ಇರುತ್ತೆ. ಮತ್ತು ಅವ್ರು ಏನು ಮಾಡ್ತಾಯಿದ್ರು, ಶಬ್ದದ ಲಯಗಳ ಮುಖಾಂತರವೇ ದೃಶ್ಯವನ್ನು ಕಟ್ಕೊಳ್ತಾ ಇದ್ರು. ಅವ್ರು ಮೊದಲು ಬರ್ತಾ ಇದ್ದಾಗೇ ಚೆನ್ನಕೇಶವ್ಗೆ ಚೆನ್ನಾಗಿ ಗೊತ್ತಿರುತ್ತೆ, ಮೊದಲು ಬರೋದೇನೆ ಅವರು ಹಾರ್ಮೋನಿಯಂ ಪೆಟ್ಟಿಗೆ ಇಟ್ಕೊಂಡು ಕೂತ್ಕೊಂಡು ಹಾಡ್ತಾ ಹಾಡ್ತಾ ಡೈಲಾಗ್ ಗಟ್ ಮಾಡೋದು, ಕಂಪೋಸ್ ಮಾಡೋದು ಅದೆಲ್ಲ ಮುಖ್ಯ ಅಲ್ಲ, ಬ್ಲಾಕಿಂಗ್ ಮಾಡೋದು. ಮೊದಲಿಗೆ ಅದನ್ನು ಮಾಡ್ತಾ ಇರಲ್ಲ, ಬೇರೆಯವರು ಆ ಥರ ಮಾಡ್ತಾರೆ, ಅವ್ರು ಆ ಥರ ಮಾಡ್ತಾ ಇರಲಿಲ್ಲ. ಯಾವ ಏನು ಮಾಡೋರು, ಹಾರ್ಮೋನಿಯಂ ಇಟ್ಕೊಂಡು ಕೂತ್ಕೊಳ್ಳೋರು. ಹಿ ಯೂಸ್ ಟು ಸರ್ಚ್ ಫಾರ್ ದಿ ರಿದಮ್. ಲಯ ಅಂತಂದರೆ ಬರೀ ತಾಳದ ಲಯ ಅಲ್ಲ, ಭಾಷೆಯ ಲಯ, ಮತ್ತು ಅದನ್ನು ಒಡೆಯೋದು ಕಟ್ಟೋದು ಅನೇನೇ ಏನೇನೋ ರೀತಿಯಲ್ಲಿ ಒಡೆಯೋದು. ಮತ್ತು ಈ ಒಡೆಯೋದು ಕಟ್ಟೋದು ಹೇಗಾಗ್ತಿತ್ತು ಅಂದರೆ ಪ್ರಯೋಗದೊಳಗಡೆಗೂ ಆಗೋದು. ಇಲ್ಲೇ ಎಮ್ ಎಸ್ನಲ್ಲೇ ಅಳಿಲ್ ರಾಮಾಯಣ ಮಾಡಿಸಿದ್ರು, ಅದ್ರಲ್ಲಿ ಮಾಡಿದವ್ರು ಇಲ್ಲಿ ಯಾರು ಇಲ್ಲಿ, ಹಾಂ ನೀನು ಇದೆಯಾ? ಏನು ಮಾಡ್ತಾಯಿದ್ರು ಅಳಿಲ್ ರಾಮಾಯಣ ಮಾಡಿದಾಗ, ಒಂದು ಶೋ ಒಂದೇ ದಿವಸ ಮೂರು ಶೋ ಕೊಟ್ಟರು ರವೀಂದ್ರ ಕಲಾಕ್ಷೇತ್ರದಲ್ಲಿ. ಆ ಮೂರು ಶೋಗಳಲ್ಲೂ ಒಂದು ಶೋ ಇದ್ದಂಗೆ ಇನ್ನೊಂದು ಶೋ ಇರ್ತಾ ಇರಲಿಲ್ಲ ಅಲ್ವೇನಪ್ಪ? ಏನು ಮಾಡ್ತಾಯಿದ್ರು, ಸುಮ್ಮನೆ ಪಕ್ಕದಲ್ಲಿ ಬಂದು ನೀನಲ್ಲಿ ಮಾಡುವಾಗ ಕೀ ಅನ್ನು ಅಂತ ಚುಚ್ಕೊಟ್ಬಿಟ್ಟು ಹೋಗೋರು. ಅದೆಲ್ಲ ಆಗ್ತಾ ಇರುವಾಗ ಅಳಿದ ಕೀ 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 ಅಂತ ಬಂದರೆ ಹೊಸ ಒಂದು ದೃಶ್ಯ ಸೃಷ್ಟಿಯಾಗ್ಬಿಡೋದು ಅಲ್ವೇನಪ್ಪ? ಮತ್ತಿನ್ನೊಂದು ಏನು ಅಂದರೆ, ಇದಕ್ಕೆ ಮೂಲದ ಒಂದು ಓಟ ಇರುತ್ತಲ್ಲ, ಅದಕ್ಕೆ ಅಡ್ಡ ಬರಬಾರ್ದು. ಅಂದರೆ ಅದರ ಆತ್ಮವೇನು ಅನ್ನೋದು ತಿಳಿದಿರಬೇಕು. ಯು ಶುಡ್ ನೋ ವಾಟ್ ದಿ ಸೋಲ್ ಆಫ್ ದಟ್ ಪೀಸ್ ಆಫ್ ಆರ್ಟ್. ಪರ್ಫಾರ್ಮಿಂಗ್ ಆರ್ಟ್ ಈಸ್ ಕಂಟಿನ್ಯೂಸ್ಲಿ ಚೇಂಜಿಂಗ್ ಎವ್ರಿ ಮೊಮೆಂಟ್. ಲೈಕ್ ಎನಿ ಆರ್ಗ್ಯಾನಿಕ್ ಬಾಡಿ, ಯಾವುದೇ ಒಂದು ಜೀವಂತ ದೇಹ ಬದಲಾಗ್ತಾ ಇರುತ್ತೆ. ಒಂದು ಗಂಟೆ ಹಿಂದೆ ಇದ್ದಾಗ ಇವತ್ತು ಇವಾಗಿಲ್ಲ, ನಿನ್ನೆ ಇದ್ದಾಗ ಇವತ್ತಿಲ್ಲ, 10 ವರ್ಷದಿಂದ ಇದ್ದಾಗ ಇವತ್ತು ಇಲ್ಲ, 25 ವರ್ಷದ ಹಿಂದೆ ಅಥವಾ 15 ವರ್ಷದಿಂದ ಇದ್ದಂಗೆ ಇವತ್ತಿಲ್ಲ. ಹೌದಾ? ಆದರೆ ನಾವು ಬೇರೆನೋ, ಆ ವ್ಯಕ್ತಿನೇ ಬೇರೆ ಈ ವ್ಯಕ್ತಿನೇ ಬೇರೆ ಅನ್ನೋಕ್ಕಾಗುತ್ತಾ? ಇಲ್ಲ. ಹಾಗೇ ಎಲ್ಲ ಜೀವಂತ ಕಲೆಗಳು ಕೂಡ, ಅದರಲ್ಲೂ ಪರ್ಫಾರ್ಮಿಂಗ್ ಆರ್ಟ್, ಒಂದು ಪ್ರದರ್ಶನ ಕಲೆ ಅನ್ನುವುದು ಪ್ರತಿ ಸತಿ ಬದಲಾಗ್ತಾ ಹೋಗಿರುತ್ತೆ. ಬದಲಾಗ್ತಾ ಇದ್ದರೂ ಅದು ತನ್ನ ಚಹರೆಗಳನ್ನು ಉಳಿಸ್ಕೊಂಡಿರ್ತವೆ. ಹಾಗೆ ಅದರ ಬದುಕಿನ ನಡೆಯಿಂದಲೇ ಹಿಂದಿನ ಇತಿಹಾಸವನ್ನು ನಾವು ಕಟ್ಕೊಳ್ಬೇಕೇ ಹೊರತು ಅದನ್ನು ಯಾವುದೋ ಕೆಲವು ಪ್ಯಾಚಸ್ ಆಗಿ ಅಲ್ಲ. ಆದರೆ ಅದನ್ನು ಕಟ್ಕೊಳ್ಳೋದು ಮುಖ್ಯ. ಯಾಕೆ ಅಂದರೆ ನಾನು ನಿರ್ವಾತದಲ್ಲಿ ಏನನ್ನೂ ಸೃಷ್ಟಿ ಮಾಡೋಕ್ಕಾಗಿರಲ್ಲ. ಸೊ ಹೀಗೆ ಎರಡು ಎಕ್ಸ್ಟ್ರೀಮ್ಗಳಿದೆಯಲ್ಲ, ಇತಿಹಾಸವನ್ನು ಬರೀ ಮುಗಿದೋದದ್ದು ಅಂತ ನೋಡೋದು,
ಅಥವಾ ಹೊಸದು ಅಂತಂದರೆ ಹಿಂದಿನದಕ್ಕೆ ಸಂಬಂಧವಿಲ್ಲದಿರೋ ಹೊಸದನ್ನು ಸೃಷ್ಟಿ ಮಾಡ್ತೀನಿ ಅನ್ನೋದು ಇವೆರಡೂ ಸರಿಯಲ್ಲ. ಇವೆರಡೂ ಒಟ್ಟಿಗೆ ಸೇರಿಸ್ಕೊಂಡು ಬೆರೆಸ್ಕೊಂಡಿದ್ದಾಗಲೇ ಒಬ್ಬ ಕ್ರಿಯೇಟಿವ್ ಆರ್ಟಿಸ್ಟ್, ಒಬ್ಬ ಸೃಜನಶೀಲರಾದಂತಹ ಕಲಾಕಾರ ಇರ್ತಾನೆ. ಕಾರಂತರು ಅದರಲ್ಲಿ ಅವರು ಎಷ್ಟೆಷ್ಟು ಥರ ಮಾಡಿದ್ದಾರೆ ಅಂತ, ಕಾರಂತರ ಸಂಗೀತವನ್ನು ಕುರಿತಾಗಿ ಪಿ ಎಚ್ ಡಿಗಳು ಎಲ್ಲ ಮಾಡ್ತಾ ಇದ್ದಾರೆ ಅಂತ ಕೇಳಿದ್ದೀನಿ. ಸಂಗೀತವನ್ನು ಬಿಟ್ಟರೂ ಕೂಡ ಕಾರಂತರ ಮಾಡಿದಂತಹ ಕೆಲಸಗಳಿದೆಯಲ್ಲ, ಅದು ಬಹಳ ಅಗಾಧವಾಗಿ ಪರಿಣಾಮವನ್ನು ಬೀರಿರುವಂಥವು. ಅವ್ರು ಬರೀ ಸ್ಪೇಸ್ ಸ್ಥಳಗಳನ್ನು ಆಯ್ಕೆ ಮಾಡಿಕೊಂಡು ಅದನ್ನು ಬಳಸ್ಕೊಂಡ ರೀತಿಯೇ ಬೇರೆ, ಅಥವಾ ಅವರು ಕಂಪೋಸಿಷನ್ ಮಾಡ್ತಾ ಇದ್ದಿದ್ದ ರೀತಿಗಳೇ. ಒಂದು ಹಾಡಿನಲ್ಲಿ ಒಂದು ವೈಭವೋಪೇತವಾಗಿ ಹೈವದನದಲ್ಲೇ ಮೆರವಣಿಗೆ ಬಂದು ಆ ಮೆರವಣಿಗೆ ಆ ಕಡೆ ಹೋಗ್ತಾ ಇದ್ದಂಗೆ ಅದರಲ್ಲಿದ್ದ ಸೂತ್ರಧಾರ ಹೊರಕ್ಕೆ ಬಂದು ನಿಂತ್ಕೊಂಡು ಅದರ ಬಗ್ಗೆ ಏನಯ್ಯ ಇದೆಲ್ಲ ನನಗೆ ಇದೊಂದು ಆಟ ಅಂತ ಹೊರಕ್ಕೆ ಬರೋದಕ್ಕೂ ಸಾಧ್ಯ ಆಗಿರುತ್ತೆ. ಅಂದರೆ ಒಬ್ಬ ಕ್ರಿಯಾಶೀಲನಾದಂತಹ ಕಲಾಕಾರ ಅವನ ನಡೆಯನ್ನು ನಾವು ನೋಡಿದ್ರೇ ಇಡಿಯಾಗಿ ಒಂದು ಸಂಸ್ಕೃತಿಯ ನಡೆಯನ್ನು ರೂಪಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಿರುತ್ತೆ. ಓಕೆ, ಎರಡೇ ಸಾಲು ಇದರಲ್ಲಿ ಅವರು ಆ ದುಂಬಿ ಬರುವ ಒಂದು ಇದನ್ನ ಇದು ಉದಯ ರಾಘವ ಹಾರಿ ಹಾರಿ ಬರುತ್ತಿದೆ ದುಂಬಿ ಅದನ್ನ ಅದರಲ್ಲಿ ಹಿಡಿಯೋಕೆ ತುಂಬ ಟ್ರೈ ಮಾಡ್ತಾರೆ. ಯಂಗ್ಸ್ಟರು ಮತ್ತು ಪಂಡಿತ್ ಜಸ್ರಾಜ್ ಅವ್ರ ಮಧ್ಯದಲ್ಲೂ ಒಂದು ಜುಗಲ್ ಬಂದಿ ಆಯಿತು. ಇದೇ ರೀತಿಯಾಗಿ ಒಂದೇ ರಾಗ ಇವರು ವಿಸ್ತಾರ ಮಾಡ್ತಾ ಇದ್ದ ರಾಗವನ್ನು ವಿಸ್ತಾರ ಮಾಡ್ತಾ ಇದ್ದ ರೀತಿಯಲ್ಲಿ ಯಾರಿಗಾದರೂ ಒಬ್ಬರಿಗೆ ಆ ದುಂಬಿಯ ಶಬ್ದ ಕೇಳಿಸ್ತಾ ಹೋಗಿರೋದು. ಆ ಚಿಕ್ಕ ಹುಡುಗ ಮಾಡಿದ್ದು, ಚಿಕ್ಕ ಹುಡುಗ ಅಂದರೆ ಒಂದು 20 ವರ್ಷದ ಸುಮಾರಿನ ಹುಡುಗ, ಈಗ ಒಂದು 3-4 ವರ್ಷದ ಹಿಂದೆ ನಡೆದ ಘಟನೆ ಇಲ್ಲೇ ಚೌಡಯ್ಯನಲ್ಲಿ. ಆತ ಹಾಡ್ತಾ ಇದ್ದಾಗ ಒಬ್ಬರಿಗೆ ಯಾವುದೋ ಒಂದು ಮೋಟ್ರ್ ಬೈಕ್ ಓಡಿಸ್ತಾ ಇರುವಂತಹ ಶಬ್ದದ ಅನುಭವ ಬರೋದು. ಸೊ ಇದಕ್ಕೆ ಬಹಳ ಮುಖ್ಯವಾಗಿ ಏನು ಅಂದರೆ ತಮ್ಮ ಅನುಭವಗಳನ್ನು ತಾವು ಆ ಕೃತಿಗೆ ಕೊಡ್ತಾ ಹೋಗಬೇಕು. ಅಲ್ಲೇನೋ ಬೇಕು ಅದನ್ನು ನಾನು ಸೃಷ್ಟಿ ಮಾಡ್ತೀನಿ ಅಷ್ಟೇ ಅಲ್ಲ, ಅದು ಬೇಕು ಒಂದು ಥಿಯೇಟರ್ನಲ್ಲಿ, ಅದು ಬೇಕು ಇಲ್ಲ ಅಂತಲ್ಲ. ಸೊ ಯು ವಿಲ್ ಹ್ಯಾವ್ ಟು ಎನ್ರಿಚ್ ಯುವರ್ ಎಕ್ಸ್ಪೀರಿಯನ್ಸಸ್ ಆ್ಯಂಡ್ ಥಿಯೇಟರ್ ಇಸ್ ದಿ ಬೆಸ್ಟ್ ವೇ ಆಫ್ ಎನ್ರಿಚಿಂಗ್ ದಿ ಎಕ್ಸ್ಪೀರಿಯನ್ಸ್. ಮತ್ತು ಅದಕ್ಕೆ ಇಟ್ ನೀಡ್ಸ್ ನಾಟ್ ಮಿಯರ್ ಅಬ್ಸರ್ವೇಷನ್, ಒಂದು ತನ್ಮಯತೆ ಬೇಕು. ಹೊರಗಡೆಯಿಂದ ನೋಡಿ ಕೇಳಿ ತಿಳ್ಕೊಳ್ಳೋದು ಅಷ್ಟೇ ಅಲ್ಲ, ಅದರ ಒಳಗಡೆಗೆ ಪ್ರವೇಶ ಸಿಕ್ಕಬೇಕು. ಹಾಗೆ ಮಾಡಿದಾಗ ಸಂಗೀತ ಅಂತನ್ನುವುದು ಬರೀ ಸಂಗೀತ ಆಗಿರಲ್ಲ, ಸಂಗೀತ ಅನ್ನುವುದೇ ಒಂದು ನಾಟ್ಯವಾಗ್ತಾ ಹೋಗುವ ಸಾಧ್ಯತೆ ಇರುತ್ತೆ. ಅದು ತನ್ನ ಆಂಗಿಕಗಳನ್ನೆಲ್ಲ ಅದೇ ಸೂಚನೆ ಕೊಡ್ತಾ ಹೋಗ್ಬಿಡುತ್ತೆ. ಒಬ್ಬ ನಟ ಆದವನು, ಐ ಥಿಂಕ್ ದಿಸ್ ಈಸ್ ಎ ವೆರಿ ಇಂಪಾರ್ಟೆಂಟ್ ಎಕ್ಸರ್ಸೈಸ್. ಇಲ್ಲಿ ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿ ವರ್ಕ್ಶಾಪ್ಗಳಿಗೆ ಹೋಗಿರ್ತೀರಲ್ವ, ಅದರೊಳಗಡೆಗೆ ಇಂಬೈವಿಂಗ್ ದೀಸ್ ರಿದಮ್ಸ್ ಆ್ಯಂಡ್ ಟ್ಯೂನ್ಸ್, ಸಂಗೀತವನ್ನು ನಿಮ್ಮ ದೇಹದ ಒಳಗಡೆಗೆ ತೆಗೆದುಕೊಳ್ಳೋ ವಿಧಾನ, ಮತ್ತು ಆ ದೇಹದ ಅನುಭವದಿಂದ ಪುನಃ ಸಂಗೀತವನ್ನು ಸೃಷ್ಟಿ ಮಾಡೋದನ್ನು ಸಂಗೀತಗಾರರು ಕಲ್ತ್ಕೊಳ್ಬೇಕು. ಆವಾಗ ಅವೆರಡಕ್ಕೂ ಒಳ್ಳೆ ಚೆನ್ನಾಗಿ ರಂಗಭೂಮಿ ಮತ್ತು ರಂಗ ಸಂಗೀತ ಬೆಳೆಯೋದಕ್ಕೆ ಸಾಧ್ಯ ಆಗಿರುತ್ತೆ. ಎಸ್ ಸರ್ ಪ್ಲೀಸ್. ನಯವಿಂದ ಬಂದನು ತೂಗುತ ಆಗುತ ಸಾಗುತ ಮಂದ ಮಾರುತ ಚಂದ ನಗುತ ಅಂದ
ಸುತ ನಲರಿಂದ ಬಂದನು ತೂಗುತ ಬಾಗುತ ಸಾಗುತ ಮಂದ ಮಾರುತ ಬಾಂಧನವ ಕಡು ನೀಲಿಸಿ ಬೆಂಬೆಗಳ ಕೆರೆ ತೂಗಿಸಿ ಬಾಂಧನವ ಕಡು ನೀಲಿಸಿ ಬೆಂಬೆಗಳ ತೆರೆ ತೂಗಿಸಿ ಕೆಂದಳಿರನು ನಡು ಮೂಡಿಸಿ ನವ ಸರಸಿಗೆ ನೈದಿಲೆಯಾಗಿಸಿ ಯಾಗಿಸಿ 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 ಬಾಗಿಸಿ ನಗುತ ಅಂದ ಸೂಸುತ ನಲರಿಂದ ಬಂದೂತ ಆಗುತ ಸಾಗುತ ಅಂದ ಮಾರುತ ಒಂದು ಇಂಗ್ಲೀಷ್ ಅಥವಾ ಒಂದು ಜಾಝ್ ಮ್ಯೂಸಿಕ್ನ ಆ್ಯಕ್ಚುಲಾಗಿ ಜಾಝ್ ಬಂದಿದ್ದು ಕೂಡ ನಾನು ಅದೇ ರೀತಿಯಲ್ಲಿ ಇಟ್ಕೊಳ್ಳಿ ಅಂದರೆ ಜಾಝ್ ನಮಗೆ ಬಂದ ವಿಧಾನಗಳು ಹೇಗಿದ್ದಾವೆ ಅದೂ ಇರುತ್ತೆ ಅಥವಾ ಪ್ರಾರಂಭವಾಗುವಾಗ ಅದಕ್ಕೊಂದು ಶಾಸ್ತ್ರೀಯವಾದಂತಹ ಒಂದು ಛಾಯೆಯೂ ಇರುತ್ತೆ ಇವುಗಳನ್ನು ಬೆರೆಸೋದು ಇದೆಯಲ್ಲ ಹದ ನೋಡಿಕೊಂಡು ಬೆರೆಸಬೇಕು ಇವಾಗ ಸಿನಿಮಾ ಸಂಗೀತ ಮಾಡುವಂಥವ್ರು ಅನೇಕರು ಬೆರೆಸ್ತಾ ಇದ್ದಾರೆ ಇಲ್ಲ ಅಂತಲ್ಲ ಆದರೆ ಅದಕ್ಕೊಂದು ಹದ ಇರೋದಿಲ್ಲ ಎಲ್ಲರೂ ಪಾನಿಪುರಿ ಮಾಡ್ತಾರೆ ಅದಕ್ಕೇನೇನೋ ಎಲ್ಲ ಮಸಾಲ ಹಾಕ್ತಾರೆ ಕೆಲವರು ಚೆನ್ನಾಗಿ ಮಾಡ್ತಾರೆ ಯಾವಾಗ ಗೊತ್ತಾಗಿರುತ್ತೆ ಅಂದರೆ ಅದರ ನಿಜವಾದ ಒಂದು ಥೀಮ್ ಅಲ್ಲಿ ಇದೆಯಲ್ಲ ಇವಾಗ ಮಂದ ಮಾರುತ ಹೀಗೆ ಬಂದಪ್ಪ ಹೀಗೆ ಬಂದ ಹೀಗಾಯಿತು ಮತ್ತು ಇದರ ಹಿಂದೆ ಇಡೀ ಒಂದು ನಾಟಕದ ಥೀಮ್ ಇರುತ್ತೆ ಅದಕ್ಕೆ ಇದು ಪೂರಕವಾಗಿರಬೇಕು
ಸೊ ಅದರ ನಾಡಿ ಹಿಡಿದವ್ರಿಗೆ ಏನಾಗಿರುತ್ತೆ, ಇವುಗಳನ್ನು ಬೆರೆಸಿದ ವಿಧಾನ ಯಾವುದು ಹೆಚ್ಚಾಗೋದಿಲ್ಲ, ಯಾವುದು ಉಳ್ಕೊಂಡೋಯ್ತು ಅಂತಲೂ ಅನಿಸಿರೋದಿಲ್ಲ. ಸೊ ಈ ಔಚಿತ್ಯ ಇದೆಯಲ್ಲ, ಬೇರೆ ಬೇರೆದನ್ನು ಬೆರೆಸುವಾಗಿನ ಔಚಿತ್ಯ, ಇದು ಒಬ್ಬ ಕ್ರಿಯೇಟಿವ್ ಆರ್ಟಿಸ್ಟ್, ಒಬ್ಬ ಕ್ರಿಯಾಶೀಲನಾದಂತಹ ಇವನು ಅನೇಕ ಕಡೆ ಕದೀತಾನೆ ಇತ್ತು. ಕದಿಯೋದೇನು ಬಂತು, ಇವಾಗ ನಾನೇ ರಚನೆ ಮಾಡಿದ್ದ ಪದ ಏನಾದರೂ ಒಂದು ಹೇಳಿದ್ರೆ ನನಗೆ ಮಾತ್ರ ಅರ್ಥ ಆಗುತ್ತೆ. ಭಾಷೆ ಹಾಗೆ ಸಾಮಾಜಿಕವಾದದ್ದು, ಆ ಭಾಷೆಯ ಹಿಂದೆ ಇರುವಂತಹ ಶಬ್ದಗಳು, ಶಬ್ದ ತರಂಗಗಳು ಕೂಡ ಒಟ್ಟು ಸಮಾಜಕ್ಕೆ ಸೇರಿದ್ದು. ಅದರಿಂದ ನಾನು ಅಲ್ಲಿಂದಲೇ ತಗೋಬೇಕು. ಆದರೆ ಅದನ್ನು ತಗೊಳ್ಳುವಾಗ ಅದನ್ನು ನಾನು ಬೆರೆಸೋ ವಿಧಾನ ಇದೆಯಲ್ಲ, ಅದು ಬಹಳ ಮುಖ್ಯ. ಅಲ್ಲೇ ಇಂಟ್ಯೂಷನ್, ಪ್ರತಿಭೆ ಅನ್ನೋದು ಕೆಲಸ ಮಾಡೋದು. ಸೊ ಮತ್ತು ಇದಕ್ಕೆ ಯಾವುದೋ ಒಂದು ಗೊತ್ತಾದಂತಹ ಹಿಸ್ಟಾರಿಕಲ್ ಓಟ ಇರಬೇಕು ಅಂತೇನಿಲ್ಲ. ಅಂದರೆ ಮೊದಲು ಪ್ರಿಮಿಟಿವ್ ಆಗಿರೋದಿರಬೇಕು, ಆಮೇಲಿಂದ ಸ್ವಲ್ಪ ಗ್ರಾಮ್ಯವಾದದ್ದಿರಬೇಕು, ಆಮೇಲಿಂದ ಶಾಸ್ತ್ರೀಯವಾದದ್ದು, ಆಮೇಲಿಂದ ಜಾಸ್ ಮ್ಯೂಸಿಕ್ ಬರಬೇಕು. ಈ ತರಹ ನಾವು ಒಂದು ಎವಲ್ಯೂಷನ್ ಅನ್ನೋದನ್ನು ಸುಮ್ಮನೆ ಹೇಳಿರ್ತೀವಿ. ಆದರೆ ಅವುಗಳು ಅದೇ ಧಾಟಿಯಲ್ಲಿ ಅದೇ ರೀತಿಯಲ್ಲಿ ಬರಬೇಕು ಅಂತ ಏನೂ ಇಲ್ಲ. ಇನ್ಫ್ಯಾಕ್ಟ್ ಇತಿಹಾಸವನ್ನೇ ನಾವು ಚಕ್ರಕವಾಗಿ ನೋಡಿದಂಥವ್ರು, ಇತಿಹಾಸವನ್ನೇ ಲೀನಿಯರಾಗಿ ನೋಡೋದು ನಮ್ಮ ಅಭ್ಯಾಸ ಅಲ್ಲ. ಲೀನಿಯರಾಗಿ ನೋಡೋದಂದ್ರೆ ಒಂದಾದ್ಮೇಲೆ ಒಂದು ನೇರವಾದ ಬೆಳವಣಿಗೆಯಲ್ಲಿದೆ ಅಂತ ಏನಲ್ಲ, ಅವೆಲ್ಲ ಸುರುಳಿ ಸುಟ್ಕೊಂಡು ಬರ್ತಾ ಇರ್ತವೆ. ಅದರಿಂದ ನಾವು ಇತಿಹಾಸವನ್ನು ನೋಡೋ ಕ್ರಮ ಹೇಗೋ, ಕಲೆಯನ್ನು ನೋಡುವ ಕ್ರಮವೂ ಹಾಗೇನೆ. ಅದರಲ್ಲಿ ಇದೇ ಸರಿ ಅಂತೇನಲ್ಲ. ಇದೆಲ್ಲ ನಾವು ಹಾಕೋ ರಂಗೋಲಿಗಳ ತರಹ, ಮೊದಲು ಚುಕ್ಕೆಗಳನ್ನು ಹಾಕ್ಕೊಂಡು ಅವುಗಳನ್ನೆಲ್ಲ ಸೇರಿಸಿರ್ತೇವೆ, ಆಮೇಲೆ ಅದನ್ನು ನೋಡಿದವ್ರಿಗೆ ಇದನ್ನು ಎಲ್ಲಿಂದ ಪ್ರಾರಂಭ ಮಾಡಿದ್ರು ಅಂತ ಗೊತ್ತೇ ಆಗಲ್ಲ ಅಲ್ವಾ. ಒಂದು ಗುಂಡನೆ ರಂಗೋಲಿ ಹಾಕಿದರೆ ಎಲ್ಲಿಂದ ಶುರು ಮಾಡಿದ್ರು ಅಂತ ಅನ್ನೋದು ಗೊತ್ತಾಗುತ್ತಾ ಇಲ್ಲ. ಹಾಗೇ ಈ ಕಲೆಗಳು ಕೂಡ. ಅದಕ್ಕೋಸ್ಕರನೇ ಇತಿಹಾಸದ ಬಗ್ಗೆ ಕೂಡ ನಮಗೆ ಒಬ್ಬ ಕಲಾಕಾರ ಬೇರೆಯದೇ ಆದಂತಹ ಧೋರಣೆಯನ್ನು ತಿಳಿಬೇಕಾಗಿರುತ್ತೆ. ಎಸ್ ಸರ್. ಗಾಳಿಲಿ ಅದರದ್ದೆ ಗಂಧ, ಒಮ್ಮೆ ಅಂತದ್ದೊಂದು ಬೆಳಗು ಮುಂಜಾವು, ಬಾಸ್ಕೆಟು ಕೈಲಿತ್ತು ಹುಡುಗೇರು ನಾವು, ಹಣ್ಣು ಕೊಯ್ಯೋ ಕಂತ ನಡೆದಿರುವಾಗ ಬಂದ ಸುಕುಮಾರ ಕುದುರೆ ಸವಾರ. ಚೆರ್ರಿ ಮರದಡಿಗೆ ತಲೆಯತ್ತಿ ಕೂತ ಆಗ ಗೊತ್ತಾಯ್ತು ಕಣ್ಣ ಮಸಲತ್ತು, ಕಣ್ಣ ಮಸಲತ್ತು ಕಣ್ಣಿನ ಮಸಲತ್ತು. ಕಣ್ಣಿನ ಮಸಲತ್ತು ಮಸಲತ್ತು. ನಾವು ನಿಂತ್ಕೊಳ್ಳೆ ಅಂದ, ಬ್ಯಾಸ್ಕೆಟಿಂದ ಎತ್ಕೊಂಡು ಹಣ್ಣೊಂದ ತಿಂದ, ಬಲು ರುಚಿ ಬಲು ರುಚಿ ಅಂತ ಥ್ಯಾಂಕ್ಸ್ ಕೊಟ್ಟ, ಬಲು ರುಚಿ ಬಲು ರುಚಿ ಅಂತ ಥ್ಯಾಂಕ್ಸ್ ಕೊಟ್ಟ, ಕುದುರೆಯ ಹತ್ಕೊಂಡು ಬಾಯಲ್ಲಿಟ್ಕೊಂಡು ಸವಿಯುವ ಹೊತ್ತು
ಗೀತನಾಟಕಗಳನ್ನೇ ಪುತಿನ ಬರೆದ್ರು. ಅವರು 42ನೇ ಇಸ್ವಿಯಿಂದ ಬರ್ಕೋತಾ ಬಂದರು. ಅದು ಅಲ್ಲಿ ಇಲ್ಲಿ ಕೆಲವು ಪ್ರದರ್ಶನಗಳೇನೋ ಆಗ್ತಾಯಿದ್ವು, ಆದರೆ ಅದಕ್ಕೆ ಸಮರ್ಥವಾದ ಪ್ರದರ್ಶನ ಆಗಬೇಕಾದ್ರೆ ಸುಮಾರು 50 ವರ್ಷ ಹಿಡಿಸ್ತು. ಗೋಕುಲ ನಿರ್ಗಮನ ಮತ್ತು ಅಹಲ್ಯ ನಾಟಕಗಳನ್ನು ಕೈಗೆತ್ಕೊಂಡ ಮೇಲೆ ನೀವು ಇದು ಇಷ್ಟು ಅದಕ್ಕೆ ಮುಂಚೆ ಆಗಿರಲಿಲ್ಲ ಅಂತಲ್ಲ ಆಗಿತ್ತು, ಆದರೆ ಅಲ್ಲೆಲ್ಲ ಏನಾಗಿತ್ತು, ವೀಣೇಧರ ಸ್ವಾಮಿಗಾರರು ಆ ಎಲ್ಲ ನಾಟಕಗಳ ಗೀತೆಗಳಿಗೂ ಕೂಡ ಸ್ವರಪ್ರಸ್ತಾರಗಳನ್ನು ಹಾಕಿದ್ದರು. ಅದನ್ನು ತದ್ವತ್ತಾಗಿ ಹಾಗೆ ಮಾಡೋದಕ್ಕೆ ಹೋದಂತಹ ಪ್ರಯತ್ನಗಳು ಚೆನ್ನಾಗಿರಲಿಲ್ಲ ಅಂತಲ್ಲ, ಆದರೆ ಅವು ಅದು ಮಾಡಬೇಕಾದಂಥ ಇಂಪ್ಯಾಕ್ಟ್ ಏನನ್ನು ಮಾಡೇ ಇರಲಿಲ್ಲ. ಗೀತ ನಾಟಕಗಳ ಬಗ್ಗೆ ಥೀಸಿಸು ಬರೆದಿದ್ದಾಗೋಗಿತ್ತು. ಅದಾದ ಮೇಲಿಂದ ಗೋಕುಲ ನಿರ್ಗಮನ ಮಾಡಿದಾಗ ಅದು ಅಯ್ಯೋ ಪೂತಿನ ಇಷ್ಟೆಲ್ಲ ಬರೆದಿದ್ದಾರ, ಹೀಗೆಲ್ಲ ಬರೆದಿದ್ದಾರ ಅಂತ ಪೂತಿನಾನೇ ನಾವು ಇನ್ನೊಂದು ಸತಿ ರೀಡಿಸ್ಕವರ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಅದರಿಂದ ಸಾಹಿತ್ಯದ ಓಟ ಒಂದು ಕಡೆ ನಡೀತಾ ಇರುತ್ತೆ. ಎಷ್ಟೋ ಸತಿ ಅದು ಇಲ್ಲಿರುವಂಥ ರಂಗಭೂಮಿಗಿಂತ ಇನ್ನು ಮುಂದಕ್ಕೆ ಹೊರಟೋಗಿರುತ್ತದೆ. ರಂಗಭೂಮಿ ಅದಕ್ಕೇ ನಾಟಕದ ಇತಿಹಾಸವನ್ನು ಮೀರಿಸಿದ್ದು ಬೇರೆ ಇನ್ನೇನೋ ಆಗಿರುತ್ತೆ. ರಂಗಭೂಮಿಯ ಇತಿಹಾಸ ನಾಟಕದ ಇತಿಹಾಸದ್ದೇ ಒಂದು 50 ವರ್ಷ ಆದಮೇಲಿಂದ ಅದು ರಂಗಭೂಮಿಯ ಇತಿಹಾಸದ ಒಂದು ಭಾಗ ಆಗುತ್ತೆ. ಅದಕ್ಕೆ ಈ ಅಹಲ್ಯ ಮತ್ತು ಅದಕ್ಕೆ ಮುಂಚೆ ಮಾಡಿಸಿದಂಥ ಗೋಕುಲ ನಿರ್ಗಮನಗಳು ಬಹಳ ಉತ್ತಮವಾದಂಥ ಉದಾಹರಣೆ. ಗೋಕುಲ ನಿರ್ಗಮನ ನಾಟಕ ಬೆಂಗಳೂರಿನಲ್ಲಿ ಪ್ರದರ್ಶನ ಆಗುವಾಗ ಪೂತಿನ ನೋಡ್ಲಿಕ್ಕೆ ಬಂದಿದ್ರು, ಅವ್ರಿಗೆ ಕಣ್ಣು ಅಷ್ಟು ಸ್ಪಷ್ಟ ಕಾಣಿಸ್ತಾ ಇರಲಿಲ್ಲ. ಅದರಲ್ಲೂ ಈ ಆಧುನಿಕ ನಾಟಕದಲ್ಲೆಲ್ಲ ಲೈಟ್ ಆಫ್ ಮಾಡಿಬಿಟ್ಟು ಎಲ್ಲ ಡಲ್ ಡಲ್ ಲೈಟ್ ಆಫ್ ಮಾಡ್ತಾರಲ್ಲ, ನಾಟಕ ಶುರುವಾದಾಗ ಕೂತವರು ಅವರು ನಾಟಕ ಇಂಟರ್ವಲ್ಗೆ ತೆರೆದಾಗ ಲೈಟ್ ಆಡಿಟೋರಿಯಂ ಲೈಟ್ ಹಾಕಿದ್ರೆ ಅವರು ಸ್ಪೀಕರ್ ಕಡೆ ತಿರ್ಕೊಂಡು ತಿಳ್ಕೊಂಡಿರುತ್ತೆ, ಯಾಕಂದ್ರೆ ಇಲ್ಲ ನಡೀತಾ ಇದೆ ನಾಟಕ ಅಂತ ಸ್ಪೀಕರ್ ಕಡೆ ತಿಳ್ಕೊಂಡಿರುತ್ತೆ. ಇನ್ಫ್ಯಾಕ್ಟ್ ಅವ್ರಿಗೆ ಕಾಲಂತರ ಮಾಡಿದ ಸಂಗೀತ ಅಷ್ಟು ಇಷ್ಟ ಆಗಲಿಲ್ಲ. ಅಂದರೆ ಎರಡು ಕಾರಣ ಅದಕ್ಕೆ, ಒಂದು ಸರಿಯಾಗಿ ಕೇಳಿಸ್ತಾನೂ ಇರಲಿಲ್ಲ, ಮತ್ತು ಅದು ದೃಶ್ಯದ ಜೊತೆಗೆ ಅದು ಹೇಗೆ ನಡೀತಾ ಇದೆ ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ. ಜನಗಳೆಲ್ಲ ಚಪ್ಪಾಳೆ ತರ್ತಾರೆ, ಅದರಲ್ಲಿ ಮಧ್ಯದ ಒಂದು ಊದ್ಕಡ್ಡಿಗಳನ್ನು ಇಟ್ಕೊಂಡು ಇದು ಮಾಡೋದಿರುತ್ತೆ. ವಿಮರ್ಶೆ ಬಂದಿತ್ತು, ಇದು ಒಂದು ಇಡೀ ಒಂದು ಕಾಸ್ಮಿಕ್ ಡಾನ್ಸ್, ಒಂದು ರಾಧೆ ಮತ್ತು ಕೃಷ್ಣರ ನೃತ್ಯ ಅಂತ, ಅದು ವಿಮರ್ಶೆಯಲ್ಲಿತ್ತು. ಅದು ಹೇಗೆ ಅಂತಂದು ಅದನ್ನು ತೋರಿಸೋ ಹಾಗೆ ಮಧ್ಯದಲ್ಲಿ ಕೃಷ್ಣ ಇದ್ದು ಸುಟ್ಟಲು ಎಲ್ಲರೂ ಒಂದೊಂದು ಊದ್ಕಡ್ಡಿ ಇಟ್ಕೊಂಡು ಉಳಿದ ದೀಪಗಳೆಲ್ಲ ಆಫ್ ಮಾಡಿಬಿಟ್ಟು ಅದು ಹೋಗ್ತಾ ಇದ್ದರೆ ಅದು ಇನ್ನೊಂದು ಒಳ್ಳೆ ಊಹಿಸ್ಕೊಳ್ಳೋಕ್ಕಾಗದೇ ಇದ್ದಂತಹ ಒಂದು ದೃಶ್ಯಕಾವ್ಯವಾಗಿತ್ತು. ಎಲ್ಲರೂ ಚಪ್ಪಾಳೆ ತಟ್ಟಿದ್ರೆ ಅವರು ಹಾಗೆ ನಾಟಕ ಮುಗಿದೋಯ್ತಾ ಅಂತ ಕೇಳಿದ್ರಂತೆ, ಯಾಕೆ ಅವ್ರು ಕಾಣಿಸ್ತಾ ಇರಲಿಲ್ಲ. ಸೊ ಹೀಗಾಗಿ ದೃಶ್ಯ ಮತ್ತು ಶ್ರವ್ಯಗಳೆರಡು ಬೆರೆತಿರೋದೇನೆ ಒಳ್ಳೆ ನಾಟಕ. ಅದರಲ್ಲಿ ಯಾವುದಾದ್ರೂ ಒಂದನ್ನು ಬಿಟ್ಬಿಟ್ಟಾಗ ಈ ತರಹದ ಕೆಲವು ತೊಂದರೆಗಳಾಗಿರ್ತವೆ. ಎರಡನೇ ಕಾರಣ ಅಫ್ಕೋರ್ಸ್ ಅವರೇನೆ ಹೇಳಿ ಕೆಲವನ್ನೆಲ್ಲ ನುನ್ವೆ, ಇನ್ಫ್ಯಾಕ್ಟ್ ಪೂತಿನ ತಾವು ಅಂದ್ಕೊಂಡಿದ್ರು ಮತ್ತು ಅನೇಕರು ಅದನ್ನು ಹೇಳಿದ್ರು. ಅವರು ಒಂಥರ ರೆಬೆಲ್ ಸಂಗೀತ ಈ ವಾಗ್ಗೇಯಕಾರ ಒಳಗಡೆಗೆ ಅವರೊಂದು ರೆಬೆಲ್ ಅಂತ. ಆದರೆ ಅದನ್ನು ಬರೀ ಶಾಸ್ತ್ರೀಯ ಸಂಗೀತ ಗೊತ್ತಿದ್ದವರು ಏನೋ ಸಾಹಿತ್ಯದವರು ಹಂಗೆ ಹೇಳ್ಕೊಳ್ತಾರೆ ಅಂಥೇಳಿ ಸುಮ್ಮನೆ ಇದ್ದರು. ಆದರೆ ಅದರ ನಿಜವಾದ ನಾಟಕದ ರೂಪ, ಅದರ ರಂಗರೂಪ ಗೊತ್ತಾದದ್ದು ಕಾರಂತರು ಮಾಡಿಸಿದ್ದೆ. ಸರಿ ಗುರು ಹೋ ಸಂತ ಮನ ಸಂತ
ಸರ್ಗೆ ತುಂಬ ಧನ್ಯವಾದ.